नमस्ते प्रिय वीक्षकरिगेल्ल शुभ मुंजाने आराध्य आस्ट्रो ज्योतिष कार्यक्रम के तमगेल्लरिगू आत्मीयवाद स्वागत नानु निम्म विजय राज असतोम सद्गमय तमसोम ज्योतिर्गमय मृत्युर्म अमृतंगमय सत्यमेव जयते ओम शांति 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 ओम सायराम। ओके वीक्षकर इवत्तिन कार्यक्रम प्रारंभ विशेषवागि ಮೇಷ ಲಗ್ನದವರ ಬಗ್ಗೆ ಬಹಳಷ್ಟು ವಿಚಾರಗಳನ್ನು ತಿಳಿಸ್ಕೊಡ್ಲಿಕ್ಕೆ ಪ್ರಯತ್ನ ಪಟ್ಟಿದೆ. ಇವತ್ತು ವೃಷಭ ಲಗ್ನದ ಬಗ್ಗೆ ಸ್ವಲ್ಪ ಸ್ವಲ್ಪ ವಿಚಾರನ ತಿಳ್ಕೊಳ್ಳೋಣ. ಅದರ ಜೊತೆಗೆ ಇವತ್ತು 4/3/2022 ಅಲ್ವಾ, ಇವತ್ತು 4ನೇ ತಾರೀಕು, ಯಾರಿಗೆಲ್ಲ ಜನನಾಗಿದೆ, ಯಾರೆಲ್ಲ ಬರ್ತ್ಡೇಯನ್ನು ಆಚರಿಸ್ಕೊಳ್ತಾ ಇದ್ದಾರೆ ಅವ್ರಿಗೆಲ್ಲರಿಗೂ ಕೂಡ ಹುಟ್ಟುಹಬ್ಬದ ಶುಭಾಶಯಗಳು, ರೈಟ್. ಸೊ ಈ 4 ನಂಬರ್ ಅಲ್ವಾ, ಈ 4 ನಂಬರ್ ಅಂದರೆ ಬಹಳ ವಿಶೇಷವಾಗಿರುವಂಥದ್ದು, ಟೆಕ್ನಿಕಲಿ ನಂಬರ್ ಅದು, ವಿಶೇಷವಾಗಿ ಲಾಜಿಕನ್ನು ಹೊಂದಿರುವಂಥ ನಂಬರ್ ಅದು, ತುಂಬ ಚೆನ್ನಾಗಿರುತ್ತೆ, ಪರವಾಗಿಲ್ಲ. ಅದನ್ನು ಸರಿಯಾದ ರೀತಿಯಲ್ಲಿ ಯುಟಿಲೈಸ್ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿದಾಗ ಬಹಳ ಉಚ್ಚ ಮಟ್ಟಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗುವಂಥ ಸಾಧ್ಯತೆಗಳು ತೀರಾ ಜಾಸ್ತಿ. ಯಾಕಂದರೆ ಅದು ರಾಹುಗೆ ಸಂಬಂಧಪಟ್ಟಂಥ ಅಂಕೆ, ರೈಟ. ನಂಬರ್ 4 ತುಂಬ ಚೆನ್ನಾಗಿರುತ್ತೆ. ಓಕೆ, ಸೊ ಇದರಲ್ಲಿ ಏನಾಗುತ್ತೆ, ವಿಶೇಷವಾಗಿ ಎಲ್ಲೊಂದು ಕಡೆ ಈ ನಂಬರ್ನವ್ರಿಗೆ ಸ್ವಲ್ಪ ಮೋಸ ಜಾಸ್ತಿನೇ ನೋಡ್ತಾರೆ ಅಂತ ಒಂದು ಲೈಫಲ್ಲಿ ಸ್ವಲ್ಪ ಮೋಸ ಜಾಸ್ತಿ ಇರ್ತದೆ, ಅಥವಾ ಮೋಸ ಮಾಡ್ತಾರೆ ಅಥವಾ ಮೋಸ ನೋಡ್ತಾರೆ, ಎರಡರಲ್ಲಿ ಒಂದು ಖಂಡಿತ ಇದ್ದೇ ಇರ್ತದೆ. ಸೊ ಅದರ ಬಗ್ಗೆ ಸರಿಯಾದ ರೀತಿಯಲ್ಲಿ ಪ್ರಿಕಾಷನನ್ನು ಪಡ್ಕೊಂಡಾಗ ನಿಮ್ಮ ಸರೌಂಡಿಂಗಲ್ಲಿ ಯಾರಿದ್ದಾರೆ, ಯಾಕೋಸ್ಕರ ಬಂದಿದ್ದಾರೆ, ಯಾಕಂದರೆ ನೀವು ಅಜಿನಬಿ ವ್ಯಕ್ತಿಗಳ ಜೊತೆಗೆ, ಹೆಚ್ಚಾಗಿ ನಿಮಗೆ ಪರಿಚಯ ಇಲ್ಲದ ವ್ಯಕ್ತಿಗಳ ಜೊತೆಗೆ ಸಂಬಂಧಗಳನ್ನು ಬಯಸ್ತೀರಾ, ಅಥವಾ ಅಲ್ಲೇನೋ ಒಂದು ಕನೆಕ್ಷನ್ ಆಗಿರ್ತದೆ, ಅಥವಾ ನಿಮ್ಮ ಸ್ನೇಹಿತರಾಗಿ ಬಂದಿರ್ತದೆ, ಅಥವಾ ನಿಮ್ಮ ವ್ಯವಹಾರ ಕಾರಕರಾಗಿ ಬಂದಿರ್ತಾರೆ, ಅಥವಾ ನಿಮ್ಮ ಜೊತೆ ಪಾರ್ಟ್ನರ್ಶಿಪ್ ಆಗಿ ವ್ಯವಹಾರ ಏನೇ ಇದ್ರು ಕೂಡ, ಸೊ ಅವರೆಲ್ಲ ನಿಮಗೆ ಕೆಲವೊಮ್ಮೆ ಮೋಸ ಮಾಡುವಂಥ ಸಾಧ್ಯತೆಗಳನ್ನು ತಳ್ಳಿ ಹಾಕುವಂತಿಲ್ಲ. ಅದಕ್ಕೋಸ್ಕರ ನಿಮ್ಮ ಸರೌಂಡಿಂಗಲ್ಲಿ ಯಾರೆಲ್ಲ ಇದ್ದಾರೆ ನಿಮಗೆ ನೋಡ್ಕೊಳ್ಬೇಕಾದೀತು. ನಮ್ಮ ನಂಬರ್ 4, ಓಕೆ, ನಂಬರ್ 4 ಯಾರೆಲ್ಲ ಹುಟ್ಟಿದಾರೋ ಅವರಿಗೆಲ್ಲರಿಗೂ ಕೂಡ ಕೆಲವೊಮ್ಮೆ ಲೈಫ್ ಸ್ವಲ್ಪನೇ ಸ್ಟ್ರಗಲ್ ಇರ್ತದೆ, ಬಟ್ ನಿಮಗೆ ಅದು ವೇ ಗೊತ್ತಿರಬೇಕು, ನಾನು ಇದನ್ನು ಹೇಗೆ ಯುಟಿಲೈಸ್ ಮಾಡ್ಕೋಬೇಕು ಅಂತಲ್ವ. ಯಾಕಂದರೆ ಅದು ರಾಹುಗೆ ಸಂಬಂಧಪಟ್ಟ ನಂಬರ್ ಆಗಿರೋದ್ರಿಂದ ತುಂಬ ಸುಲಭ ಅಂತೂ ಖಂಡಿತ ಅಲ್ಲ ಮುಂದೆ ಹೋಗಲಿಕ್ಕೆ. ಯಾಕಂದರೆ ಸ್ಟಾರ್ಟಿಂಗ್ ಪಾಯಿಂಟಲ್ಲಿ ಆತ ಎಲ್ಲೊಂದು ಕಡೆ ಸಮಸ್ಯೆಗಳನ್ನು ಡೆಫಿನೆಟಾಗಿ ಕ್ರಿಯೇಟ್ ಮಾಡಬಲ್ಲ, ನಂತರ ದಿನಗಳು ಆಶಾದಾಯಕವಾಗಿ ಖಂಡಿತ ನಿಮ್ಮನ್ನು ಕರ್ಕೊಂಡು ಹೋಗಬಲ್ಲ ಅಂತ ಇಂಡಿಕೇಷನ್ ಇದೆ. ಓಕೆ, ಸೊ ಅದೇ ರೀತಿ ಈ ವರ್ಷದ ಮಟ್ಟಿಗೆ ನಂಬರ್ 4 ಅವರಿಗೆ ಯಾವ ರೀತಿಯಾದಂಥ ಫಲಾಫಲಗಳು ಇರ್ತವೆ ಈ ವರ್ಷ. ಆ್ಯಕ್ಚುಲಿ ನೋಡಲಿಕ್ಕೆ ಹೋದರೆ ಏನಾಗುತ್ತೆ, ಈಗ ವಿದ್ಯಾರ್ಥಿ ಲೆವೆಲಲ್ಲಿರುವವರು ಅಲ್ವಾ, ಈಗ 15 ವರ್ಷಕ್ಕಿಂತ ಹಿಂದೆ ಬಿಟ್ಟುಬಿಡೋಣ, ಬೇಕಾಗಿಲ್ಲ, 15 ವರ್ಷದ ನಂತರ ಅದು 25 ವರ್ಷಕ್ಕಿಂತ ಮುಂಚೆ ಆದರೆ ಡೆಫಿನೆಟಾಗಿ ನಿಮಗೆ ಎಲ್ಲೊಂದು ಕಡೆ ಪ್ರೀತಿ ಪ್ರೇಮ ಅದು ಇದು ಅಂತ ತಲೆ ಕೆಡಿಸ್ಕೊಳ್ತೀರಾ, ಒಂದಷ್ಟು ಫ್ರೆಂಡ್ಸ್ ನಿಮ್ಮ ಜೊತೆ ಬರ್ತಾರೆ, ಒಂದಷ್ಟು ತೊಂದರೆಗಳನ್ನು ಅನುಭವಿಸಬೇಕಾದಂತಹ ಅನಿವಾರ್ಯ ನಿಮ್ಮ ಪಾಲಿಗೆ ಉಂಟು. ಅದರ ಬಗ್ಗೆ ಗಮನ ಕೊಡಿ ಅಂತ ಹೇಳ್ತೇನೆ, ಕೇರ್ಫುಲ್ ತಗೊಳ್ಳಿ, ಕೇರ್ ತಗೊಳ್ಳಿ. ಯಾಕಂದರೆ ನಿಮಗೆ ಚೇಂಜ್ ಆಗಲಿಕ್ಕೆ ಇನ್ನೂ ಕೂಡ 1 ವರ್ಷ ಇದೆ, ಅಲ್ಲಿವರೆಗೆ ಎಲ್ಲೊಂದು ಕಡೆ ಕೆಲವೆಲ್ಲ ಕೆಟ್ಟ ಗೆಳೆತನದಲ್ಲಿ ಬಿದ್ದು ಒದಾಡುವಂಥ ಸಾಧ್ಯತೆಗಳು ತೀರಾ ಜಾಸ್ತಿ. ಅವರೇ ಬಂದು ನಿಮ್ಮ ಲೈಫಲ್ಲಿ ತೊಂದರೆಯನ್ನು ಕ್ರಿಯೇಟ್ ಮಾಡಬಹುದು, ಅಥವಾ ನಿಮ್ಮ ಎಜುಕೇಷನ್ಗೆ ಸಮೇತ ಇದರ ಮುಖಾಂತರ, ಈ ಒಂದು ಫ್ರೆಂಡ್ಶಿಪ್ ಮುಖಾಂತರ ಸಮಸ್ಯೆಗಳು ಕ್ರಿಯೇಟ್ ಆಗುವಂಥ ಸಾಧ್ಯತೆಗಳು ಈ ವರ್ಷದ ಮಟ್ಟಿಗೆ ತೀರಾ ಜಾಸ್ತಿ ಇದೆ. ಅದರ ಬಗ್ಗೆ ಗಮನ ಕೊಡಿ ಅಂತ ಹೇಳ್ತೇನೆ, ತುಂಬಾ ಚೆನ್ನಾಗಿರ್ತೀರ. ಅದೇ ನೀವು ಯಂಗ್ಸ್ಟರ್ಸ್, ಈಗ ಓಕೆ ಯಂಗ್ಸ್ಟರ್ಸ್ ಅಂದರೆ ನೀವು ಯವನಸ್ಥರು, ಕೆಲಸ ಮಾಡ್ತಾ ಇದ್ದೀರಾ, ಸೊ ಅಂಥವ್ರಿಗೆಲ್ಲ ಏನಾಗ್ಬೋದು, ಎಲ್ಲೊಂದಲ್ಲೂ ಒಂದು ಕಡೆ ಮೋಸ ಆಗಿ ಸಹ ಎಲ್ಲ ಆಗಿ ಮೋಸ ಆಗಿ ತೊಂದರೆ ಆಗಿ ಹಣಕಾಸು ತೊಂದರೆ ಆಗಿ ಕೆಲವರಿಗೆಲ್ಲ ಕೋರ್ಟ್ ಕಚೇರಿಯನ್ನು ಅನುಭವಿಸಬೇಕಾದಂತಹ ಅನಿವಾರ್ಯತೆ ಕೂಡ ಬರ್ಬೋದು ಅಂತ ಹೇಳ್ತೇನೆ. ಅದರ ಬಗ್ಗೆ ತೀವ್ರ ಗಮನ ಕೊಡಬೇಕು. ಒಂದು ವೇಳೆ ಅದರಲ್ಲಿ ಬಚಾವಾಗಿ ಹೋಗ್ತಾ ಇದ್ದೀರಿ ಅಲ್ವಾ, ಯಾವುದೋ ಒಂದು ವಾದ ವಿವಾದದಿಂದ ದೂರ ಉಳಿತೀರಿ, ಯಾರಿಗೂ ಜಾಮೀನು ಹಾಕಲಿಕ್ಕೆ ಹೋಗ್ತಾನೆ ಇಲ್ಲ, ಯಾರ ಪರವಾಗಿ ಕೂಡ ಮಾತಾಡಲಿಕ್ಕೆ ಹೋಗ್ತಾನೆ ಇಲ್ಲ, ಎಲ್ಲ ವಿವಾದಗಳಿಂದ ವಾದ ವಿವಾದಗಳಿಂದ ದೂರ ಉಳಿದು ಬಿಟ್ಟರೆ ಅಂದಾಗ ಓಕೆ ನೋ ಪ್ರಾಬ್ಲಮ್, ಅಂತಹ ಸಮಸ್ಯೆಗಳು ಡೆಫಿನೆಟಾಗಿ ಕ್ರಿಯೇಟ್ ಆಗಲ್ಲ ಅಂತ ಹೇಳಿದೆ. ಇಲ್ಲಾಂದರೆ ಕೋರ್ಟ್ ಕಚೇರಿ ಅದೆಲ್ಲ ರಾಹುಗೆ ಸಂಬಂಧಪಟ್ಟದ್ದು, ಆತ ಕೊಡಬಲ್ಲ ಅಂತ ಕೂಡ ಇಂಡಿಕೇಷನ್ ಇರುತ್ತೆ. ಅದಕ್ಕೋಸ್ಕರ ಅದರ ಬಗ್ಗೆ ಗಮನ ಕೊಡಿ. ಇನ್ನು ಆಕರ್ಷಣೆಗೊಳಗಾಗುವಂಥದ್ದು, ಅಜಿನಬಿ ವ್ಯಕ್ತಿಗಳು ನಿಮ್ಮ ಲೈಫಲ್ಲಿ ಬರುವಂಥದ್ದು, ಅಥವಾ ಅವ್ರ ಪಾರ್ಟ್ನರ್ಶಿಪ್ ಆಗಿ ನಿಮ್ಮ ಲೈಫಲ್ಲಿ ಆ್ಯಡ್ ಆಗಿರುವಂಥದ್ದು ಇದೆಲ್ಲ ಇದ್ದೇ ಇರುತ್ತೆ. ಇದರ ಬಗ್ಗೆ ತುಂಬ ಗಮನ ಕೊಡಬೇಕು ಅವಶ್ಯಕತೆ. ಒಟ್ಟಾರೆ ನೋಡ್ಲಿಕ್ಕೆ ಹೋದರೆ ಯಾರೆಲ್ಲ ಇವತ್ತು ಜನನಾಗಿದ್ದಾರೆ, ಯಾರೆಲ್ಲ ಇವತ್ತು ಹುಟ್ಟುಬ ಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದಾರೆ, ನಾನು ಅವರಿಗೆ ಒಂದಂತೂ ಪ್ರಿಕಾಷನ್ ಕೊಡ್ತೀನಿ. ಅಜಿನಬಿ ವ್ಯಕ್ತಿಗಳಿಂದ ದೂರ ಇರಿ. ಅನ್ವಾಂಟೆಡ್ ಫ್ರೆಂಡ್ಸ್ ಯಾರು ಕೂಡ ಬೇಕಾಗಿಲ್ಲ ಅಲ್ವಾ, ನಿಮಗೆ ಅನ್ವಾಂಟೆಡ್ ಥಿಂಗ್ಸ್ ಬೇಕಾಗಿಲ್ಲ, ಫ್ರೆಂಡ್ಸ್ ಬೇಕಾಗಿಲ್ಲ. ಹೊರಗಿನ ವಸ್ತುಗಳನ್ನು ತಿನ್ನುವುದನ್ನು ಕಡಿಮೆ ಮಾಡಿ. ವಿದೇಶಕ್ಕೆ ಹೋಗಬೇಕು, ದೂರ ಹೋಗಬೇಕಾದ್ರೂ ಕೂಡ ಯಾರ ಜೊತೆ ಹೋಗ್ತಾ ಇದ್ದೀರಾ, ಯಾರ ಜೊತೆ ಕನೆಕ್ಟಲ್ಲಿ ಇದ್ದೀರಾ, ಯಾರ ಜೊತೆ ಕನೆಕ್ಷನ್ನಲ್ಲಿದ್ದೀರಾ, ಯಾರು ನಿಮಗೆ ಸಹಾಯ ಮಾಡ್ತಾರೆ ಅವ್ರ ಬಗ್ಗೆ ಗಮನ ಕೊಡಿ. ಅವ್ರೇನು ಹಣ ಕೇಳ್ತಾರ, ಏನು ಮಾಡ್ತಾರೆ, ಅದ್ರ ಬಗ್ಗೆ ಗಮನ ಕೊಡಿ. ಆ ನಂತರ ನಿಮ್ಮ ಡಿಸಿಷನನ್ನು ನೀವು ಪಡ್ಕೊಳ್ಬೇಕಾದಂತಹ ಅನಿವಾರ್ಯತೆ ಖಂಡಿತ ಉಂಟು. ಅಂದರೆ ಇಲ್ಲಾಂದರೆ ಇದೊಂಥರ ಸ್ಟ್ರಗಲ್ ಪೀರಿಯಡ್ ಆಗುವಂಥ ಸಾಧ್ಯತೆಗಳು ತೀರಾ ಜಾಸ್ತಿ. ಯಾಕಂದರೆ ನಿಮಗೆ 2023 2024 ಇಸ್ ದ ಮೋಸ್ಟ್ ಬೆನಿಫಿಷಿಯಲ್ ಪೀರಿಯಡ್ ಅಂತ ಹೇಳ್ತೇನೆ. ಆ ಮೂಮೆಂಟಲ್ಲಿ ಎಲ್ಲ ಕೆಲಸ ಕಾರ್ಯಗಳು
ನೆರವಿರ್ತವೆ, ಎಲ್ಲೋ ಮನೆ ಮಾಡಿಲ್ಲ, ಮದುವೆ ಆಗಿಲ್ಲ, ಮಕ್ಕಳಾಗಲಿಲ್ಲ, ಕೆಲಸ ಸಿಗಲಿಲ್ಲ, ಪ್ರಮೋಷನ್ ಆಗಿಲ್ಲ, ಟ್ರಾನ್ಸ್ಫರ್ ಆಗಿಲ್ಲ, ಇನ್ಕ್ರಿಮೆಂಟ್ ಆಗಿಲ್ಲ, ಏನೇ ಇದ್ದರೂ ಕೂಡ ಓಕೆ ಅದು ಬರುವ ವರ್ಷ ಅಂದರೆ ಬರುವ 2023 ಮಾರ್ಚಿಂದ 2024 ಮಾರ್ಚ್ 2024 ಮಾರ್ಚ್ 2025 ಮಾರ್ಚ್ ಈ ಎರಡು ವರ್ಷ ಉಂಟಲ್ವ ನಾಲ್ಕನೇ ನಂಬರ್ನವ್ರಿಗೆ ಬರುವಂಥದ್ದು ಈಸ್ ಅ ಮೋಸ್ಟ್ ಫೇವರಬಲ್ ತುಂಬ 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 ಫೇವರಬಲ್ ಆಗಿ ನಿಮಗೆ ಅದು ವರ್ಕ್ ಅಂತೂ ಆಗಿ ಆಗುತ್ತೆ 100% ಅಂತ ಹೇಳ್ತೇನೆ. ಬಟ್ ಈ ವರ್ಷ ನಿಮಗೆ ತುಂಬ ಒಳ್ಳೆಯ ರಿಸಲ್ಟನ್ನು ಕೊಡೋದಿಲ್ಲ, ಹೋದ ವರ್ಷ ಕೂಡ ತಕ್ಕ ಮಟ್ಟಿಗೆ ರಿಸಲ್ಟ್ ಇತ್ತು ಬಟ್ ಈ ವರ್ಷ ತುಂಬ ರಿಸಲ್ಟನ್ನು ಕೊಡೋದಿಲ್ಲ. ಬಟ್ ಒಂದಂತೂ ವಿಷಯ ಇದೆ ಇದರಲ್ಲಿ, ಈ ವರ್ಷ ಯಾವುದೇ ಒಂದು ವಿಚಾರದಲ್ಲಿ ನಿಮಗೆ ಒಂದು ದೊಡ್ಡ ಪೊಸಿಷನ್ ಸಿಗುವಂಥ ಯೋಗ ಅಂತೂ ಇದೆ, ಅಥವಾ ಲೈಫಲ್ಲಿ ಒಂದು ದೊಡ್ಡ ಮಟ್ಟಿಗೆ ಆಶೀರ್ವಾದ ಸಿಗುವಂಥ ಯೋಗ ಅಂತೂ ಇದೆ. ಅದಕ್ಕೆ ಬೇಕಾಗಿ ಪ್ರಯತ್ನ ಮಾಡುವುದು ಅಲ್ಲ, ಏನೋ ಒಂದು ದೊಡ್ಡ ಮಟ್ಟಿಗೆ ನಿಮ್ಮ ಪಾಲಿಗೆ ಬರ್ಬೋದು, ಏನೋ ಒಂದು ಆಸೆ ಇಟ್ಕೊಂಡಿದ್ದೀರಾ, ಅದು ಕೆಲಸದಲ್ಲಿರ್ಬೋದು, ಮದುವೆ ಜೀವನ ಇರ್ಬೋದು, ಯಾವುದಾದ್ರು ಒಂದು ಯಾವುದಾದ್ರೂ ನಿಮ್ಮ ಪಾಲಿಗೆ ಬರುತ್ತೆ, ಒಂದರಿಂದ ಏನಾದರೂ ಜಯ ಗಳಿಸ್ತೀರಾ, ಅದೊಂದು ದೊಡ್ಡ ಮಟ್ಟಿಗೆ ನಿಮ್ಮ ಪಾಲಿಗೆ ವರದಾನವಾಗಿ ಬರುವಂಥ ಸಾಧ್ಯತೆ ಇದೆ. ಅದಕ್ಕೆ ಬೇಕಾಗಿ ಖಂಡಿತ ಪ್ರಯತ್ನ ಮಾಡ್ಬೋದಂತೆ. ಆದಷ್ಟು ನಾಗನ ಆರಾಧನೆ, ಸುಬ್ರಹ್ಮಣ್ಯನ ಆರಾಧನೆಯನ್ನು ಮಾಡೋದು ಅತ್ಯುತ್ತಮವಾದ ರಿಸಲ್ಟನ್ನು ನಿಮ್ಮ ಪಾಲಿಗೆ ಕೊಡುವ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಅಂತ ನಾನು ಪ್ರಯತ್ನ ಮಾಡಿ ಅಂತ ಹೇಳಿದ್ರೆ ಗೆಲ್ತೀರಾ, ಒಳ್ಳೆಯದಾಗಲಿ, ರೈಟ್ ತಾನೆ? ಓಕೆ, ಗೊತ್ತಾಯಿತು. ಈ ದಿನ ಹುಟ್ಟಿದವರ ಬಗ್ಗೆ ತಕ್ಕ ಮಟ್ಟಿಗೆ ಗೊತ್ತಾಯಿತು ಅಂತ ಇಟ್ಕೊಳ್ತೇನೆ. ಹೇಗೆ ಈ ವರ್ಷ ಹೋಗುತ್ತೆ, ಯಾವ ರೀತಿ ಈ ವರ್ಷ ಅವರು ಮೇಂಟೈನ್ ಮಾಡ್ತಾರೆ ಎಂಬುದರ ಬಗ್ಗೆ ಸಾಧಾರಣ ಮಟ್ಟಿಗೆ ಅಂತ ತಿಳಿಯುತ್ತೆ. ನಿಮಗೆ ಜಾಗ್ರತೆ ಮಾಡಿ ಅಂತ ಹೇಳಿದ್ರೆ ತುಂಬ ಚೆನ್ನಾಗಿ, ಯಾಕಂದರೆ ಆ ಜಾತಕದಲ್ಲಿರುವಂತಹ ಅಲ್ವಾ ನಿಮ್ಮ ಡೇಟ್ ಆಫ್ ಬರ್ತ್ ಇರ್ಬೋದು, ನಿಮ್ಮ ಟೈಮ್ ಆಫ್ ಬರ್ತ್ ಇರ್ಬೋದು, ನಿಮ್ಮ ಜಾತಕದಲ್ಲಿ ಪ್ಲಾನೆಟ್ಸ್ ಇರ್ಬೋದು, ಅದೆಲ್ಲವನ್ನು ಕೂಡ ಒಂಥರ ನಿಮಗೆ ಅದರ ಟೆಕ್ನಿಕ್ ಗೊತ್ತಿದಾಗ ಬಹಳ ಒಳ್ಳೆಯ ರೀತಿಯಲ್ಲಿ ಅದನ್ನು ಯುಟಿಲೈಸ್ ಮಾಡ್ಕೊಳ್ಳಿಕ್ಕೆ ಎಲ್ಲರಿಂದ ಕೂಡ ಸಾಧ್ಯತೆ ಉಂಟು ಅಂತ ಹೇಳಿದೆ. ಯಾಕಂದರೆ ಇವತ್ತು ನೀವೇನು ಒಳ್ಳೆಯದನ್ನು ಕೇಳ್ತೀರಾ ಒಂದು ನಾಲ್ಕು ಜನರ ಮುಂದೆ, ಅಥವಾ ನೀವು ಕೆಟ್ಟದನ್ನು ಕೇಳ್ತೀರಾ ಒಂದು ನಾಲ್ಕು ಜನರ ಮಧ್ಯೆ, ಅದೆಲ್ಲವೂ ಕೂಡ ನಮ್ಮ ಕರ್ಮನೇ ಆಗಿರ್ತದೆ ಹೊರತು ಬೇರೇನೂ ಆಗಿರೋದು. ಅದಕ್ಕೆ ಬೇರೆ ಯಾರು ಕೂಡ ಹೊಣೆಗಾರರಲ್ಲ, ಸ್ವತಃ ನಾವೇ ಆಗಿದೆ. ಯಾಕಂದರೆ ಅಹಂ ಬ್ರಹ್ಮಾಸ್ಮಿ ಅಲ್ಲ, ನಾವೇನೇ ಕ್ರಿಯೇಟ್ ಮಾಡ್ಕೊಂಡಿರುವಂಥದ್ದು. ಸೊ ಇದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಬೇಕು. ಅದಕ್ಕೋಸ್ಕರ ನಿಮಗೆ ಒಳ್ಳೆ ರೀತಿಯಲ್ಲಿ ಹೋಗಬೇಕು ಅಥವಾ ಕೆಟ್ಟ ರೀತಿಯಲ್ಲಿ ಡಿಸೈಡ್ ಮಾಡಿ ನೀವು ಯಾವ ರೀತಿ ಹೋಗ್ತೀರಂತ ಅಲ್ವಾ. ಒಳ್ಳೆಯದು ಒಳ್ಳೆ ಬಿಹೇವಿಯರನ್ನು ಇಟ್ಕೊಳ್ಬೇಕಾದಂಥ ಅನಿವಾರ್ಯತೆ ಬರ್ಬೋದು ಅಂತ ಹೇಳ್ತೇನೆ. ಅದನ್ನು ಮಾಡಿಕೊಂಡಾಗ ಅತ್ಯುತ್ತಮ ರೀತಿಯ ರಿಸಲ್ಟನ್ನು ಪಡ್ಕೊಳ್ಳಿಕ್ಕೆ ನಿಮ್ಮಿಂದ ನಮ್ಮಿಂದ ಎಲ್ಲರಿಂದ ಕೂಡ ಸಾಧ್ಯತೆ 100% ಉಂಟು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಪ್ಪ. ಗೊತ್ತಾಯಿತು ಅಂತ ಇಟ್ಕೊಳ್ತೇನೆ ಅಲ್ವಾ. ಸೊ ನೋಡ್ಕೊಳ್ಳಿ, ಒಂದೇ ರೀತಿಯಾಗಿ ಇರಲಿಕ್ಕೆ ಯಾವತ್ತಿದ್ದರೂ ಪ್ರಯತ್ನ ಮಾಡಿ, ಯಾರಿಗೂ ಕ್ರಿಟಿಸೈಸ್ ಮಾಡುವಂಥ ಕೆಲಸವನ್ನು ಮಾಡಬೇಡಿ ಅಂತ. ಆಗ ಲೈಫಲ್ಲಿ ಏನಾಗುತ್ತೆ, ಆಟೋಮೆಟಿಕ್ಲಿ ಒಂದು ಪಾಸಿಟಿವ್ ಎನರ್ಜಿ ಜನರೇಟ್ ಆಗುತ್ತೆ, ಅದು ನಿಮಗೆ ಎಂತಹ ಕಷ್ಟ ಕಾಲದಲ್ಲಿ ಕೂಡ ಏನಾಗುತ್ತೆ ಹೆಲ್ಪ್ ಮಾಡುತ್ತೆ ನಿಮಗೆ ಪರವಾಗಿಲ್ಲ. ಒಂದು ವೇಳೆ ನೆಗೆಟಿವಿಟಿ ಇದ್ದಾಗಲ್ಲ ಮನೆಯಲ್ಲಿನೇ ತಂದೆಗೆ ಬೈಯುವುದು, ತಾಯಿಗೆ ಬೈಯುವುದು, ಗಂಡ ಹೆಂಡತಿ ಹೆಂಡತಿ ಗಂಡ ಈ ರೀತಿಯೆಲ್ಲ ಜಗಳ ಮಾಡ್ತಾ ಇದ್ದುಕೊಂಡ್ರೆ ಸೊ ಡೆಫಿನೆಟ್ ಆಗಿ ಪಾಸಿಟಿವ್ ಎನರ್ಜಿ ಏನಾದರೂ ನಷ್ಟವಾಗಿ ಹೋಗುತ್ತೆ, ಪ್ರಾಬ್ಲಮ್ ಆಗ್ಬೋದು, ರೈಟ್ ತಾನೆ? ನೆಕ್ಸ್ಟ್ ಬಂದ್ಬಿಡೋಣ ನಮ್ಮ ವೃಷಭ ಲಗ್ನದವರ ಬಗ್ಗೆ ಸ್ವಲ್ಪ ಸ್ವಲ್ಪ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋಣ. ಸೊ ಅದು ನೋಡಿ, ಜ್ಯೋತಿಷ್ಯ ಅಂದ್ರೇ ಸಾಗರ ಥರ, ಎಷ್ಟೇ ಹೇಳಿದ್ರು ಮುಗಿಯದ ವಿಚಾರ ಅಲ್ವಾ. ಒಂದು ರಾಶಿ ಬಗ್ಗೆ ಹೇಳಬೇಕಾದ್ರೆ ದಿನಗಟ್ಟಲೆ ಮಾತಾಡ್ಬೋದು, ಅಂತ ಒಂದು ಪರಿಸ್ಥಿತಿ ಉಂಟು. ರಾಶಿ ಬಗ್ಗೆ ಮಾತಾಡಬೇಕಾದ್ರೆ, ಲಗ್ನದ ಬಗ್ಗೆ ಮಾತಾಡಬೇಕಾದ್ರೆ, ಎಲ್ಲವೂ ಕೂಡ ಹೀಗೇನೆ, ರೈಟ? ಅದೊಂಥರ ಮುಗಿಯದಂಥ ಕತೆ ಅಂತ ಹೇಳ್ತೇನೆ, ಒಂಥರ ಸಾಗರದಂತೆ ಇರ್ತದೆ ನಮ್ಮ ಆಸ್ಟ್ರಾಲಜಿ. ಓಕೆನಾ? ಗೊತ್ತಾಯ್ತು. ಈಗ ವೃಷಭ ಲಗ್ನ, ಯಾಕಪ್ಪ ವೃಷಭ ಲಗ್ನ ಬಂತು ಅವ್ರಿಗೆ, ರೈಟ? ಯಾಕೆ ವೃಷಭ ಲಗ್ನ ಜನನಾಗಿ, ಯಾಕಂದರೆ ಅವ್ರಿಗೆ ಎಲ್ಲೊಂದು ಕಡೆ ಸಂಸಾರದ ಸಾಂಸಾರಿಕ ರೀತಿಯಲ್ಲಿ ಎಲ್ಲ ಭಾರವನ್ನು ಹೊತ್ತು ನಡೀಬೇಕು ಅಂತ ಇಂಡಿಕೇಷನ್ ಇದೆ, ರೈಟ್ ತಾನೆ? ಎಲ್ಲ ಸಾಂಸಾರಿಕ ರೀತಿ ಎಲ್ಲ ಭಾರವನ್ನು ಹೊತ್ತು ನಡೀಬೇಕು, ಎಲ್ಲ ರೆಸ್ಪಾನ್ಸಿಬಿಲಿಟಿಯನ್ನು ಬೆನ್ನ ಮೇಲೆ ಹೊರಬೇಕು ಅಂತ ಇಂಡಿಕೇಷನ್ ಇದೆಯಪ್ಪ. ಅದಕ್ಕೋಸ್ಕರ ವೃಷಭ ರಾಶಿಯಲ್ಲಿ ಜನನಾಗಿರ್ತದೆ, ರೈಟ್ ತಾನೆ? ಓಕೆನಾ? ಸೊ ನಿಮಗೆ ಅದನ್ನು ಮಾಡಲೇಬೇಕಾದ್ರೆ ಎಲ್ಲ ಕುಟುಂಬದ ಜವಾಬ್ದಾರಿ ನಿಮ್ಮ ಪಾಲಿಗೆ. ನೀವೊಬ್ಬ ಹೆಣ್ಣು ಮಗಳಾದರೂ ಕೂಡ ಗಂಡನಿಗಿಂತ ಹೆಚ್ಚಾಗಿ ರೆಸ್ಪಾನ್ಸಿಬಿಲಿಟಿ ನಿಮ್ಮ ಪಾಲಿಗೆ ಬಂದಿರ್ತದೆ. ಅವ್ರವ್ರ ಪಾಡಿ ಕೆಲಸ ಮಾಡ್ಕೊಂಡಿರ್ತಾರೆ, ಬಟ್ ಟೆನ್ಷನ್ ಎಲ್ಲ ನಿಮ್ಮ ಪಾಲಿಗೆ ಇರ್ತದೆ ಅಲ್ವಾ? ಹಣಕಾಸು ಇರ್ಬೋದು, ಕುಟುಂಬ ಜೀವನ ಇರ್ಬೋದು, ಮಕ್ಕಳಿರ್ಬೋದು, ತಂದೆ ತಾಯಿ ಇರ್ಬೋದು, ಎಲ್ಲ ರೀತಿಯ ರೆಸ್ಪಾನ್ಸಿಬಿಲಿಟಿ ನಿಮ್ಮ ಪಾಲಿಗೆ ಬರುವಂಥ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಅದರಲ್ಲೂ ಕೂಡ ವಿಶೇಷವಾಗಿ ಲಗ್ನದಲ್ಲಿ ಕುಜ ಬಂದು ಸೇರ್ಕೊಂಡ್ಬಿಟ್ಟ, ಮಂಗಳ ಬಂದು ಸೇರ್ಕೊಂಡು, ಮತ್ತೆ ಕೇಳೋದೇ ಬೇಡ ಅಂತ ಹೇಳಿದೆ, ರೈಟ್ ತಾನೆ? ಸೊ ನೀವು ಬೇಕಾದರೂ ಬೇಡ ಇದ್ರೂ ಕೂಡ ರೆಸ್ಪಾನ್ಸಿಬಿಲಿಟಿಯನ್ನು ತೆಗೆದುಕೊಳ್ಳಲೇಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗೆ ಅಂತೂ ಖಂಡಿತ ಇರ್ತದೆ. ಜೊತೆಗೆಲ್ಲಿ ಒತ್ತಡ ಇರ್ತದೆ ನಿಮಗೆ ಹಣಕಾಸಿನ ವಿಚಾರ ಮತ್ತು ಕುಟುಂಬದ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡ್ಕೊಳ್ಬೇಕಾಗುತ್ತೆ, ರೈಟ್ ತಾನೆ? ಬೇಕಾದರೆ ನೋಡ್ಕೊಳ್ಳಿ. ಅದರ ಜೊತೆಗೆ ಈ ವೃಷಭ ಲಗ್ನದವರು ಎಲ್ಲ ರೀತಿಯ ತೊಂದರೆಗಳನ್ನು ಅನುಭವಿಸ್ಲಿಕ್ಕೆ ರೆಡಿ ಅಂತೂ ಇರ್ತಾರೆ. ಅವರಿಗೆ ಏನು ಅನಿಸುವುದೇ ಇಲ್ಲ, ಅವರಷ್ಟಕ್ಕೆ ಅವರ ಪಾಡಿಗೆನೆ ಅವರು ಕೆಲಸ ಮಾಡ್ತಾ ಹೋಗ್ತಾರಪ್ಪ. ಏನು ಸಮಸ್ಯೆ ಅಂತೂ ಖಂಡಿತ ಇಲ್ಲ ಅಂತ ಹೇಳ್ತೇನೆ. ಇವರ ಮುಖಾಂತರ ಬೇರೆಯವರಿಗೆ ಸಮಸ್ಯೆ ಆಗುತ್ತಂತ ಹೇಳಲಿಕ್ಕೆ ಅಂತೂ ಬರೋದಿಲ್ಲ. ಕೋಪ ಬಂದಾಗ ವಿಷಯ ಬೇರೆ, ರೈಟ್ ತಾನೆ? ಅನ್ಯಥಾ ಸಾದಾ ಸೀದಾ ವ್ಯಕ್ತಿಗಳು, ಒಳ್ಳೆ ರೀತಿಯಲ್ಲಿ ಇರ್ತಾರೆ, ಎಲ್ಲರ ಜೊತೆ ಮೇಂಟೈನ್ ಮಾಡ್ಕೊಂಡಿರ್ತಾರೆ, ತುಂಬ ಚೆನ್ನಾಗಿ ಮಾತಾಡ್ತಾರೆ, ಮಾತಿನ ಕಲೆ ಅಂತ ಇವರಿಗೆ ಅದು ಸಿದ್ಧಿಸಿರ್ತದೆ, ಲಭಿಸಿರ್ತದೆ. ಎಲ್ಲ ರೀತಿಯಲ್ಲಿ ಕೂಡ ಎಂಜಾಯ್ ಮಾಡುವಂಥ ಯೋಗ ಸ್ವಲ್ಪ ಕಡಿಮೆ ಅಂತ ಹೇಳಿದರೂ ಕೂಡ ಸಾಂಸಾರಿಕ ಜೀವನದ ನೊಗ ಹೊರುವಂತಹ ಒಂದು ಯೋಗ ಭಾಗ್ಯ ಇವ್ರ ಪಾಲಿಗಂತೂ ಡೆಫಿನೆಟ್ ಆಗಿರ್ತದೆ. ಯಾರಿಗೆ? ನಮ್ಮ ವೃಷಭ ಲಗ್ನದವ್ರಿಗೆ. ಯಾವ ರೀತಿ ವೃಷಭ ಲಗ್ನ ನಿಮಗೆ ಮಗುವ
ಆಯ್ತಿಗಲ್ವ ತಂದೆ ವೃಷಭ ಲಗ್ನದಲ್ಲಿ ಮಗು ಬಂದ್ರೆ ಆಗೇನಾಯ್ತೆ ತಂದೆ ಆರೋಗ್ಯದಲ್ಲಿ ಕೂಡ ಸಮಸ್ಯೆಗಳು ಕ್ರಿಯೇಟ್ ಆಗ್ಬೋದು ಅಥವಾ ತಂದೆಗೆ ಎಕ್ಸ್ಟ್ರಾ ಮ್ಯಾರಿಟಲ್ ಅಫೇರ್ ಬರ್ಬೋದು ಅಂತ ಒಂದು ಇಂಡಿಕೇಷನ್ ಇದೆ. ಅಪ್ಪ ಇದನ್ನು ನೋಡ್ಕೊಳ್ಬೇಕು. ವೃಷಭ ಲಗ್ನದವರು ತಂದೆಗೆ ವಿಶೇಷ ರೀತಿಯಲ್ಲಿ ಇರುವಂಥದ್ದು ಅಥವಾ ಏನಾದರೂ ಹುಡುಗಿಯರ ಸಂಬಂಧ ಅದು ಇದು ಬರುವಂಥ ಸಾಧ್ಯತೆಗಳು ಪಕ್ಕ ಅಂತಲ್ಲ, ಬಟ್ ಜಾತಕ ನೋಡ್ಕೊಂಡು ಡಿಸಿಷನ್ ತಗೊಳ್ಬೇಕಾಗುತ್ತೆ. ರೈಟ್ ಅನ್ಸು ಇಂಥದ್ದೆಲ್ಲ ಪರಿಸ್ಥಿತಿಯನ್ನು ಅವರು ಎದುರಿಸಬೇಕಾಗುತ್ತೆ, ನೋಡಬೇಕಾಗುತ್ತೆ. ರೈಟ್ ತಾನೆ. ಈಗ ಈ ವೃಷಭ ಲಗ್ನದವ್ರಿಗೆ ವಿಶೇಷ ರೀತಿಯ ಪ್ರಾಬ್ಲಮ್ ಎಲ್ಲಿಂದ ಇರುತ್ತೆ ಅದು ವಿಷಯ. ರೈಟಾ? ಈ ಪ್ರಾಬ್ಲಮ್ ಎಲ್ಲ ಇವರಿಗೆ ವಿಶೇಷ ಪ್ರಾಬ್ಲಮ್ ಮಕ್ಕಳು ಮತ್ತು ಇವರ ಮದುವೆ ಜೀವನ, ಇದೆರಡರಲ್ಲಿ ಭಾಳ ಸಮಸ್ಯೆಯನ್ನು ಮೇಜರಾಗಿ ಲೈಫಲ್ಲಿ ಅನುಭವಿಸ್ತಾರೆ. ರೈಟಾ? ಇದು ಪಕ್ಕ ಅಂತ ಹೇಳ್ತಾರೆ, ಪಕ್ಕ. ಯಾಕಂದರೆ ವೃಷಭ ಲಗ್ನದವ್ರಿಗೆ ವಿಶೇಷವಾಗಿ ಮದುವೆ ಜೀವನವೇ ಸಮಸ್ಯೆ, ಮಕ್ಕಳ ಜೀವನವೇ ಸಮಸ್ಯೆ, ಅದರಲ್ಲೇ ಸಿಕ್ಕಿ ಒದಾಡ್ತಾ ಇರ್ತಾರೆ ಅಂತ ಒಂದು ಇಂಡಿಕೇಷನ್ ಇರ್ತದಪ್ಪ. ಇದನ್ನು ನೋಡ್ಕೊಳ್ಬೇಕಾದ. ಆನಂತರ ಇವರಿಗೆ ತಂದೆಯ ಸುಖದಲ್ಲಿ ವ್ಯತ್ಯಯ, ತಂದೆಯ ಪ್ರೀತಿಗೆ ಪಾತ್ರರಾಗುವುದಿಲ್ಲ, ತಂದೆಯ ಪ್ರೀತಿಯಲ್ಲಿ ವ್ಯತ್ಯಯ, ಅಲ್ವಾ ಮೋಸ, ಏನಾದರೂ ತೊಂದರೆಗಳಾಗುವಂಥ ಸಾಧ್ಯತೆಗಳು ತೀರಾ ತೀರಾ ಜಾಸ್. ಒಟ್ಟಾರೆ ನೋಡಲಿಕ್ಕೆ ಹೋದರೆ ವೃಷಭ ಲಗ್ನದವ್ರಿಗೆ ಮೇಜರಾಗಿ ಮದುವೆ ಜೀವನ ಡಿಸ್ಟರ್ಬೆನ್ಸ್ ಆಗಿರ್ತದೆ. ರೈಟಾ? ಸೊ ಇದು ನೋಡ್ಕೊಳ್ಳಿ ಅಂತ ಹೇಳಿದೆ. ನೀವೇ ವೃಷಭ ಲಗ್ನದವರು ಆಗಿದ್ದರೂ ಕೂಡ ನಿಮಗೂ ಕೂಡ ಇಂಥದ್ದೇ ಪರಿಸ್ಥಿತಿ ಕ್ರಿಯೇಟ್ ಆಗಿರ್ತದೆ, ಮದುವೆ ಜೀವನ ನಿಮಗೆ ಡಿಸ್ಟರ್ಬೆನ್ಸ್ ಬಂದಿರ್ತದೆ, ಮದುವೆ ಜೀವನಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳನ್ನು ನೀವು ಎದುರಿಸಬೇಕಾದಂತಹ ಅನಿವಾರ್ಯತೆ ಉಂಟು ವೃಷಭ ಲಗ್ನದಲ್ಲಿ ನೀವು ಜನನ ಆಗಿದ್ದರೆ. ಇದು ಪಕ್ಕ ಅಂತ ಹೇಳ್ತೇನೆ. ಅದರ ಜೊತೆಗೆ ಎಲ್ಲೊಂದು ಕಡೆ ಅದರಲ್ಲೇ ಪರಿಶಾನ ಆಗುತ್ತೆ ಅಂದರೆ ಮಕ್ಕಳಾದ ನಂತರ ಕೂಡ ಮಕ್ಕಳನ್ನು ಸಂಭಾಳಿಸುವುದರಲ್ಲೇ ಎಲ್ಲೊಂದು ಕಡೆ ನಿಮಗೆ ನಿಮ್ಮ ಜೀವನ ಪೂರ್ತಿ ಹೊರಟೋಗುತ್ತೆ ಅಲ್ವಾ, ಗೊತ್ತೇ ಆಗೋದಿಲ್ಲ ನೀವೇನು ಮಾಡ್ತೀರಂತ. ಅದಕ್ಕೋಸ್ಕರ ಇವರು ನಿಮ್ಮ ಪಾರ್ಟ್ನರ್ನ ಸೇವೆ ಮಾಡಬೇಕಾಗುತ್ತೆ ಮತ್ತು ಮಕ್ಕಳ ಸೇವೆಯನ್ನು ಮಾಡಲೇಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಖಂಡಿತ ಇದ್ದೇ ಇರ್ತದೆ. ತುಂಬ ಸುಲಭ ಅಂತೂ ಖಂಡಿತ ಅಲ್ಲ ಅಂತ ಹೇಳ್ತೀನಿ. ಹಾಂ, ನೀವು ತುಂಬಾ ರೆಸ್ಪಾನ್ಸಿಬಿಲಿಟಿ ತೆಗೆದುಕೊಂಡ್ರಿ, ಒಂದು ಕೆಲಸನೂ ಮಾಡ್ತಾ ಇದ್ರೆ ಅಂದಾಗ ನಿಮ್ಮ ಜೀವನ ತಕ್ಕ ಮಟ್ಟಿಗೆ ಸುಗಮ ಆಗ್ಬೋದು, ಅಥವಾ ನಿಮ್ಮ ಪಾರ್ಟ್ನರ್ ಯಾರು ಇರ್ತಾರೆ ಅವ್ರ ಜೊತೆಗೆ ಅವರ ವಿಚಾರದಲ್ಲಿ ಬಹಳಷ್ಟು ಗೌರವವನ್ನು ಹೊಂದಿದ್ದೀರಿ ಅಥವಾ ಸೇವೆ ಮಾಡ್ತೀರಿ ನೀವು, ಅದು ಗಂಡ ಆದರೆ ಹೆಂಡತಿ, ಹೆಂಡತಿ ಆದರೆ ಗಂಡ, ನೀವಿಬ್ಬರು ಅನ್ಯೋನ್ಯವಾಗಿರೋಕ್ಕೆ ಪ್ರಯತ್ನ ಮಾಡ್ತೀರಿ ಅಂದಾಗ ವಿಷಯ ಬೇರೆ. ಇಲ್ಲೇನಾಗುತ್ತೆ, ಸಪ್ತಮದ ಭಾವಕ್ಕೆ ಅಥವಾ ಸಪ್ತಮಾಧಿಪತಿಗೆ ಗುರುವಿನ ದೃಷ್ಟಿ ಬಂದುಬಿಟ್ಟಾಗ ಅದು ಓಕೆ ಅಂತ ಹೇಳ್ತೇನೆ. ಸಪ್ತಮ ಭಾವಕ್ಕೆ ಸಪ್ತಮಾಧಿಪತಿಗೆ ಗುರುವಿನ ದೃಷ್ಟಿ ಎಲ್ಲೊಂದು ಕಡೆ ಬಂದುಬಿಡ್ತು ಅಂದಾಗ ಎಲ್ಲೊಂದು ಕಡೆ ಮದುವೆ ಜೀವನದಲ್ಲಿ ಇದ್ದಂತಹ ಅಬ್ಸ್ಟಕಲ್ ಸಮೇತ ದೂರ ಆಗುತ್ತೆ, ಅಲ್ಲಿ ಅಡೆತಡೆಗಳು ಸಮೇತ ದೂರ ಆಗುತ್ತೆ. ಒಂದು ವೇಳೆ ಇಲ್ಲ ಅಂದಾಗ ಅದೇ ರೀತಿ ಪ್ರಾಬ್ಲಮ್ ಕೂಡ ಬರಲಿಕ್ಕೆ ಶುರುವಾಗುತ್ತೆ, ತೊಂದರೆ ಕೇಟಾಗುತ್ತೆ, ಏನು ಮಾಡೋಕ್ಕಾಗಲ್ಲ. ರೈಟ್ ತಾನೆ? ಓಕೆನಾ? ಹಾಗಾದರೆ ವೃಷಭ ಲಗ್ನದವರು ನೋಡ್ಕೊಳ್ಳಿ, ನಿಮ್ಮ ವೈವಾಹಿಕ ಜೀವನ ಹೇಗಿದೆ ಅಥವಾ ನಿಮ್ಮ ಮಕ್ಕಳ ವಿಚಾರದಲ್ಲಿ ನಿಮ್ಮ ಒಂದು ಪರಿಗಣನೆ ಹೇಗಿದೆ ಅಥವಾ ಮಕ್ಕಳ ವಿಚಾರದಲ್ಲಿ ನಿಮ್ಮ ದೃಷ್ಟಿಕೋನ ಏನಿದೆ ನೋಡ್ಕೊಳ್ಳಿ, ಅಲ್ಲಿ ಮಕ್ಕಳ ಸೇವೆ ಮಾಡಲಿಕ್ಕೆ ಸಿಗುತ್ತಾ ಇಲ್ವ ಅಂತ. ಓಕೆನಾ? ಸೊ ಇದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಇದು ನಮ್ಮ ವೃಷಭ ಲಗ್ನದವರಿಗೆ ಮೇಜರ್ ಆಗಿರೋದು. ಹಾಗಾದರೆ ಇವರು ಮದುವೆ ಜೀವನ ಸರಿಯಾಗಿ ಇಟ್ಕೊಳ್ಬೇಕಾದ್ರೆ ನಾನು ಹೇಳೋದಾದ್ರೆ ವಿಶೇಷ ರೀತಿಯಲ್ಲಿ ಸ್ವಲ್ಪ ಗೋಧಿಯನ್ನು ಅಲ್ವಾ ನೀರಲ್ಲಿ ಹರಿಯ ಬಿಡುವುದು, ಅದು ಕೂಡ ಆದಿತ್ಯವಾರ ದಿವಸ ಸ್ವಲ್ಪ ಒಳ್ಳೆಯ ಮಟ್ಟಿಗೆ ರಿಸಲ್ಟನ್ನು ಕೊಡುವ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಈ ಟೆಕ್ನಿಕನ್ನು ಮುಂಚೆ ಕೂಡ ಹೇಳಿದ್ದೇನೆ, ಮತ್ತೆ ರಿಪೀಟ್ ಮಾಡ್ತಾ ಇದ್ದೇನೆ. ಸೊ ಇದನ್ನು ಮಾಡಲಿಕ್ಕೆ ಯಾರು ಬೇಕಾದರೂ ಪ್ರಯತ್ನ ಮಾಡ್ಬೋದು, ಅದು ಒಳ್ಳೆ ರಿಸಲ್ಟನ್ನು ನಿಮ್ಮ ಪಾಲಿಗಂತೂ ಡೆಫಿನೆಟ್ ಆಗಿ ಕೊಟ್ಟೆ ಕೊಡುತ್ತೆ, ತುಂಬ ಚೆನ್ನಾಗಿದ್ದು ವರ್ಕ್ ಆಗುತ್ತೆ. ರೈಟ್ ತಾನೆ? ಓಕೆ, ಗೊತ್ತಾಯಿತು ಅಂತ ಇಟ್ಕೊಳ್ತೀನಪ್ಪ. ಅದೇ ರೀತಿ ವೃಷಭ ಲಗ್ನದವರಿಗೆ ಈಗ ನೀವು ಕುಟುಂಬ ಸ್ಥಾನಕ್ಕೆ ಹೋದಾಗ ಅಲ್ವಾ, ಕುಟುಂಬ ಜೀವನಕ್ಕೆ ಹೋದಾಗ, ಹಣಕಾಸಿನ ವಿಚಾರಕ್ಕೆ ಹೋದಾಗ ಪರವಾಗಿಲ್ಲ, ಇವರೆಲ್ಲ ಮುಖವನ್ನು ತುಂಬ ಅಂದವಾಗಿಟ್ಕೊಳ್ಳಿಕ್ಕೆ ಯಾವಾಗಲೂ ಪ್ರಯತ್ನ ಮಾಡ್ತಾರೆ, ಅಥವಾ ವಿಶೇಷವಾಗಿ ಈ ಬ್ಯೂಟಿ ಪಾರ್ಲರ್ಗಂತೂ ಹೋಗ್ತಾನೆ ಇರ್ತಾರೆ, ಅಥವಾ ವಾರಕ್ಕೆ ಒಮ್ಮೆ ಆದರೂ ಹೋಗಬೇಕು, ಅಥವಾ ಮನೆಯಲ್ಲಿ ಏನಾದರೂ ಮಾಡ್ಕೋಬೇಕು. ಒಟ್ಟಾರೆ ಮುಖ ಅಂತೂ ಚೆಂದ ಕಾಣಬೇಕಪ್ಪ, ಅದಕ್ಕೋಸ್ಕರ ಬಹಳಷ್ಟು ಪ್ರಯತ್ನಗಳನ್ನು ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಅಂತೂ ಮಾಡಿಯೇ ಮಾಡ್ತಾರೆ. ಪರವಾಗಿಲ್ಲ, ಅದು ಒಳ್ಳೆಯ ಲಕ್ಷಣ ಅಂತ ಹೇಳ್ತೇನೆ, ಅದರಲ್ಲಿ ಅದು ಯಾವುದೇ ಪ್ರಾಬ್ಲಮ್ ಇಲ್ಲ. ಅದರ ಜೊತೆಗೆ ನಾವು ಕುಟುಂಬದ ವಿಚಾರಕ್ಕೆ ಬಂದಾಗ, ಹಣಕಾಸಿನ ವಿಚಾರಕ್ಕೆ ಬಂದಾಗ ಅಷ್ಟು ಸುಲಭ ಅಲ್ಲ. ಹಣಕಾಸಿನ ವಿಚಾರ ಇರ್ಬೋದು, ಕುಟುಂಬದ ವಿಚಾರ ಇರ್ಬೋದು, ಅದರಲ್ಲಿ ಸ್ವಲ್ಪ ಮಟ್ಟಿಗೆ ತೊಂದರೆಗಳನ್ನು ಅನುಭವಿಸ್ತಾರೆ, ಸಮಸ್ಯೆಗಳನ್ನು ಅನುಭವಿಸ್ತಾರೆ, ಸ್ಟ್ರಗಲ್ ಮಾಡಬೇಕಾಗುತ್ತೆ. ನಿಮ್ಮ ಪರಾಕ್ರಮ ಎಲ್ಲವೂ ಕೂಡ ಅದಕ್ಕೇ ಯೂಸ್ ಮಾಡಬೇಕಾಗುತ್ತೆ. ಒಂದು ವೇಳೆ 20-29 ಒಳಗಡೆ ಮ್ಯಾರೇಜ್ ಏನಾದರೂ ಆದರೆ ಬಹಳಷ್ಟು ಸಮಸ್ಯೆಗಳನ್ನು ಎದುರಿಸಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗೆ ಇರ್ತದೆ. ಒಳ್ಳೆ ಲಕ್ಷಣ ಅಲ್ಲ 20-29 ಮ್ಯಾರೇಜ್ ಆಗುವುದು. 30 ನಂತರ ಪರವಾಗಿಲ್ಲ, 20-29 ಯಾರೆಲ್ಲ ಮ್ಯಾರೇಜ್ ಆಗಿರ್ತಾರೆ ವೃಷಭ ಲಗ್ನದವರು, ಡೆಫಿನೆಟ್ ಆಗಿ ಅವರಿಗೆ ಒಂದು ಸಮಸ್ಯೆಯನ್ನು ಅನುಭವಿಸ್ತಾನೆ ಇರ್ತದೆ. ಯಾಕಂದರೆ ಮ್ಯಾರಿಡ್ ಲೈಫಲ್ಲಿ ಅವರಿಗೆ ಸುಖ ಸಿಗುವುದು ಕಡಿಮೆ ಆಗುತ್ತೆ, ಅದರ ಜೊತೆಗೆ ಎಲ್ಲೊಂದು ಕಡೆ ಮ್ಯಾರಿಡ್ ಲೈಫಲ್ಲಿ ಅದೇನು ಭಾಗ್ಯ ಬರಬೇಕಾ, ಭಾಗ್ಯ ಕೂಡ ಇಲ್ಲದೆ ಹೋಗುವಂಥ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಅಂತ ಹೇಳ್ತೇನೆ. ಸೊ ಓಕೆ, ಇದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ಅದು ಯಾವ ರೀತಿಯಲ್ಲಿ ಕೆಲಸ ಮಾಡುತ್ತೆ ಅಂತ ಗೊತ್ತಾಗುತ್ತೆ ನಿಮಗೆ. ರೈಟ್ ತಾನೆ? ಓಕೆನಾ? ಅದಕ್ಕೋಸ್ಕರ 20-21 ಮ್ಯಾರೇಜ್ ಆಗಬೇಕಾದ್ರೆ ನಿಮ್ಮ ಜಾತಕದಲ್ಲಿ ಸಪ್ತಮಾಧಿಪತಿ ಚೆನ್ನಾಗಿರಬೇಕು, ಸಪ್ತಮಾಧಿಪತಿ ಮೇಲೆ ಗುರುವಿನ ದೃಷ್ಟಿ, ಸಪ್ತಮ ಸ್ಥಾನದ ಮೇಲೆ ಗುರುವಿನ ದೃಷ್ಟಿ ಚೆನ್ನಾಗಿರಬೇಕು, ಬುಧನ ಪೊಸಿಷನ್ ತುಂಬಾ ಚೆನ್ನಾಗಿರಬೇಕು. ಆ ಮೂಮೆಂಟಲ್ಲಿ ಹೋಗಿ ನೀವು ಮದುವೆ ಆದಾಗ ತಕ್ಕ ಮಟ್ಟಿಗೆ ಒಳ್ಳೆ ರಿಸಲ್ಟನ್ನು ನಿಮ್ಮ ಪಾಲಿಗೆ ಕೊಡಬಲ್ಲದು. ಇಲ್ಲಾಂದರೆ ಫಾರ್ ಎಕ್ಸಾಂಪಲ್ ಹೇಳಬೇಕಾದ್ರೆ ಎಲ್ಲೊಂದು ಕಡೆ ಎರಡನೇ ಮನೆಯಲ್ಲಿ ಬುಧ ಬಂದುಬಿಟ್ಟ. ರೈಟ್? ಎರಡನೇ ಮನೆ ಬುಧ ಬಂದುಬಿಟ್ಟ, ನೀವೀಗ ಮದುವೆ ಆದ್ರಿ. ಓಕೆ, ಯಾವುದೇ ಲಗ್ನ ಇರಲಿ, ಬೇಕಾದರೆ ಎರಡನೇ ಮನೆಯಲ್ಲಿ ಬುಧ ಇದ್ದಾನೆ, ನೀವೀಗ 20-29 ಸೀರೀಸಲ್ಲಿ ವಿಶೇಷ ರೀತಿಯಲ್ಲಿ 22-29 ಅಂದರೆ 21-20 ವಯಸ್ಸು ಸ್ಟಾರ್ಟ್ ಆಯ್ತೀಗ, 21-22-23-24-25-26-27-28-29 ಈ ವಯಸ್ಸಲ್ಲಿ ಏನಾದರೂ ಮದುವೆ ಆದರೆ ನಿಮಗೆ ಡೆಫಿನೆಟಾಗಿ ಅಥವಾ ನಿಮ್ಮ ಮದುವೆ ಜೀವನ ಡಿಸ್ಟರ್ಬೆನ್ಸ್ ಆಗ್ಬೋದು, ಡಿವೋರ್ಸ್ ಆಗ್ಬೋದು, ಬೇರೆ ಬೇರೆ ಆಗ್ಬೋದು, ಸಮಸ್ಯೆ ಆಗ್ಬೋದು. 100% ಅದು ಆಗಿ ಆಗುತ್ತೆ. ಬೇಕಾದರೆ
ಟ್ರೈ ಮಾಡಿ ನೋಡಿ ಅಂತ ಹೇಳಿ. ನಿಮ್ಮ ನಿಮ್ಮ ಜಾತಕ ನೋಡ್ಕೊಳ್ಳಿ, ಎರಡನೇ ಮನೆಯಲ್ಲಿ ಬುಧ ಇದ್ದಾನ ನೋಡ್ಕೊಳ್ಳಿ, 20-29 ನಿಮಗೆ ಮದುವೆ ಆಗಿದೆ ಅಂತ ನೋಡ್ಕೊಳ್ಳಿ. ನೋಡ್ಕೊಳ್ಳಿ ಅದು ಯಾವ ರೀತಿಯಾಗಿ ವರ್ತನೆ ಮಾಡುತ್ತೆ ಅಂತ, ಯಾವ ರೀತಿಯಾಗಿ ನಿಮಗೆ ರಿಸಲ್ಟನ್ನು ಕೊಡುತ್ತೆ ಅಂತ. ಡೆಫಿನೆಟ್ ಆಗಿ ಅಲ್ಲಿ ನೀವು ಬಹಳಷ್ಟು ಸಮಸ್ಯೆಗಳನ್ನು ಎದುರಿಸಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗೆ ಬರ್ಬೋದು. ಅದೇ ರೀತಿ ನಮ್ಮ ವೃಷಭ ಲಗ್ನದವರಿಗೆ ಕೂಡ ಅಲ್ಲಿ ಎರಡನೇ ಮನೆಯಲ್ಲಿ ಬುಧಗ್ರಹ ಬರಲಿ ಬಾರದೇನೇ ಇರಲಿ, 20-29 ಮ್ಯಾರೇಜ್ ಆದಾಗ ಬಹಳಷ್ಟು ಸ್ಟ್ರಗಲನ್ನು ಅಬ್ಸ್ಟಕಲ್ಸ್ಗಳನ್ನು ಎದುರಿಸಬೇಕಾದಂತಹ ಅನಿವಾರ್ಯತೆ ಇವ್ರ ಪಾಲಿಗಂತೂ 100% ಬರುತ್ತೆ ಅಂತ ಹೇಳಿದೆ. ಅದಕ್ಕೋಸ್ಕರ ಮ್ಯಾರೇಜ್ ಮಾಡಬೇಕಾದ್ರೆ ಕೆಲವರಿಗೆಲ್ಲ ತುಂಬ ಅವಸರ, ಯಾಕಂತ ಗೊತ್ತಿಲ್ಲಪ್ಪ ಅಲ್ವಾ, ಒಂದು 20-25 ಆಯಿತು ಅಯ್ಯೋ ಅಂತ ಬಡ್ಕೊಳ್ತಾರೆ, ಓ ನನ್ನ ಮಗಳಿಗೆ ಮ್ಯಾರೇಜ್ ಆಗಿಲ್ಲ ಏನಪ್ಪ ಮಾಡೋದು ಎಲ್ಲಿಗೆ, ಅಷ್ಟು ಅವಸರ ಮಾಡೋದು ಆಗತ್ತಿಲ್ಲ. ಯಾಕಂದರೆ ಕೆಲವೊಮ್ಮೆ ಏನಾಗುತ್ತೆ, ಜಾತಕದಲ್ಲಿ ಬೇಕಂದಲೇ ಮ್ಯಾರೇಜ್ ಡಿಲೇ ಆಗಿರ್ತದೆ, ರೈಟ್? ಯಾಕಂದರೆ ನಿಮ್ಮ ಒಳ್ಳೆಯದಕ್ಕೇನೆ ಆಗಿರುವಂಥ, ಒಂದು ವೇಳೆ ನೀವು ಅವಸರ ಮಾಡಿ ಮಾಡಿಬಿಟ್ರಿ ಆಗ ಸಮಸ್ಯೆ ಕೂಡ ಆಗುವಂಥ ಸಾಧ್ಯತೆಗಳು ತೀರಾ ಜಾಸ್ತಿ ಅಂತ ಹೇಳಿದ್ರೆ ನೋಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ ಯಾವ ರೀತಿಯೆಲ್ಲ ಇದು ನಿಮಗೆ ರಿಸಲ್ಟನ್ನು ಕೊಡುತ್ತೆ ಅಂತ. ನೀವೇ ಪ್ರತ್ಯಕ್ಷ ರೀತಿಯಲ್ಲಿ ಅದನ್ನು ಸ್ವಲ್ಪ ಕ್ಯಾಲ್ಕುಲೇಷನ್ ಮಾಡಲಿಕ್ಕೆ ಪ್ರಯತ್ನ ಮಾಡಿ, ಗೊತ್ತಾಗುತ್ತೆ ನಿಮಗೆ ಯಾವ ರೀತಿ ಅದು ವರ್ಕ್ ಆಗುತ್ತೆ ಅಂತ. ಆ್ಯಕ್ಚುಲಿ ಇವರಿಗೆ ಮದುವೆ ಯೋಗ ಬಂದು 27 27 ವಯಸ್ಸಿನಲ್ಲಿ ಮದುವೆ ಯೋಗ, ಯಾರಿಗೆ ನಮ್ಮ ವೃಷಭ ಲಗ್ನದವರಿಗೆ 27 ಮ್ಯಾರೇಜ್ ಅದು ಒಂದು 2 ತೊಂದರೆ ಅನುಭವಿಸಿದ್ರು ಕೂಡ ಮತ್ತಿನ ಉಳಿದ ದಿನಗಳು ಆಶಾದಾಯಕವಾಗಿ ಹೋಗುವಂಥ ಯೋಗ ಭಾಗ್ಯ ನಿಮ್ಮ ಪಾಲಿಗೊಂದು ಖಂಡಿತ ಇದೆ. ನೀವು ಸರಿಯಾದ ರೀತಿಯಲ್ಲಿ ಅದನ್ನು ಮೇಂಟೈನ್ ಮಾಡಿದಾಗ ಅದಂತೂ ವರ್ಕ್ ಅಂತೂ ಆಗಿ ಆಗುತ್ತೆ. ಅನ್ಯಥ ಏನಾಗುತ್ತೆ, ಎಲ್ಲೊಂದು ಕಡೆ ತೊಂದರೆಗಳನ್ನು ಕೂಡ ಅನುಭವಿಸಬೇಕಾಗುತ್ತೆ. ಅದರಲ್ಲೂ ಕೂಡ ವಿಶೇಷ ತೊಂದರೆ ಯಾವಾಗ ಬಂದಿರುತ್ತೆ ನಿಮಗೆ, 23 ವಯಸ್ಸಿನಲ್ಲಿ 23 ಬಂದಾಗ ಅಲ್ವಾ, ನಮ್ಮ ವೃಷಭ ಲಗ್ನದವರಿಗೆ 23 ವಯಸ್ಸು ಬಂದಾಗ ಬಹಳಷ್ಟು ಸ್ಟ್ರಗಲನ್ನು ಅನುಭವಿಸಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗೆ ಉಂಟು ಅಂತ ಹೇಳ್ತೇನೆ. ಅದೇ 22-23 ಎಲ್ಲೊಂದು ಕಡೆ ಪ್ರೀತಿ ಪ್ರೇಮ ಅದು ಇದು ಅಂತ ತಲೆಗೆಡಿಸ್ಕೊಂಡು ಕೂಡ ಅಲ್ಲಿ ತೊಂದರೆಗಳನ್ನು ಅನುಭವಿಸಬೇಕಾಗುತ್ತೆ. ಅಥವಾ ನೀವೇನಾದರೂ ಕೆಲಸ ಮಾಡಿದರೆ ಕೆಲಸದಲ್ಲಿ ಕೈ ತೊಳಿಬೇಕಾದಂತಹ ಅನಿವಾರ್ಯತೆ ಕೂಡ ನಿಮಗೆ ಬರ್ಬೋದು ಅಂತ ಹೇಳಿದ್ರೆ, 23 ಬರುವಾಗ ಇದನ್ನು ನೆನಪಿಟ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಬೇಕು. 24 ಬಂದಾಗ ಏನಾಗುತ್ತೆ, ನೀವೇನಾದರೂ ಮದುವೆ ಆಗಿದ್ದೀರಿ ಅಂತ ಇಟ್ಕೊಳ್ಳೋಣ, ಆಗೋದು ಡಿಸ್ಟರ್ಬೆನ್ಸ್ ಆಗ್ಬೋದು. 24 ನಿಮ್ಮ ಪಾರ್ಟ್ನರ್ಶಿಪ್ ಎಲ್ಲವೂ ಕೂಡ ದುಶ್ಮನೆಯಲ್ಲಿ ಕನ್ವರ್ಟ್ ಆಗುತ್ತೆ 24 ಬಂದಾಗ. ಸೊ ಆ್ಯಸ್ ಆನ್ ಈ ರೀತಿಯಾಗಿ ಅದು ಮುಂದುವರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಒಂದು 25-27 ಮದುವೆ ಯೋಗ ಕ್ರಿಯೇಟ್ ಆಗುತ್ತೆ. 27 ಅಂತೂ ಪರ್ಫೆಕ್ಟ್ ಆದ ಯೋಗ ಅಂತ ಹೇಳ್ತೇನೆ. ಆ ಮೂಮೆಂಟಲ್ಲಿ ವೃಷಭ ಲಗ್ನದವರು ಡೆಫಿನೆಟ್ ಆಗಿ ಮ್ಯಾರೇಜ್ ಆಗ್ಬೋದು, ಅಂತಹ ಸಮಸ್ಯೆಗಳನ್ನು ನೀವು ಎದುರಿಸುವಂತೆ ಇರುವುದಿಲ್ಲ. ಯಾಕಂದರೆ ಒಂದು 2 ಸ್ಟ್ರಗಲ್ ಇದ್ದರೂ ಕೂಡ ಮುಂದಿನ ದಿನಗಳು ಅಂದರೆ 30 ಬಂದ ನಂತರದ ದಿನಗಳೇನುಂಟು ತಕ್ಕ ಮಟ್ಟಿಗೆ ಆಶಾದಾಯಕವಾಗಿ ಹೋಗುವಂಥ ಯೋಗ ಭಾಗ್ಯ ನಿಮ್ಮ ಪಾಲಿಗೆ ಒಂದು ಖಂಡಿತ ಇರುತ್ತೆ. ಸ್ಟ್ರಗಲ್ ಇರ್ತದೆ ಇಲ್ಲ ಅಂತೇನಿಲ್ಲ, ಯುಟಿಲೈಸ್ ಯಾವ ರೀತಿ ಮಾಡ್ಕೊಳ್ತೀರಾ, ಯಾವ ರೀತಿ ಜೀವನ ಇಟ್ಕೊಂಡಿರ್ತೀರಾ, ಮೆಂಟಲ್ ಪೊಸಿಷನ್ ಏನಿರ್ತದೆ, ಯಾರ ಜೊತೆ ಹೇಗೆ ಬಿಹೇವ್ ಮಾಡ್ತೀರಾ, ಅದರ ಮೇಲಿಂದ ನಿಮ್ಮ ಒಂದು ಜೀವನ ನಿಲ್ಲಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಅಥವಾ ಆ ಫೌಂಡೇಶನ್ ಮೇಲಿಂದ ನಿಮ್ಮ ಜೀವನ ನಡೀಲಿಕ್ಕೆ ಸ್ಟಾರ್ಟ್ ಆಗುತ್ತಪ್ಪ. ಹಾಗಾದರೆ ವೃಷಭ ಲಗ್ನದವ್ರಿಗೆ ಕುಟುಂಬ ಜೀವನ ಹಣಕಾಸಿನ ಜೀವನ ಬಹಳ ಸ್ಟ್ರಗಲ್ ಆಗಿ ಬರುವಂಥದ್ದು. ವಾಣಿ ತುಂಬ ಚೆನ್ನಾಗಿರ್ತದೆ, ಚೆನ್ನಾಗಿ ನೀವು ಮಾತಾಡಬಲ್ಲಿರಿ, ತುಂಬ ಒಳ್ಳೆಯಿರ್ತೀರಿ, ರೈಟಿಂಗ್ ಮಾಡಬಲ್ಲಿರಿ, ಬರೆಯುವಂಥ ಕೆಪಬಿಲಿಟಿ ನಿಮ್ಮಲ್ಲಿ ತುಂಬಾ ಚೆನ್ನಾಗಿರ್ತದೆ. ಅದರ ಜೊತೆಗೆ ನಿಮ್ಮ ಸಿಗ್ನೇಚರ್ ಎಲ್ಲ ನೋಡುವಾಗ ತುಂಬಾ ಚೆನ್ನಾಗಿರ್ತದೆ, ಮುಖದ ಭಾವ ತುಂಬ ಚೆನ್ನಾಗಿರ್ತದೆ. ಸಿಟ್ಟು ಬಂದರೆ ಮತ್ತೆ ಕೇಳುವುದೇ ಬೇಡ ಅಂತ ಹೇಳ್ತೇನೆ. ಕೆಲವೊಂದು ಬಾರಿ ಡ್ಯುವ್ಯಾಲಿಟಿಯಾಗಿ ಮಾತಾಡ್ತೀರಾ, ಒಮ್ಮೆ ಒಂದು ಮಾತಾಡ್ತೀರಾ, ಮತ್ತೊಮ್ಮೆ ಬೇರೆಯೇ ಮಾತಾಡ್ತೀರಾ, ಇಂಥ ಒಂದು ಪರಿಸ್ಥಿತಿ ಇರ್ತದೆ. ಯಾರದಾದರೂ ಸ್ವರವನ್ನು ಅನುಕರಣೆ ಮಾಡುವಂಥ ಯೋಗ ಕೂಡ ನಿಮ್ಮ ಪಾಲಿಗೆ, ಯಾರನ್ನಾದರೂ ಅನುಕರಣೆ ಮಾಡುವುದು, ಸ್ವರ ಅನುಕರಣೆ ಮಾಡುವಂಥದ್ದು ಕೂಡ ನಿಮ್ಮ ಪಾಲಿಗೆ ಇರ್ತದೆ. ಕೆಲವರೆಲ್ಲ ಸಿಂಗರ್ ಆಗಿರ್ತಾರೆ, ಪರವಾಗಿಲ್ಲ, ಸಿಂಗರ್ ಆಗಿ ಕೂಡ ಅಥವಾ ಯಾವುದೇ ಒಂದು ಕಲೆಯಲ್ಲಿ ತುಂಬ ಚೆನ್ನಾಗಿ ಮುಂದುವರಿಯುವಂಥ ಯೋಗ ಭಾಗಿ ಇವ್ರ ಪಾಲಿಗೆ ಒಂದು ಖಂಡಿತ ಇರ್ತದೆ. ಅದನ್ನು ಸರಿಯಾದ ರೀತಿಯಲ್ಲಿ ನೀವು ಮೇಂಟೈನ್ ಮಾಡ್ಕೊಂಡು ಹೋದಾಗ ಯಾರಿಗೆ ನಮ್ಮ ವೃಷಭ ಲಗ್ನಕ್ಕೆ, ಅದೇ ವೃಷಭ ಲಗ್ನದವರಿಗೆ ವಿಶೇಷ ರೀತಿಯಲ್ಲಿ ನೀವು 30-39 ಆ ಮೂಮೆಂಟಲ್ಲಿ ಅಥವಾ ನಿಮಗೆ ನಿಮ್ಮ ಒಡ ಹುಟ್ಟಿದವರು ಇರ್ಬೋದು, ಆನಂತರ ನಿಮ್ಮ ಸರೌಂಡಿಂಗ್ಸ್ ಇರ್ಬೋದು, ನಿಮ್ಮ ಕಮ್ಯುನಿಕೇಷನ್ ಡಿವೈಸ್ ಇರ್ಬೋದು, ನಿಮ್ಮ ಸಿಗ್ನೇಚರ್, ನಿಮ್ಮ ಹೆಸರು ಅಂದರೆ ನಿಮಗೆ ಸಿಗುವಂಥ ಬ್ಯಾಜ್ ಇರ್ಬೋದು, ಅಥವಾ ಕಾರ್ಯಕ್ಷೇತ್ರದಲ್ಲಿ ನಿಮಗೆ ಆ ಉನ್ನತ ಮಟ್ಟ ಇರ್ಬೋದು, ಅದೆಲ್ಲವೂ ಕೂಡ ವಿಶೇಷ ರೀತಿಯಲ್ಲಿ ಖಂಡಿತ ಬರುತ್ತೆ. ನಿಮಗೆ ಕಾರ್ಯಕ್ಷೇತ್ರದಲ್ಲಿ ಒಳ್ಳೆ ಹೆಸರನ್ನು ಗಳಿಸುವಂಥ ಯೋಗ ಭಾಗ್ಯ ನಿಮ್ಮ ಪಾಲಿಗಂತೂ ಖಂಡಿತ ಇದೆ. ಅದಕ್ಕೆ ಬೇಕಾಗಿ ಪ್ರಯತ್ನ ಮಾಡಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಖಂಡಿತ ಬಂದೇ ಬರ್ತದೆ. ಈ ಸಮಯದಲ್ಲಿ ಏನಾಗುತ್ತೆ, ನಿಮಗೆ ಎಲ್ಲೊಂದು ಕಡೆ 30-39 ರನ್ನಿಂಗ್ ಆಗ್ತಾ ಉಂಟು, ಅಥವಾ 3rd ಹೌಸ್ ಆಕ್ಟಿವೇಟ್ ಆಗಿದೆ, 3ನೇ ಮನೆ ಆಕ್ಟಿವೇಟ್ ಆಗಿದೆ. ಸೊ ಈ ಸಂದರ್ಭದಲ್ಲಿ ವಿಶೇಷ ರೀತಿಯಲ್ಲಿ ಮನೆ ವಿಚಾರಗಳು ಬಹಳಷ್ಟು ಇನ್ಫ್ಲುಯೆನ್ಸ್ ಆಗಲಿಕ್ಕೆ ಸ್ಟಾರ್ಟ್ ಆಗಿಬಿಡ್ತವೆ. ಮನೆ ವಿಚಾರ 3rd ಹೌಸಲ್ಲಿ ಕರ್ಕಾಟಕ ರಾಶಿ, ಓಕೆ, ಮನೆ ವಿಚಾರಗಳು ವಿಶೇಷ ಬರಲಿಕ್ಕೆ ಸ್ಟಾರ್ಟ್ ಆಗಿದೆ. ಅಥವಾ ಮನೆ ಚೇಂಜ್ ಮಾಡಬೇಕು, ಅಥವಾ ಮನೆ ಮಾಡಬೇಕು, ಅಥವಾ ಮನೆ ಕಟ್ಟಬೇಕು, ಅಥವಾ ಮನೆಯಿಂದ ದೂರ ಹೋಗಬೇಕು, ಅಥವಾ ಟ್ರಾವೆಲಿಂಗ್ ಮಾಡಿ, ಇದೆಲ್ಲ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ವಿಶೇಷ ರೀತಿಯಲ್ಲಿ ನಮ್ಮ ವೃಷಭ ಲಗ್ನದವರು 30-39 ಟ್ರಾವೆಲಿಂಗ್ ಮಾಡುವಂತಹ ಯೋಗ ಭಾಗ್ಯ ಇವ್ರ ಪಾಲಿಗೆ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. 20-29 ಕೂಡ ಟ್ರಾವೆಲಿಂಗ್ ಮಾಡುವಂಥ ಯೋಗ ಇರ್ತದೆ, ಇಲ್ಲ ಅಂತೇನಿಲ್ಲ. 30-39 ಕೂಡ ಟ್ರಾವೆಲಿಂಗ್ ಮಾಡುವಂತಹ ಯೋಗ ನಿಮ್ಮ ಪಾಲಿಗಂತೂ ಕ್ರಿಯೇಟ್ ಆಗುತ್ತೆ. ವಿಶೇಷ ರೀತಿಯಲ್ಲಿ ಅದನ್ನು ನೋಡ್ಕೊಳ್ಬೋದು, ನೀವು ತುಂಬ ಚೆನ್ನಾಗಿದ್ದು ವರ್ಕ್ ಆಗುತ್ತೆ ನಿಮಗೆ, ರೈಟ್ ತಾನೇ? ಓಕೆ. ಆನಂತರ ಕಾರ್ಯಕ್ಷೇತ್ರದಲ್ಲಿ ವಿಶೇಷ ರೀತಿಯ ಪ್ರಗತಿ ಇರ್ತದೆ ನಿಮಗೆ 30-39 ವಯಸ್ಸಲ್ಲಿ. ಕಾರ್ಯಕ್ಷೇತ್ರ ಅಂತೂ ಅಲ್ಟಿಮೇಟ್ ಆದಂಥ ರಿಸಲ್ಟನ್ನು ನಿಮ್ಮ ಪಾಲಿಗೆ ಕೊಡೋದು. ಒಂದು ಕಡೆ ಒಳ್ಳೆ ಲಾಭ, ಇನ್ನೊಂದು ಕಡೆ ಒಳ್ಳೆ ಸ್ಯಾಲ್ರಿ ಬರುತ್ತೆ ನಿಮಗೆ. ವಿವಿಧ ರೀತಿಯಲ್ಲಿ ಲಾಭ
ಲಾಭ ಬರುವಂಥ ಯೋಗ ಭಾಗ್ಯ ಇರ್ತದೆ ನಿಮಗೆ 32-39 ಅಲ್ಲ. ಈ ಮೂಮೆಂಟಲ್ಲಿ ಕಾರ್ಯಕ್ಷೇತ್ರ ಮಾತ್ರ ಅಲ್ಟಿಮೇಟಾಗಿ ಕೆಲಸ ಮಾಡ್ತದೆ. ಅದನ್ನು ಸರಿಯಾದ ರೀತಿಯಲ್ಲಿ ಯುಟಿಲೈಸ್ ಮಾಡಿಕೊಂಡಾಗ ನೀವು ಉನ್ನತ ಮಟ್ಟಕ್ಕೆ ಹೋಗುವಂತಹ ಯೋಗ ಭಾಗ್ಯ, ಆನಂತರ ಅಲ್ಲಿಂದ ಹೆಸರು ಗಳಿಸುವಂತಹ ಯೋಗ ಭಾಗ್ಯ ಯಾರಿಗೆ ನಮ್ಮ ವೃಷಭ ಲಗ್ನದವರಿಗೆ ಅಂತೂ ಡೆಫಿನೆಟ್ ಆಗಿ ಇದ್ದೇ ಇರುತ್ತೆ. ಸೊ ಅದಕ್ಕೆ ಬೇಕಾಗಿ ಖಂಡಿತ ಪ್ರಯತ್ನ ಮಾಡ್ಬೋದು ಅಂತ ತುಂಬ ಚೆನ್ನಾಗಿರುತ್ತೆ. ಬೇಕಾದರೆ ವೃಷಭ ಲಗ್ನದವ್ರು ಹೌದಾ ಅಲ್ವ ಅಂತ ಒಮ್ಮೆ ನೋಡಲಿಕ್ಕೆ ಪ್ರಯತ್ನ ಮಾಡಿ ನಿಮಗೆ ಗೊತ್ತಾಗಲಿಕ್ಕೆ ಸ್ಟಾರ್ಟ್ ಆಗಿದೆ. ಬಟ್ ಅದೇ ಸಂದರ್ಭದಲ್ಲಿ ನಿಮ್ಮ ತಂದೆಯ ವಿಚಾರದಲ್ಲಿ ವ್ಯತ್ಯಯಗಳು ಉಂಟಾಗಲಿಕ್ಕೆ ಸ್ಟಾರ್ಟ್ ಆಗಿದೆ. ಅಥವಾ ತಂದೆ ಆರೋಗ್ಯದಲ್ಲಿ ಸಮಸ್ಯೆ ಬರ್ಬೋದು, ಯಾತೋ ತಂದೆ ನಿಮ್ಮನ್ನು ಬಿಟ್ಟು ದೂರ ಹೋಗ್ಬೋದು, ಅಥವಾ ತಂದೆ ಆಲ್ರೆಡಿ ದೂರನೇ ಇದ್ದಾರೆ ಅಂತ ಹೇಳ್ಬೋದು, ಅಥವಾ ಫಾರಿನ್ನಲ್ಲಿ ಇದ್ದಾರೆ, ಅಥವಾ ತಾಯಿಯಿಂದ ದೂರ ಇದ್ದಾರೆ ಅಂತ ಹೇಳ್ಕೊಳ್ಳಿ. ಸೊ ಇಂತಹ ಪರಿಸ್ಥಿತಿ ಕೂಡ ಅಲ್ಲಿ ನಿರ್ಮಾಣ ಆಗುವಂಥ ಸಾಧ್ಯತೆಗಳು ತೀರಾ ಜಾಸ್ತಿ ಅಂತೇಳಿ ನಾನು ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ. ಓಕೆ, ಸೊ ನಮ್ಮ ವೃಷಭ ಲಗ್ನದವರಿಗೆ ತೋ ಯಾವಾಗ ಇವರ ಒಂದು ಒಡ ಹುಟ್ಟಿದವರು ವಿಚಾರದಲ್ಲಿ ನೋಡ್ಕೊಳ್ಬೇಕು. ಒಡ ಹುಟ್ಟಿದವರು ಬಹಳ ಇಮೋಷನಲ್ ಆಗಿರ್ತಾರೆ, ತುಂಬಾ ಚೆನ್ನಾಗಿರ್ತಾರೆ, ಪರವಾಗಿಲ್ಲ. ಬಟ್ ಅಷ್ಟು ಸುಲಭ ರಿಸಲ್ಟ್ ಕೂಡ ಅವ್ರಿಗೆ ಇರುವುದಿಲ್ಲ ಅಂತ ಹೇಳಿದೆ. ತುಂಬ ಎಲ್ಲೊಂದು ಕಡೆ ಕೆಲವೊಂದು ವಿಚಾರ, ಅದರಲ್ಲೂ ಕೂಡ ಮದುವೆ ವಿಚಾರದಲ್ಲಿ, ಮದುವೆ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಭೂಮಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವರ ಒಡ ಹುಟ್ಟಿದವರು ಬಹಳಷ್ಟು ಸಫರ್ ಆಗ್ತಾರೆ, ಖುದ್ದು ನೀವು ಕೂಡ ಸಫರ್ ಆಗ್ತೀರಾ. ಇಂಥ ಒಂದು ಪರಿಸ್ಥಿತಿ ಅಂತೂ ಖಂಡಿತ ಇದ್ದೇ ಇರ್ತದೆ ನಮ್ಮ ವೃಷಭ ಲಗ್ನದವರಿಗೆ. ಅದೇ ವೃಷಭ ಲಗ್ನಕ್ಕೆ ಮನೆ ವಿಚಾರಕ್ಕೆ ಬಂದಾಗ, ಅಲ್ಲೋ ಆ ಭೂಮಿ ವಿಚಾರ ಮನೆ ವಿಚಾರಕ್ಕೆ ಏನೇ ವಿಶೇಷ ರೀತಿಯಲ್ಲಿ ಬಂದಾಗ ಡೆಫಿನೆಟ್ ಆಗಿ ಅದು ಸ್ವಲ್ಪ ಪ್ರಾಬ್ಲಮೆಟಿಕ್ ಅಂತ ಹೇಳ್ತೇನೆ. ತುಂಬ ಸುಲಭವಾಗಿ ಮನೆ ಮಾಡಲಿಕ್ಕೆ ಅದು ಬಿಡುವುದಿಲ್ಲ. ಮನೆ ಮಾಡಿದರೂ ಕೂಡ ಮನೆಯಲ್ಲಿ ಈ ಏನು ಹೇಳ್ತಾರೆ ಮತ್ತು ಸ್ವಲ್ಪ ಉಷ್ಣ ಪರಿಸ್ಥಿತಿ, ಉಷ್ಣ ಅಂದರೆ ಸ್ವಲ್ಪ ಗರ್ಮಿ, ಸ್ವಲ್ಪ ಉಷ್ಣದ ಪರಿಸ್ಥಿತಿ ಆ ಮನೆಯಲ್ಲಿರ್ತದೆ. ಅಥವಾ ಆರೋಗ್ಯದಲ್ಲಿ ಬಾರಿ ಬಾರಿಗೂ ಸಮಸ್ಯೆ ಕ್ರಿಯೇಟ್ ಆಗುತ್ತೆ, ಅಥವಾ ಮನೆಯಲ್ಲಿ ಜಗಳಗಳು ಬರಲಿಕ್ಕೆ ಸ್ಟಾರ್ಟ್ ಆಗ್ತವೆ. ಅದಕ್ಕೋಸ್ಕರ ಮನೆ ಮಾಡುವಾಗ ಅದನ್ನು ಯಾವ ರೀತಿ ಮನೆ ಮಾಡ್ತಾ ಇದ್ದರೆ ಸೊ ನೀವು ನೋಡ್ಕೊಳ್ಬೇಕಾದಂಥ ಅನಿವಾರ್ಯತೆ ಉಂಟು. ಕೆಲವೊಮ್ಮೆ ಮನೆ ಮಾಡಲಿಕ್ಕೇ ಸಮಸ್ಯೆ, ಇವರಿಗೆ ಮನೆ ಯಾವಾಗ ಆಗುತ್ತೆ, ಮಕ್ಕಳು ಆದ ನಂತರ, ಮಕ್ಕಳು ಆದ ನಂತರ ಹೇಗೆ ಮಕ್ಕಳು ಬೆಳೀತಾ ಹೋಗ್ತಾರೆ ಆ ಮೂಮೆಂಟಲ್ಲಿ ಇವರಿಗೆ ಮನೆ ಆಗುತ್ತೆ, ಅಥವಾ ಸ್ನೇಹಿತರ ಸಹಾಯದ ಮುಖಾಂತರ ಮನೆ ಆಗುತ್ತೆ ಅಂತ ಒಂದು ಇಂಡಿಕೇಷನ್ ಇರ್ತದೆ. ಇವರ ತಾಯಿ ಬಹಳಷ್ಟು ಕಷ್ಟಗಳನ್ನು ಲೈಫಲ್ಲಿ ಅನುಭವಿಸೇ ಇರ್ತಾರೆ 100%. ಅದು ಕೂಡ ತಾಯಿ ತಂದೆಯಿಂದ ತೊಂದರೆಯನ್ನು ಅನುಭವಿಸಿರ್ತಾರೆ. ವೈವಾಹಿಕ ಜೀವನ ತುಂಬ ಚೆನ್ನಾಗಿರುವುದಿಲ್ಲ, ತಾಯಿ ಕೂಡ ಅಷ್ಟೇ ಸ್ಟ್ರಾಂಗ್ ಆಗಿರ್ತಾರೆ, ತಾಯಿ ಕೂಡ ಯಾರಿಗೂ ಬಿಟ್ಟು ಕೊಡೋದಿಲ್ಲ, ಅಷ್ಟು ಬಗ್ಗುವಂಥ ಸ್ವಭಾವ ಅಂತೂ ತಾಯಿಯಲ್ಲಿ ಕೂಡ ಇರುವುದಿಲ್ಲ. ತಾಯಿ ಕೂಡ ಜಗಳ ಗಂಟಿನೇ ಆಗಿರ್ತಾರೆ, ಜಗಳ ಮಾಡ್ತಾನೆ ಇರ್ತಾರೆ. ಇದೊಂದು ಪರಿಸ್ಥಿತಿ ಬೇರೆ, ಅದರ ಜೊತೆಗೆ ಅವರ ವೈವಾಹಿಕ ಜೀವನ ಕೂಡ ಎಲ್ಲೊಂದು ಕಡೆ ಡಿಸ್ಟರ್ಬೆನ್ಸ್ಗೆ ಒಳಗಾಗುವಂಥ ಸಾಧ್ಯತೆಗಳು ತೀರಾ ಜಾಸ್ತಿ. ಅದರ ಜೊತೆಗೆ ಮನೆಯಲ್ಲಿ ಎಲ್ಲೊಂದು ಕಡೆ ಏನು ಮನೆ ಮಾಡಿರ್ತೀರ ಅಲ್ಲೇನಾಗುತ್ತೆ, ಯಾತೋ ಸೂರ್ಯನ ಬೆಳಕು ಬಹಳ ಜಾಸ್ತಿನೇ ಬೀಳ್ತಾ ಇರ್ಬೋದು ನಿಮ್ಮ ಮನೆ ಒಳಗಡೆ, ಅಥವಾ ಅಲ್ಲಿ ಈ ಒಂದು ಕುಜನಿಗೆ ಸಮ ಎನರ್ಜಿ ಬಹಳಷ್ಟು ಜಾಸ್ತಿನೇ ಕ್ರಿಯೇಟ್ ಆಗುವಂಥ ಸಾಧ್ಯತೆ ತೀರಾ ಆಗೇನಾಗುತ್ತೆ, ಬಾರಿ ಬಾರಿಗೂ ಆರೋಗ್ಯದಲ್ಲಿ ಸಮಸ್ಯೆ ಅಥವಾ ಪಿತ್ತ ಇಂಬ್ಯಾಲೆನ್ಸ್ ಆಗುವಂಥ ಸಾಧ್ಯತೆಗಳು ತೀರಾ ಜಾಸ್ತಿ. ಅಥವಾ ರಕ್ತ ರಿಲೇಟೆಡ್ ಯಾವುದಾದ್ರೂ ಪ್ರಾಬ್ಲಮ್ ಬರುವಂಥ ಸಾಧ್ಯತೆಗಳನ್ನು ತಳ್ಳಿ ಹಾಕುವಂತಿಲ್ಲ. ಮನೆ ಕಟ್ಟುವಾಗ ಒಳ್ಳೆಯ ವಾಸ್ತುತಜ್ಞರನ್ನ ಭೇಟಿ ಮಾಡಿ ಯಾವ ರೀತಿ ನಕ್ಷೆ ಬೇಕು, ಯಾವ ರೀತಿ ಮನೆಯನ್ನು ಮಾಡಿ ಅದನ್ನೆಲ್ಲ ವಿಚಾರ ಮಾಡಿ ವಾಸ್ತು ಪ್ರಕಾರ ಮನೆ ಕಟ್ಟಲಿಕ್ಕೆ ಪ್ರಯತ್ನ ಮಾಡಿದಾಗ ಡೆಫಿನೆಟ್ ಆಗಿ ಇವರಿಗೆ ಒಳ್ಳೆಯ ರಿಸಲ್ಟನ್ನು ಪಡ್ಕೊಳ್ಳಿಕ್ಕೆ ಖಂಡಿತ ಸಾಧ್ಯತೆ. ಒಟ್ಟಾರೆ ಮನೆ ಆಗುವುದು ಯಾತೋ ಸ್ನೇಹಿತರ ಸಹಾಯದ ಮುಖಾಂತರ, ಸ್ನೇಹಿತರ ನಿಮಗೆ ಸ್ನೇಹಿತರ ಜೊತೆಗೆ ಹೇಳಿದರೆ ಮನೆ ಆಗಬೇಕೇನೋ, ತೋ ಖಂಡಿತವಾಗಿ ಅದು ಆಕ್ಟಿವೇಟ್ ಆಗುತ್ತೆ. ಮನೆ ಆಗುವಂಥ ಯೋಗ ಭಾಗ್ಯಲ್ಲಿ ಕ್ರಿಯೇಟ್ ಆಗುತ್ತೆ. ಅದು ಮಕ್ಕಳಾದರೂ ನಿಮಗೆ ಅಲ್ವಾ, ಹೆಣ್ಣಾಗಲಿ ಗಂಡಾಗಲಿ, ಅದು ಮಕ್ಕಳಾದರೂ, ಮಕ್ಕಳಾದ ನಂತರ ಮನೆ ಆಗುವಂಥ ಯೋಗ ಭಾಗ್ಯ ಕೂಡ ನಿಮ್ಮ ಪಾಲಿಗೆ ತೀರಾ ಜಾಸ್ತಿ ಅಂತ. ಹಾಂ, ನೀವು ಸ್ನೇಹಿತರನ್ನು ಮತ್ತು ನಿಮ್ಮ ಸ್ನೇಹಿತರಿರ್ಬೋದು, ಆನಂತರ ನಿಮ್ಮ ಮಕ್ಕಳಿರ್ಬೋದು, ಬಹಳಷ್ಟು ಪ್ರೀತಿ ಅಂತೂ ಮಾಡಿಯೇ ಮಾಡ್ತೀರಾ, ಅದು ವಿಷಯ ಬೇರೆ ಅಂತ ಹೇಳ್ತೇನೆ. ನ್ಯೂಟ್ರಿಷನ್ ತುಂಬ ಚೆನ್ನಾಗಿ ಕೊಡ್ತೀರಾ, ಅವರಿಗೆ ಒಳ್ಳೆಯ ವಾತ್ಸಲ್ಯವನ್ನು ಕೊಡ್ತೀರಾ, ಇದೆಲ್ಲ ನಿಮ್ಮ ಬಳಿ ಇರುವಂಥದ್ದು. ಬಟ್ ಮನೆ ವಿಚಾರಕ್ಕೆ ಬಂದಾಗ ಡಿಲೇ ಆಗುವಂಥದ್ದು, ಕಂಫರ್ಟೇಬಲ್ ಆಗಿ ಇಲ್ಲದೇ ಇರುವಂಥದ್ದು, ಅಥವಾ ಅಲ್ಲಿ ಏನಾದರೂ ಆರೋಗ್ಯದ ಸಮಸ್ಯೆಯನ್ನು ನೀವು ಎದುರಿಸ್ತಾ ಇರುವಂಥ ಸಾಧ್ಯತೆಗಳು ತೀರಾ ಜಾಸ್ತಿ. ಅರ್ಥ ಮಾಡ್ಕೊಂಡು ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಬಂದ್ಬಿಡ ನಮ್ಮ ವೃಷಭ ಲಗ್ನದವರಿಗೆ ವಿಶೇಷವಾಗಿ ಇವರ ಮಕ್ಕಳ ವಿಚಾರ, ರೈಟನೇ, ಮಕ್ಕಳ ವಿಚಾರ, ಸ್ನೇಹಿತರ ವಿಚಾರ, ವಿದ್ಯೆಯ ವಿಚಾರ ಹೇಗಪ್ಪ ಇರ್ತದೆ, ಪರವಾಗಿಲ್ಲ. ವಿದ್ಯೆಯ ವಿಚಾರಕ್ಕೆ ಹೋದಾಗ ಏನಾಗುತ್ತೆ, ಇವರು ಕಾಂಪಿಟೇಟಿವ್ ಲೆವೆಲಲ್ಲಿ ಕೂಡ ವಿದ್ಯೆಯನ್ನು ಕಲಿತಾರೆ ಅಂತ ಇಂಡಿಕೇಷನ್. ಕಾಂಪಿಟೇಟಿವ್ ಲೆವೆಲಲ್ಲಿ ವಿದ್ಯೆಯನ್ನು ಕಲಿತಾರೆ, ತುಂಬ ಚೆನ್ನಾಗಿರ್ತಾರೆ, ಎಲ್ಲ ಎಂಜಾಯ್ಮೆಂಟ್ ಮಾಡ್ತಾರೆ, ಅದೆಲ್ಲ ಓಕೆ. ಬಟ್ ಅಲ್ಲಿ ಏನಾಗುತ್ತೆ, ನಿಮಗೆ ಎಲ್ಲೋ ಒಂದು ಕಡೆ ನಿಮ್ಮ ಸ್ನೇಹಿತರ ಮುಖಾಂತರ ಜಗಳಗಳು, ಪ್ರೀತಿ ಪ್ರೇಮ ಮಾಡಿದರೆ ಅಲ್ಲಿ ಅಬ್ಸ್ಟಕಲ್ಸ್, ಅಥವಾ ಪ್ರೀತಿ ಪ್ರೇಮ ಮಾಡಿದಾಗ ನಿಮಗೆ ಡಿಸ್ಪ್ಯೂಟ್ ಆಗುವಂಥದ್ದು ಇದೆಲ್ಲ ತುಂಬ ಜಾಸ್ತಿ ಇರ್ತದೆ. ಹೊಟ್ಟೆಗೆ ಸಂಬಂಧಪಟ್ಟಂಥ ತೊಂದರೆಗಳನ್ನು ಬಾರಿ ಬಾರಿಗೂ ಅನುಭವಿಸಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿನಿಂದ ಖಂಡಿತ ಇರ್ತದೆ. ನಿಮ್ಮ ಸ್ನೇಹಿತರೇ, ನೀವು ಪ್ರೀತಿ ಮಾಡಿದಂಥ ಸ್ನೇಹಿತರೇ ನಿಮಗೆ ದುಶ್ಮನಾಗಿ ನಿಲ್ತಾರೆ, ನಿಮ್ಮ ಪ್ರೀತಿ ಪ್ರೇಮನೇ ನಿಮಗೆ ದುಶ್ಮನಾಗಿ ನಿಲ್ಲುತ್ತೆ, ಯಾರಿಗೆ ಉಪಕಾರ ಮಾಡಿದರೆ ಅವರೇ ದುಶ್ಮನಾಗಿ ನಿಲ್ತಾರೆ. ಇಂತಹ ಪರಿಸ್ಥಿತಿ, ಯಾರನ್ನು ತುಂಬ ಪ್ರೀತಿ ಮಾಡಿದೆಪ್ಪ, ಯಾರಿಗೂ ತುಂಬಾ ಪ್ರೀತಿ ಕೊಟ್ಟುಬಿಟ್ಟೆ, ಅವರೇ ಕೊನೆಗೆ ನಿಮಗೆ ಉಲ್ಟಾ ನಿಲ್ಲುವಂಥ ಸಾಧ್ಯತೆಗಳು, ಅಥವಾ ಅದು ಸ್ನೇಹಿತರ ವರ್ಗದಿಂದ ಕೂಡ ಎಲ್ಲರೂ ಕೂಡ ಉಲ್ಟಾ ತಿರುಗಿ ನಿಲ್ಲುವಂಥ ಸಾಧ್ಯತೆಗಳು ತೀರಾ ಜಾಸ್ತಿ ಅಂತ. ಇದನ್ನು ನೋಡ್ಕೊಳ್ಬೇಕು ನಮ್ಮ ವೃಷಭ ಲಗ್ನದ. ಅದಕ್ಕೋಸ್ಕರ ಯಾರನ್ನು ಕೂಡ ತೀವ್ರ ಹಚ್ಚಿಕೊಳ್ಳುವ ಹಾಗೆ ಇಲ್ಲ. ನೀವು ನಿಮಗೆ ಏನು ಬಂದಿದೆ, ನೀವು ಏನು ಮಾಡಬೇಕಂದ್ರೆ ಎಲ್ಲೊಂದು ಕಡೆ ನಿಮಗೆ ಮಕ್ಕಳ ವಿಚಾರದಲ್ಲಿ ಮಕ್ಕಳ ಸೇವೆಯನ್ನು ನೀವು ಮಾಡಬೇಕು ಅಂತ ಇಂಡಿಕೇಷನ್ ಇದೆ, ಅಥವಾ
ಮನೆಯಲ್ಲಿ ಮಕ್ಕಳೇ ಆಗಿಲ್ಲ ಅಂದಾಗ ಹೊರಗಡೆ ಎಲ್ಲಾದರೂ ಅನಾಥಾಶ್ರಮದಲ್ಲಿರೋ ಮಕ್ಕಳ ಸೇವೆಯನ್ನು ಮಾಡಿ, ಆಗ ಕೂಡ ಏನಾಗುತ್ತೆ ನಿಮಗೆ ಬಹಳ ಒಳ್ಳೆ ರಿಸಲ್ಟ್ ಬರುತ್ತೆ. ಅಥವಾ ಲೈಫಲ್ಲಿ ಎಂಜಾಯ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿ. ಇಲ್ಲಿವರೆಗೆ ಅದನ್ನು ಮಾಡಿಲ್ಲ, ಅಲ್ಲಿವರೆಗೆ ನಿಮಗೆ ಎಂಜಾಯ್ಮೆಂಟ್ ಇಲ್ಲ, ಮನೋರಂಜನೆ ಮಾಡಲಿಕ್ಕೆ ನಿಮಗೆ ಸಿಗುವುದಿಲ್ಲ, ನಿಮಗೆ ಬೇಕಾದ ಹಾಗೆ ಲೈಫಲ್ಲಿ ನಡೀಲಿಕ್ಕೆ ಅಂತೂ ಅದು ಬಿಡುವುದಿಲ್ಲ ಅಂತ ಹೇಳ್ತೇನೆ. ಸೊ ಅದು ಬಿಡಬೇಕಾದ್ರೆ ಮಕ್ಕಳ ಸೇವೆ ಅತ್ಯುತ್ತಮ ರೀತಿಯಲ್ಲಿ ನೀವು ಮಾಡಲೇಬೇಕಾದಂತಹ ಅನಿವಾರ್ಯತೆ. ಅಥವಾ ರೋಗಗ್ರಸ್ತ ಮಕ್ಕಳಿಗೆ ಟ್ರೀಟ್ಮೆಂಟನ್ನು ಕೊಡಿಸಿ ಅಂತ ಮತ್ತೊಂದು ಇಂಡಿಕೇಷನ್ ಇದೆ. ಸೊ ಅದನ್ನು ಮಾಡಬೇಕಾದಂಥ ಅನಿವಾರ್ಯತೆ ನಿಮ್ಮ ಪಾಲಿಗೆ ಒಂದು ಖಂಡಿತ ಬರ್ಬೋದು. ಅದನ್ನು ಮಾಡಿ ನೋಡಿ ನೋಡಿ ಯಾವ ರೀತಿಯಾದ ರಿಸಲ್ಟನ್ನು ನೀವು ಪಡ್ಕೊಳ್ಳಿಕ್ಕೆ. ಇದೆಲ್ಲ ನೋಡಿ ಇದೆಲ್ಲ ಏನಾಗುತ್ತೆ ಕಾರ್ಮಿಕ ರೆಮಿಡಿ ಅಂತ. ಈ ಕಾರ್ಮಿಕ ರೆಮಿಡಿಯನ್ನು ನೀವೇನಾದರೂ ಇಟ್ಕೊಂಡಾಗ, ಕಾರ್ಮಿಕ ರೀತಿಯಲ್ಲಿ ಇಟ್ಕೊಂಡಾಗ ಅದು ಬಹಳ ಫೇವರಬಲ್ ರಿಸಲ್ಟನ್ನು ನಿಮಗೆ 100% ಕೊಡ್ತದೆ ಅಂತ ಹೇಳಿ ಬಹಳ ಫೇವರಬಲ್ ಆಗುತ್ತೆ. ಕಾರ್ಮಿಕ ರೆಮಿಡಿಯನ್ನು ನೀವು ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಅಂದರೆ ಯಾರಾದರೂ ಮಕ್ಕಳಿರ್ತಾರಲ್ಲ, ಅವರಿಗೆ ಆರೋಗ್ಯದ ಸಮಸ್ಯೆ ಇರ್ತದೆ. ಸೊ ಆರೋಗ್ಯ ಅವರಿಗೆ ಟ್ರೀಟ್ಮೆಂಟ್ ಕೊಡಿಸಿ ಅಥವಾ ಅವರಿಗೆ ಔಷಧಿಯನ್ನು ಕೊಡಿಸಿ, ಓಕೆ ನೋ ಪ್ರಾಬ್ಲಮ್. ಆಗ ಏನಾಗುತ್ತೆ ನೋಡಿ, ನಿಮ್ಮ ಮಕ್ಕಳ ವಿಚಾರದಲ್ಲಿ ಇದ್ದಂಥ ಸಮಸ್ಯೆ ಅಥವಾ ನಿಮ್ಮ ಪ್ರೀತಿ ಪ್ರೇಮ ಸ್ನೇಹ ವಿದ್ಯೆ ಅದರಲ್ಲಿದ್ದ ಅಬ್ಸ್ಟ್ರಕಲ್ ದೂರ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಲೈಫಲ್ಲಿ ಎಂಜಾಯ್ ಮಾಡಲಿಕ್ಕೆ ಶುರು ಮಾಡಿಬಿಡುತ್ತೆ. ತುಂಬ ಚೆನ್ನಾಗಿದೆ, ವರ್ಕ್ ಆಗಿದೆ, ರೈಟ್ ತಾನೆ? ಓಕೆ, ಅದೇ ಮದುವೆ ಜೀವನಕ್ಕೆ ಬಂದಾಗ ನಮ್ಮ ವೃಷಭ ಲಗ್ನದವರಿಗೆ ಡೆಫಿನೆಟಾಗಿ ಅದು ಪ್ರಾಬ್ಲಮ್ ಆಗುತ್ತೆ. ಮದುವೆ ಜೀವನ ತುಂಬ ಸುಲಭ ಅಲ್ಲ ಅಂತ ಹೇಳ್ತೇನೆ. ಮದುವೆ ಜೀವನದಲ್ಲಿ ಇರುವಂಥದ್ದು ಒಂದೇ, ನಿಮ್ಮ ಪಾರ್ಟ್ನರ್ ಯಾರಿರ್ತಾರೆ ಅವರ ಸೇವೆ ಮಾಡಬೇಕು. ಒಂದಂತೂ ಸ್ಪಷ್ಟ, ಮದುವೆ ಜೀವನಕ್ಕೆ ಸಂಬಂಧಪಟ್ಟಂಥ ವಿಚಾರಗಳಲ್ಲಿ ಹೇಗೆ ಮದುವೆ ಆಗುತ್ತೆ ಹಾಗೆಯೇ ಲೈಫಲ್ಲಿ 180 ಡಿಗ್ರಿಯ ಪರಿವರ್ತನೆ ಅಂತೂ 100% ಬರುತ್ತೆ ನಿಮಗೆ. ಅದು ಪರವಾಗಿಲ್ಲ, ಬಟ್ ಆ ಪರಿವರ್ತನೆ ಒಳ್ಳೆಯದು ಕೆಟ್ಟದು ವಿಷಯ ಬೇರೆ. ಪರಿವರ್ತನೆ ಬರುವುದಂತೂ ಪಕ್ಕ. ಒಮ್ಮೆ ಇದ್ದ ಲೈಫು ಮತ್ತೊಮ್ಮೆ ಇರುವುದಿಲ್ಲ, ಬೇರೆಯೇ ಲೈಫ್ ಆಗಿಬಿಡ್ತದೆ, ಅದಂತೂ ಓಕೆ. ಬಟ್ ನಿಮ್ಮ ಪಾರ್ಟ್ನರ್ನ ಸೇವೆ ನೀವು ಮಾಡಿಲ್ಲ ಅಂದಾಗ ಅದು ಬಹಳ ಸಮಸ್ಯೆಯನ್ನು ನಿಮಗೆ ಕೊಡುವ ಸಾಧ್ಯತೆ ತೀರ. ಯಾಕಂದರೆ ನಿಮ್ಮ ಮಧ್ಯೆನೇ ಬಹಳಷ್ಟು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರ್ತದೆ, ಕೆಲವೊಮ್ಮೆ ಡಿಸ್ಪ್ಯೂಟ್ ಆಗುತ್ತೆ, ವಾದ ವಿವಾದಗಳಿರ್ತವೆ, ಗೊತ್ತಿರೋದ್ರಲ್ಲಿ ನೀವೇನು ಮಾಡ್ತೀರಂತ. ಇಂಥ ಒಂದು ಪರಿಸ್ಥಿತಿ ಕ್ರಿಯೇಟ್ ಆಗುತ್ತೆ ನಿಮ್ಮ ಮದುವೆ ಜೀವನಕ್ಕೆ ಸಂಬಂಧಪಟ್ಟದೆ. ಹಾಗಾದರೆ ಮದುವೆ ಜೀವನ ಚೆನ್ನಾಗಿರಬೇಕು. ಒಂದೊಂದು ರೆಮಿಡಿ ಹೇಳಿದೆ ನಿಮಗೆ, ಗೋಧಿಯನ್ನು ನೀರಲ್ಲಿ ಹರಿಯಬಿಡಿ ಅಂತ ಪ್ರತಿ ಆದಿತ್ಯವಾರ ದಿವಸ. ವಿಧಿ ವಿಷಯ ಬೇರೆ. ಆನಂತರ ನೀವೇನು ಮಾಡಬೇಕಾಗುತ್ತೆ, ನಿಮ್ಮ ಪಾರ್ಟ್ನರ್ ಯಾರಿದ್ದಾರೆ ಅವರ ಸೇವೆಯನ್ನೇ ನೀವು ಮಾಡಬೇಕಾಗುತ್ತೆ. ಅವರ ಸೇವೆ ಮಾಡಿದ್ರೇ ಅದು ಅತ್ಯುತ್ತಮವಾದ ರಿಸಲ್ಟನ್ನು ಕೊಡಬಲ್ಲ. ಸೇವೆ ಮಾಡಿಲ್ಲ ಅಂದರೆ ಪ್ರಾಬ್ಲಮ್ ಆಗ್ಬೋದು ನಿಮಗೆ, ರೈಟ್ ತಾನೆ? ಸೊ ಇದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಆ ಸೇವೆ ಮಾಡೋದಂದ್ರೆ ಏನು, ಕಾಲೊತ್ತುವುದಂತೂ ಸೇವೆ ಅಲ್ಲ, ರೈಟ್ ತಾನೆ? ಅದು ವಿಷಯ ಬೇರೆ, ಓಕೆನ? ಅದನ್ನು ನೀವು ಮಾಡ್ತೀರಿ ಮಾಡಲ್ಲ ವಿಷಯ ಬೇರೆ. ಬಟ್ ಅವ್ರಿಗೆ ಹೇಗೆ ಬೇಕೋ ಹಾಗೆ ನಡ್ಕೊಳ್ಳುವಂಥದ್ದು, ಅವ್ರಿಗೆ ಹೇಗೆ ಬೇಕೋ ಹಾಗೆ ಸರೆಂಡರ್ ಆಗಿರುವಂಥದ್ದು. ಇದನ್ನು ನೀವು ಮಾಡಿದಾಗ ನಿಮ್ಮ ವೈವಾಹಿಕ ಜೀವನದಲ್ಲಿ ಬರತಕ್ಕಂತಹ ಅಬ್ಸ್ಟಕಲ್ಸ್ ಏನುಂಟು ಅದು ದೂರ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದರ ಜೊತೆಗೆ ನೀವೇನಾದರೂ ರಹಸ್ಯ ವಿದ್ಯೆಗಳನ್ನು ಕಲೀಲಿಕ್ಕೆ ಪ್ರಯತ್ನ ಮಾಡ್ತೀರಾ, ಏನಾದರೂ ಡಿಗ್ ಮಾಡ್ತೀರಾ, ಅಂದರೆ ನೀವು ಏನಾದರೂ ಸಂಶೋಧನೆ ಮಾಡ್ತೀರಾ, ರಹಸ್ಯ ವಿದ್ಯೆಗಳನ್ನು ಕಲಿತೀರಾ, ಅದು ಜ್ಯೋತಿಷ್ಯ, ವಾಸ್ತು, ಸಂಖ್ಯಾಶಾಸ್ತ್ರ ಅಥವಾ ಬೇರೆ ಯಾವುದೇ ರಹಸ್ಯ ವಿದ್ಯೆಗಳನ್ನು ಕಲೀಲಿಕ್ಕೆ ಪ್ರಯತ್ನ ಮಾಡ್ತೀರಾ, ಆ ಮೂಮೆಂಟಲ್ಲಿ ನಿಮ್ಮ ವೈವಾಹಿಕ ಜೀವನ ಏನುಂಟು ಅದು ಒಳ್ಳೆ ರೀತಿಯಲ್ಲಿ ಹೋಗುವಂಥ ಯೋಗ ಭಾಗ್ಯ ಕ್ರಿಯೇಟ್ ಆಗುತ್ತೆ. ತುಂಬ ಚೆನ್ನಾಗಿದೆ, ವರ್ಕ್ ಆಗುತ್ತೆ. ಬೇಕಾದರೆ ಮಾಡ್ಬೋದು. ಕೆಲವರಿಗೆ ಏನಾಗುತ್ತೆ, ಮನೆ ಅಂಗಳದಲ್ಲೆಲ್ಲ ತುಂಬಾ ಜಾಗ ಇರ್ತದೆ, ಅಲ್ಲಿ ನೀವು ಡಿಗ್ ಮಾಡಿ ಗಾರ್ಡನಿಂಗ್ ಮಾಡಿದಾಗ ಕೂಡ ನಿಮ್ಮ ವೈವಾಹಿಕ ಜೀವನಕ್ಕೆ ಸಂಬಂಧಪಟ್ಟಂಥ ಅಬ್ಸ್ಟಕಲ್ಸ್ ಏನೋ ದೂರ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾರು ಬೇಕಾದರೂ ಪ್ರಯತ್ನ ಮಾಡಿ ನೋಡ್ಬೋದು ಅಲ್ವ? ಒಂದು ಸ್ವಲ್ಪ ದಿನ ಪ್ರಯತ್ನ ಮಾಡಿ ನೋಡೋದಪ್ಪ ಏನಾಯ್ತು ಈಗ, ರೈಟಾ? ಸೊ ವೈವಾಹಿಕ ಜೀವನ ಯಾವ ರೀತಿ ಬ್ಯಾಲೆನ್ಸಿಗೆ ಬರಲಿಕ್ಕೆ ಶುರು ಆಗುತ್ತೆ ಅದನ್ನು ನೋಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ವಿಶೇಷ ರೀತಿಯಲ್ಲಿ ಇರ್ತದೆ, ರೈಟ್ ತಾನೆ? ಇರ್ತದೆ ತಾನೆ? ಯಾರೆಲ್ಲ ನೋಡಿ ಏನಾಗುತ್ತೆ ಗೊತ್ತಾ, ಯಾರೆಲ್ಲ ಡಿಗ್ ಮಾಡಿ ಗಿಡ ನೆಡ್ತಾರಲ್ವ, ಸೊ ಅವರಿಗೆ ಅಷ್ಟಮದ ಭಾವದಿಂದ ಬರತಕ್ಕಂಥ ಸಮಸ್ಯೆ ನಿವಾರಣೆ ಆಗುತ್ತೆ. ಅಷ್ಟಮದ ಭಾವದಿಂದ ಯಾವುದು ಅಚಾನಕ್ಕಾಗಿ ಪ್ರಾಬ್ಲಮ್ ಕ್ರಿಯೇಟ್ ಆಗಬೇಕು, ಆಕ್ಸಿಡೆಂಟ್ ಆಗಬೇಕು, ಅದೆಲ್ಲ ಆಗುವುದಿಲ್ಲ. ಅವರೆಲ್ಲ ತುಂಬ ಚೆನ್ನಾಗಿರ್ತಾರೆ, ರೈಟ್ ತಾನೆ? ಓಕೆ, ಲಾಸ್ ಅಚಾನಕ್ ಲಾಸ್ ಆಗುವುದೆಲ್ಲ ನಿಂತೋಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ತುಂಬ ಚೆನ್ನಾಗಿ ವರ್ಕ್ ಆಗ ಅದಕ್ಕೇ ನೀವು ಖುದ್ದು ಡಿಗ್ ಮಾಡಿ ಅಲ್ವಾ, ನೀವು ಮಣ್ಣನ್ನು ಅಗೆದು ಖುದ್ದು ನೀವು ಗಿಡ ನೆಡುವಂಥ ಕೆಲಸವನ್ನು ಮಾಡಿ. ಆಗ ನೋಡಿ, ನಿಮ್ಮ ವೃಷಭ ಲಗ್ನದವರು ಕೂಡ ಇದನ್ನು ಮಾಡಿದಾಗ ವೈವಾಹಿಕ ಜೀವನದಲ್ಲಿ ಬರತಕ್ಕಂತಹ ಬಹಳಷ್ಟು ಅಬ್ಸ್ಟಕಲ್ಸ್ ಏನೋ ದೂರ ಆಗುತ್ತೆ. ಅಥವಾ ನೀವು ಜ್ಯೋತಿಷ್ಯವನ್ನೇ ಕಲಿತಾ ಇದ್ದೀರಿ, ರಹಸ್ಯ ವಿದ್ಯೆಗಳನ್ನು ಕಲಿಯುವಂತಹ ಒಂದು ವ್ಯಾಮೋಹವನ್ನು ತೋರಿದ್ದೀರಿ ಅಂದಾಗ ಕೂಡ ನಿಮ್ಮ ವೈವಾಹಿಕ ಜೀವನದಲ್ಲಿ ಇರತಕ್ಕಂತಹ ಅಬ್ಸ್ಟಕಲ್ ದೂರ ಆಗಲಿ ಸ್ಟಾರ್ಟ್ ಆಗಿದೆ. ಅನ್ಯಥಾ ಬಹಳ ತೊಂದರೆಗಳನ್ನು ಅನುಭವಿಸಬೇಕಾದಂತಹ ಅನಿವಾರ್ಯತೆ ಡೆಫಿನೆಟ್ ಆಗಿ ಉಂಟು ಅಂತ ಹೇಳ್ತೇನೆ. ಹೆದರುವಂಥ ಅವಶ್ಯಕತೆ ಇಲ್ಲ. ನಾನು ಹೇಳಿದ ಟೆಕ್ನಿಕ್ಸನ್ನು ಫಾಲೋ ಮಾಡಿ ಖಂಡಿತ ಒಳ್ಳೆಯದಾಗುತ್ತೆ. ನಿಮಗೆ ಒಟ್ಟಾರೆ ನೋಡ್ಲಿಕ್ಕೆ ಹೋದರೆ 35ನೇ ವಯಸ್ಸಿನ ನಂತರ ವೈವಾಹಿಕ ಜೀವನದಲ್ಲಿ ಸುಖ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕಿಂತ ಮುಂಚೆ ಸ್ವಲ್ಪ ಕಷ್ಟ ಅಂತ ಹೇಳಿದ್ರೆ ತುಂಬ ಸುಲಭ ಅಂತೂ ಖಂಡಿತ ಅಲ್ಲ, ರೈಟ್ ತಾನೆ? ಗೊತ್ತಾಯ್ತು. ಅದೇ ರೀತಿ ಭಾಗ್ಯಕ್ಕೆ ಸಂಬಂಧಪಟ್ಟಂಥ ವಿಚಾರಗಳಲ್ಲಿ ಹೈಯರ್ ಎಜುಕೇಷನ್ ಮಾಡಬೇಕು, ವಿದೇಶಕ್ಕೆ ಹೋಗಬೇಕು, ಓಕೆ ಪರವಾಗಿಲ್ಲ ಹೋಗ್ಬೋದು, ಬಟ್ ಅಷ್ಟೇ ಸ್ಟ್ರಗಲನ್ನು ಅನುಭವಿಸಿನೇ ಹೋಗಬೇಕಾಗುತ್ತೆ. ಹೈಯರ್ ಎಜುಕೇಷನ್ ಮಾಡಬೇಕಾದ್ರೂ ಕೂಡ ತುಂಬ ಸ್ಟ್ರಗಲ್ ನಿಮ್ಮ ಪಾಲಿಗೆ ಬರುತ್ತೆ. ತಂದೆಯ ವಿಚಾರ ಬಹಳ ಸ್ಟ್ರಗಲ್ ಆಗಿರ್ತದೆ. ನಿಮ್ಮ ತಂದೆ ರಹಸ್ಯಮಯವಾದ ವ್ಯಕ್ತಿಯಾಗಿರ್ತಾರೆ, ಅವರ ಒಳಗೆ ಏನುಂಟು, ಅವ್ರು ಏನು ಮಾಡ್ತಾರೆ, ಹೊರಗೆ ಹೋಗಿ ಏನು ಮಾಡ್ತಾರೆ, ಯಾವುದು ಕೂಡ ಗೊತ್ತಾಗದಂಥ ವಿಚಾರ. ಒಂದು ಲೆಕ್ಕಕ್ಕೆ ನೋಡ್ಲಿಕ್ಕೆ ಹೋದರೆ ಎಲ್ಲೊಂದು ಕಡೆ ತಂದೆಯನ್ನು ಕಟ್ಟಿ ಹಾಕಿದಾಗೆ ಅವರ ವಿಷಯಗಳನ್ನು ಅವ್ರು ನಿಮ್ಗಂತೂ ಬಿಟ್ಟುಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಅಂಥ ಒಂದು ಪರಿಸ್ಥಿತಿ ನಮ್ಮ ವೃಷಭ ಲಗ್ನದವ್ರಿಗೆ ಇರ್ತದೆ. ಅದಕ್ಕೋಸ್ಕರ ವೃಷಭ ಲಗ್ನದವ್ರಿಗೆ ಯಾವತ್ತಿದ್ರೂ ಕೂಡ ತಂದೆಯ ವಿಚಾರದಲ್ಲಿ ಸಮಸ್ಯೆಗಳನ್ನು ಅನುಭವಿಸ್ತಾರೆ ಅಂತ ಇಂಡಿಕೇಷನ್. ತಂದೆಯ ವಿಚಾರದಲ್ಲಿ ತೊಂದರೆಗಳನ್ನು ಅನುಭವಿಸ್ತಾರೆ, ಭಾಗ್ಯಕ್ಕೆ ಸಂಬಂಧಪಟ್ಟಂತೆ ತೊಂದರೆಗಳನ್ನು ಅನುಭವಿಸ್ತಾರೆ, ಹೈಯರ್ ಎಜುಕೇಷನ್ಗೆ ಸಂಬಂಧ ತೊಂದರೆಗಳನ್ನು ಅನುಭವಿಸ್ತಾರೆ. ಈಗ ಧನುರಾಶಿಯಲ್ಲಿ ಬೇರೆ ಬೇರೆ ಪ್ಲಾನೆಟ್ಸ್ ಬಂದಾಗ ಬೇರೆ ಬೇರೆ ರೀತಿ. ಈಗ ಧನುರಾಶಿಯಲ್ಲಿ ಕೇತು ಬಂದುಬಿಟ್ಟ, 100% ನಿಮ್ಮ ತಂದೆ ರಹಸ್ಯಮಯ ವ್ಯಕ್ತಿನೇ ಅಲ್ವಾ? ಅದೇ ಧನುರಾಶಿಯಲ್ಲಿ ಶುಕ್ರ ಬಂದುಬಿಟ್ಟ, ಎಕ್ಸ್ಟ್ರಾ ಮೆರಿಟಲ್ ಅಫೇರ್ ಬರ್ಬೋದು ತಂದೆಗೇನೆ ಅಲ್ವಾ? ಅಲ್ಲ ಬುಧ ಬಂದುಬಿಟ್ಟ ಅಥವಾ
ಅಕ್ಕಪಕ್ಕದಲ್ಲಿ ಬುಧ ಮತ್ತು ಶುಕ್ರ ಸೇರ್ಕೊಂಡ್ಬಿಟ್ರು ಅಥವಾ ಸೂರ್ಯ ಎಲ್ಲಿದ್ದಾನೆ ಅಲ್ಲಿಂದ ಅಕ್ಕಪಕ್ಕ ಶುಕ್ರ ಮತ್ತು ಬುಧ ಸೇರ್ಕೊಂಡ್ಬಿಟ್ರು 100% ನಿಮ್ಮ ತಂದೆಗೆ ಎಲ್ಲೋ ಒಂದು ಕಡೆ ಎಕ್ಸ್ಟ್ರಾ ಮ್ಯಾರಿಟಲ್ ಅಫೇರ್ ಬರೋ ಅದರ ಮುಖಾಂತರ ಅವ್ರು ನಿಮ್ಮನ್ನೆಲ್ಲ ಕಡೆಗಣಿಸುವಂಥ ಸಾಧ್ಯತೆಗಳನ್ನು ತಳ್ಳಿ ಹಾಕುವಂತಿಲ್ಲ ಅಲ್ವಾ. ಅದೇ ರೀತಿ ಅಲ್ಲಿ ರಾಹು ಬಂದ್ಬಿಟ್ಟ, ರಾಹು ಬಂದಾಗ ತಂದೆ ವ್ಯವಹಾರಗಳೇ ಸರಿ ಇಲ್ಲ ಅಂತ ಇತ್ತು. ತಂದೆ ಏನೋ ತೊಂದರೆಗೆ ಸಿಕ್ಕಾಕ್ಕೊಳ್ತಾರೆ ಅಥವಾ ವ್ಯವಹಾರಗಳೇ ಸರಿ ಇಲ್ಲ, ಯಾರಿಗೋ ಮೋಸ ಮಾಡ್ತಾರೆ, ಇನ್ನೇನೋ ಮಾಡ್ತಾರೆ ಅಂತ ಇಂಡಿಗೇಜ್. ಒಟ್ಟಾರೆ ನೋಡ್ಲಿಕ್ಕೆ ಹೋದರೆ ನಾನು ಸ್ಟಡಿ ಮಾಡಿದ ಪ್ರಕಾರ ವೃಷಭ ಲಗ್ನದವರಿಗೆ ತಂದೆ ವಿಚಾರದಲ್ಲಿ, ಮದುವೆ ವಿಚಾರದಲ್ಲಿ, ಮಕ್ಕಳ ವಿಚಾರದಲ್ಲಿ, ಪ್ರೀತಿ ಪ್ರೇಮ ಮೇಜರ್ ಆಗಿ ಸಮಸ್ಯೆ ಕ್ರಿಯೇಟ್ ಆಯಿತು. ಅಂದರೆ ಅವರ ಜಾತಕದ 6ನೇ ಮನೆ, ಅವ್ರ ಜಾತ 5ನೇ ಮನೆ, 6ನೇ ಮನೆ, 8ನೇ ಮನೆ, 8ನೇ ಮನೆ, 9ನೇ ಮನೆ, ಈ 5 ಭಾವ ಉಂಟಲ್ವಾ, ಇದು ಬಹಳ ಸಮಸ್ಯೆಯನ್ನು ಅನುಭವಿಸುವಂಥದ್ದಾಗಿರ್ತದೆ. ಯಾವತ್ತಿದ್ರೂ ಕೂಡ ಸಮಸ್ಯೆ ಬಂದರೆ ಅದೇ ಪಾಠಲ್ಲಿ ಸಮಸ್ಯೆ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಬೇರೆ ಎಲ್ಲಿಂದ ಕೂಡ ಬರೋದಿಲ್ಲ. ಬೇಕಾದರೆ ವೃಷಭ ಲಗ್ನದವ್ರು ನೋಡ್ಕೊಳ್ಬೋದು ಅಂತ ಹೇಳ್ತಾರೆ. ವೃಷಭ ಲಗ್ನದವರನ್ನು ಕೆಲವರಲ್ಲಿ ಏನು ಮಾಡಿದ್ರು, ವೃಷಭ ಲಗ್ನದವರನ್ನು ಉಪಯೋಗ ಮಾಡ್ಕೊಂಡು ಬಹಳಷ್ಟು ಹಣ ಮಾಡಲಿಕ್ಕೆ ನೋಡ್ತಾರೆ ಅಲ್ವ. ಯಾಕಂದರೆ ವೃಷಭ ಲಗ್ನದವರು ಯಾವುದಕ್ಕೂ ಕೂಡ ಹೇಸುವುದಿಲ್ಲ ಅಥವಾ ಯಾವುದಕ್ಕೂ ಕೂಡ ಎದುರುತ್ತರ ಕೊಡೋದಿಲ್ಲ, ಎಲ್ಲವನ್ನು ಕೂಡ ಪ್ರೀತಿ ಪ್ರೇಮದಿಂದ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಅವ್ರು ಏನೋ ಒಂದು ಮಾಡಿದ್ರಲ್ವ, ಅವರು ಇವರನ್ನು ಉಪಯೋಗ ಮಾಡ್ಕೊಂಡು ಇವರಿಗೆ ಸ್ವಲ್ಪ ಸಂಬಳ ಕೊಟ್ಟು ಕೆಲಸ ಮಾಡಿಸ್ತಾರೆ. ಇವರು ಇಡೀ ದಿನ ಬೇಕಾದರೆ ಕೆಲಸ ಮಾಡ್ತಾರೆ, ಇವರಿಗೆ ಸುಸ್ತಂತೂ ಆಗುವುದೇ ಇಲ್ಲ. ಇಡೀ ದಿನ ಬೆಳಿಗ್ಗೆ ಹಿಡಿದು ರಾತ್ರಿವರೆಗೂ ಕೂಡ ಅಡುಗೆ ಕೋಣೆಯಲ್ಲಿರ್ಬೋದು, ಎಲ್ಲಿ ಬೇಕಾದರೂ ಇರ್ಬೋದು, ಆಫೀಸಲ್ಲಿ ಇರ್ಬೋದು, ಕೆಲಸ ಮಾಡ್ತಾನೆ ಇರ್ತಾರೆ. ಇವ್ರಿಗೆ ಏನು ಅನಿಸುವುದೇ ಇಲ್ಲ ಅಂತ ಹೇಳ್ತಾರೆ. ಅಂಥ ಒಂದು ಪರಿಸ್ಥಿತಿ ನಮ್ಮ ವೃಷಭ ಲಗ್ನದವ್ರಿಗೆ ಅಂತೂ 100% ಇರ್ತದೆ. ನೋಡ್ಕೊಳ್ಳಿ ಅದು ಹೇಗೆ ಇರ್ತದೆ, ರೈಟ್ ತಾನೆ. ಅದೇ ರೀತಿ ಇವರನ್ನು ಮಿಸ್ಯೂಸ್ ಮಾಡಿಕೊಳ್ಳುವವರು ಕೂಡ ತೀರಾ ಜಾಸ್ತಿ. ಈಗ ಆಫೀಸಲ್ಲಿ ಇವರು ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂದಾಗ ಏನಾಗುತ್ತೆ, ಎಲ್ಲೊಂದು ಕಡೆ ಇವರಿಗೇನೆ ಕೆಲಸದ ಒತ್ತಡಗಳನ್ನು ಕೊಡ್ತಾರೆ, ಹೆಚ್ಚು ಕೆಲಸ ಕೊಡ್ತಾರೆ, ಹೆಚ್ಚಿಗೆ ಆ ಒಂದು ಪ್ರೆಷರನ್ನು ಇವ್ರ ಮೇಲೇ ಹಾಕಿಬಿಡ್ತಾರೆ. ಅಂಥ ಒಂದು ಪರಿಸ್ಥಿತಿ ಕೂಡ ಅಲ್ಲಿ ನಿರ್ಮಾಣ ಆಗಿರ್ತದೆ. ನೋಡ್ಕೊಳ್ಳಿ ನಿಮ್ಮ ಒಂದು ಅಂದರೆ ಕೆಲಸವನ್ನು ಕ್ವಿಕ್ ಆಗಿ ಮಾಡ್ತೀರಂತ ಇಂಡಿಗೆ, ನೀವು ಶಾರ್ಟ್ಕಟ್ಟಲ್ಲಿ ಕೆಲಸವನ್ನು ಬಹಳ ಕ್ವಿಕ್ ಆಗಿ ಮಾಡ್ತೀರಾ, ಬಹಳ ಒಳ್ಳೆ ರೀತಿಯಲ್ಲಿ ಮಾಡ್ತೀರಾ, ಯಾರಿಗಾದರೂ ಕೂಡ ಖುಷಿಯಾಗಬೇಕು ನಿಮ್ಮ ಕೆಲಸದ ಮುಖಾಂತರ, ಕೆಲಸವನ್ನು ಮಾತ್ರ ಆ ರೀತಿ ಮಾಡ್ತೀರಾ, ಅದೆಲ್ಲ ನಿಮಗೆ ಪ್ಲಸ್ ಪಾಯಿಂಟ್ ಅಂತ ಹೇಳ್ತೇನೆ, ಭಗವಂತ ಕೊಟ್ಟಂಥ ವರದಾನ. ಸೊ ಅದನ್ನು ನೀವು ಖಂಡಿತ ಮಾಡ್ಬೋದು. ಕೆಲವರಿಗೆಲ್ಲ ಕೆಲಸ ಮಾಡುವಂಥ ಯೋಗನೇ ಇರುವುದಿಲ್ಲ, ಅದು ಕೂಡ ಇರ್ತದೆ ಕೆಲವರಿಗೆಲ್ಲ. ಬಟ್ ಕೆಲಸ ಅಂತೂ ಮಾಡ್ಕೊಳ್ಬೇಕು, ಏನೇ ಇದ್ರೂ ಕೂಡ ಒಂದು ಕೆಲಸ ಮಾಡ್ಕೊಳ್ಳಿ. ಕೆಲಸ ಮಾಡ್ಕೊಂಡಾಗ ಅದರಲ್ಲಿ ಬಹಳ ಚೆನ್ನಾಗಿ ಹೋಗುವಂಥ ಯೋಗ ಅಥವಾ ಕೆಲಸವನ್ನು ಕ್ಲಪ್ತ ಸಮಯದಲ್ಲಿ ನೀವು ಮಾಡುವಂಥದ್ದು ಅಥವಾ ಶಾರ್ಟ್ಕಟ್ಟಲ್ಲಿ ಮಾಡುವಂಥದ್ದು ಅಲ್ವಾ. ಶಾರ್ಟ್ಕಟ್ಟಲ್ಲಿ ಕೆಲಸ ಲಾಂಗ್ ಪೀರಿಯಡ್ ಹೋಗಬೇಕು, ಒಂದು 3 ದಿನದ ಕೆಲಸ ನೀವು ಒಂದೇ ದಿನದಲ್ಲಿ ಮುಗಿಸಿಕೊಡ್ಬೋದು ಅವರಿಗೆ, ಅಂಥ ಒಂದು ಪರಿಸ್ಥಿತಿ. ಅದಕ್ಕೋಸ್ಕರ ಕಾರ್ಯಕ್ಷೇತ್ರಕ್ಕೆ ಸಂಬಂಧಪಟ್ಟ ವಿಚಾರಗಳನ್ನು ನೋಡ್ಲಿಕ್ಕೆ ಹೋದರೆ ಈ ಜಾತಕ ಬಹಳ ಪರ್ಫೆಕ್ಟಾಗಿ ಕೆಲಸ ಅಂತೂ ಮಾಡಿಯೇ ಮಾಡ್ತದೆ. ಏನು ಸಮಸ್ಯೆ ಅಂಥ ಸಮಸ್ಯೆ ಅಂತೂ ಖಂಡಿತ ಆಗಲ್ಲ ಅಂತ ಹೇಳ್ತೇನೆ. ನಿಮಗೆ ಆ್ಯಕ್ಚುಲಿ ಬಾಧೆ ಬರುವಂಥ ರಾಶಿ ಯಾವುದು? ಬಾಧೆ ಬರುವಂಥದ್ದು ಭಾಗ್ಯ ಸ್ಥಾನದಿಂದ, ಅದೇ ತಂದೆಯ ಸ್ಥಾನ ಅಲ್ವಾ. ಅದಕ್ಕೆ ಅಲ್ಲಿಂದ ಬಾಧೆ ಬಂದಿರ್ತದೆ, ಅಲ್ಲಿಂದ ಪ್ರಾಬ್ಲಮ್ ಕ್ರಿಯೇಟ್ ಆಗಿರ್ತದೆ. ಏನು ಮಾಡಬೇಕು ಗೊತ್ತಾಗೋದಿಲ್ಲ, ಸಮಸ್ಯೆಯನ್ನು ಎದುರಿಸ್ತೀರಾ, ರೈಟ್ ತಾನೆ. ಹಾಗಾದರೆ ನಿಮ್ಮ ಇಲ್ಲಿ ಭಾಗ್ಯ ಹೈಯರ್ ಎಜುಕೇಷನ್, ವಿದೇಶ ಪ್ರಯಾಣ, ತಂದೆ, ಧರ್ಮ ಇದೆಲ್ಲವೂ ಕೂಡ ಇನ್ಫ್ಲುಯೆನ್ಸ್ ಆಯ್ತೀಗ, ರೈಟ್ ತಾನೆ. ಎಲ್ಲವೂ ಕೂಡ ಇನ್ಫ್ಲುಯೆನ್ಸ್ ಆಯಿತು, ಅಲ್ಲಿಂದ ಸಮಸ್ಯೆ ಕೂಡ ಬರಲಿಕ್ಕೆ ಶುರು ಆಯ್ತೀಗ. ಸೊ ಏನಾಗುತ್ತೆ ನೋಡಿ, ಎಲ್ಲರ ಜೀವನದಲ್ಲಿ ಸಮಸ್ಯೆ ಅಂತೂ ಇದ್ದೇ ಇರ್ತಾ ಇದ್ದಾನೆ. ಬಟ್ ನಿಮಗೆ ಗೊತ್ತಿರಬೇಕು ನಿಮಗೆ ಆ್ಯಕ್ಚುಲಿ ಸಮಸ್ಯೆ ಯಾವುದರಿಂದ ಬರ್ತಾ ಉಂಟು. ಸೊ ಅದನ್ನು ನೋಡ್ಕೊಳ್ಬೇಕು ಅಲ್ವಾ. ಆ್ಯಕ್ಚುಲಿ ನನಗೆ ವೈವಾಹಿಕ ಜೀವನನೇ ಸಮಸ್ಯೆ ಬರ್ತಾ ಉಂಟಪ್ಪ, ಹಾಗಾದರೆ ಹೆಂಗಸರಾದರೆ ಕುಜ ಮತ್ತು ಗಂಡಸರಾದರೆ ಶುಕ್ರನನ್ನು ಚೆನ್ನಾಗಿಟ್ಕೊಳ್ಳಿಕ್ಕೆ ಪ್ರಯತ್ನ ಅಂತೂ ಮಾಡಬೇಕು. ಇನ್ನು ಆ ಸಮಸ್ಯೆ ಆ್ಯಕ್ಚುಲಿ ಏನು ಬರ್ತಾ ಉಂಟು ಅದು ಕೂಡ ಅಲ್ಲಿ ಮ್ಯಾಟರ್ ಆಗುತ್ತೆ ಅಲ್ವಾ. ಈಗ ಫಾರ್ ಎಕ್ಸಾಂಪಲ್ ಹೇಳಬೇಕಾದ್ರೆ ಗಂಡ ಹೆಂಡತಿ ಮಧ್ಯೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಉಂಟು. ಯಾಕೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಉಂಟು? ಅಥವಾ ಮನೆ ಮಾಡೋ ವಿಚಾರದಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ, ಹಣಕಾಸಿನ ವಿಚಾರ ಮಿಸ್ಅಂಡರ್ಸ್ಟ್ಯಾಂಡಿಂಗ, ಅಥವಾ ಕೆಲವೆಲ್ಲ ಎಕ್ಸ್ಟ್ರಾ ಮೆರಿಟಲ್ ಅಫೇರ್ಸ್ನ ಮಿಸ್ಅಂಡರ್ಸ್ಟ್ಯಾಂಡಿಂಗ, ಆಗ ಅದಕ್ಕೆ ಸಂಬಂಧಪಟ್ಟಂಥ ಪ್ಲಾನೆಟ್ಸ್ ಯಾವುದಿದೆ? ಹಣಕಾಸು ಅಂದರೆ ನೀವು ಧನಾಧಿಪತಿಯನ್ನು ತೆಗೆದುಕೊಂಡ್ರಾಯಿತು, ಭೂಮಿ ವಿಚಾರ ಅಂದರೆ ಕುಜನನ್ನು ತೆಗೆದುಕೊಂಡ್ರಾಯಿತು, ಅಥವಾ 4ನೇ ಮನೆ ಅಧಿಪತಿಯನ್ನು ತೆಗೆದುಕೊಂಡ್ರಾಯಿತು, ಅಥವಾ ನಿಮಗೆ ಎಕ್ಸ್ಟ್ರಾ ಮೆರಿಟಲ್ ಅಫೇರ್ಸ್ ಅದು ಇದು ಅಂದಾಗ ಶುಕ್ರನನ್ನು ತೆಗೆದುಕೊಂಡ್ರಾಯಿತು. ಹಾಗಾದರೆ ಆ ಪ್ಲಾನೆಟ್ಗೇನೆ ಪರಿಹಾರ ಮಾಡಿದಾಗ ಸಮಸ್ಯೆಗಳಿಂದ ಮುಕ್ತರಾಗುವಂಥ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಒಂದೊಂದು ನೆನಪಿಟ್ಕೊಳ್ಳಿ, ಎಲ್ಲದಕ್ಕೂ ಕೂಡ ನಾವೇ ಜವಾಬ್ದಾರು. ನಮ್ಮಿಂದ 100% ಸಾಧ್ಯತೆ ಉಂಟು ಆ ಸಮಸ್ಯೆಗಳನ್ನು ನಿವಾರಣೆ ಮಾಡಿಸ್ಲಿಕ್ಕೆ, ಎಲ್ಲ ರೀತಿಯಲ್ಲಿ ಕೂಡ ಸಾಧ್ಯತೆ ಉಂಟು ಅಂತ ಹೇಳಿದೆ. ಸೊ ಇದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ನೋಡಿ ಯಾವ ರೀತಿಯಲ್ಲಿ ರಿಸಲ್ಟನ್ನು ನೀವು ಪಡೀಲಿಕ್ಕೆ ಸಾಧ್ಯತೆ ಉಂಟು, ಯಾವ ರೀತಿ ರಿಸಲ್ಟ್ ನಿಮ್ಮ ಪಾಲಿಗೆ ಬರಲಿಕ್ಕೆ ಸ್ಟಾರ್ಟ್, ಲೈಫಲ್ಲಿ ಯಾವ ರೀತಿ ಚೇಂಜಸ್ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಗೊತ್ತಾಯ್ತು ನಿಮಗೆ, ರೈಟ್ ತಾನೆ, ಓಕೆನಾ. ಸೊ ಇದು ವೃಷಭ ಲಗ್ನದವರಿಗೆ ಸಂಬಂಧಪಟ್ಟಂಥ ವಿಶೇಷವಾದ ಒಂದು ಮಾಹಿತಿ ಅಂತ ಹೇಳಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಹೇಳಿದೆ ನಿಮಗೆ ವೃಷಭ ಲಗ್ನದವರಿಗೆ ಸಂಬಂಧಪಟ್ಟಂಥ ಎಲ್ಲಿ ಪ್ರಾಬ್ಲಮ್ ಇರ್ತದಂಥ ಪರಿಹಾರ ಕೂಡ ಹೇಳಿಕೊಟ್ಟಿದ್ದೇನೆ. ಸೊ ಅದನ್ನೆಲ್ಲ ಸರಿಯಾದ ರೀತಿಯಲ್ಲಿ ನೀವು ಫಾಲೋ ಮಾಡಲಿಕ್ಕೆ ಪ್ರಯತ್ನ ಮಾಡಿದಾಗ ಅತ್ಯುತ್ತಮ ರೀತಿಯ ರಿಸಲ್ಟನ್ನು ಲೈಫಲ್ಲಿ ಪಡ್ಕೊಳ್ಳಿಕ್ಕೆ ನಮ್ಮಿಂದ ಸಾಧ್ಯತೆ 100% ಉಂಟು ಅಂತ ಹೇಳ್ತೇನೆ. ತುಂಬ ಚೆನ್ನಾಗಿದ್ದು ವರ್ಕ್ ಆಗುತ್ತೆ, ತುಂಬ ಒಳ್ಳೆ ರೀತಿಯಲ್ಲಿ ಇದನ್ನು ಮಾಡ್ಕೊಳ್ಳಿ, ಪ್ರಯತ್ನ ಮಾಡಬೇಕಪ್ಪ, ರೈಟ್ ತಾನೆ, ಓಕೆನಾ. ಅದರ ಜೊತೆಗೆ ಈ ವೃಷಭ ಲಗ್ನದವರು ವಿಶೇಷವಾಗಿ ಹೇಳಬೇಕಾದ್ರೆ ಎಲ್ಲೊಂದು ಕಡೆ ರಾಹುವನ್ನು ಚೆನ್ನಾಗಿಟ್ಕೊಳ್ಳೋದು ಅತ್ಯುತ್ತಮವಾದ ಪರಿಹಾರ. ರಾಹುವನ್ನು ಚೆನ್ನಾಗಿಟ್ಕೊಳ್ಬೇಕಾದ್ರೆ ನಿಮ್ಮ ಮನೆಯ ಮುಂದಿನ ಬಾಗಿಲು ಅಲ್ವಾ, ನಿಮ್ಮ ಮನೆ ಡೋರ್ ಏನುಂಟು ಆ ಡೋರನ್ನು ಬಹಳ ಕ್ಲೀನಾಗಿಟ್ಕೊಳ್ಳೋದು. ಕೆಲವರೆಲ್ಲ ಡೋರಲ್ಲಿ ಏನು ಮಾಡಿರ್ತಾರೆ, ಈ ದೇವರ ಫೋಟೋ ಅದು ಇದೆಲ್ಲ ಹಾಕಿರ್ತಾರೆ. ಆ್ಯಕ್ಚುಲಿ ಮೇಯ್ನ್ ಡೋರಲ್ಲಿ ದೇವರ ಫೋಟೋ ಬರೋದು ಒಳ್ಳೆ ಲಕ್ಷಣ ಅಲ್ಲ. ಕೆಲವರೆಲ್ಲ ಇಡೀ ಡೋರ್ಗೇನೆ
ಆ ದೇವರ ಚಿತ್ರವನ್ನು ಕೆತ್ತಿಸಿರ್ತಾರೆ, ಕೆಲವರಲ್ಲಿ ಲಕ್ಷ್ಮಿಯ ಫೋಟೋ ಕೆತ್ತಿಸಿರ್ತಾರೆ, ಲಕ್ಷ್ಮಿಯ ಚಿತ್ರವನ್ನು ಚಂದ ಮಾಡಿ ಕೆತ್ತಿರ್ತಾರೆ, ನೋಡ್ಲಿಕ್ಕೇನೋ ಚಂದ ಕಾಣ್ತದೆ. ಬಟ್ ನೀವು ರಾತ್ರಿ ಮಲಗುವಾಗ ಬಾಗಿಲು ಹಾಕ್ತೀರಾ, ಲಕ್ಷ್ಮಿ ಹೊರಗೆ ಈಗ ರೈಟಾ, ಲಕ್ಷ್ಮಿ ಹೊರಗಡೆ ಹೋಯ್ತೀಗ ಏನು ಮಾಡ್ತೀರಾ ಈಗ ರೈಟಾ. ಸೊ ಅದಕ್ಕೋಸ್ಕರ ಕಾಮನ್ ಸೆನ್ಸನ್ನು ಉಪಯೋಗ ಮಾಡ್ಕೊಳ್ಬೇಕು. ದೇವರ ಫೋಟೋವನ್ನು ಎಲ್ಲಿ ಹಾಕಬೇಕು ಅಥವಾ ದೇವರಿಗೆ ಸಂಬಂಧಪಟ್ಟ ಚಿತ್ರಗಳನ್ನು ಎಲ್ಲಿ ಬಿಡಿಸಬೇಕು ಅದಕ್ಕೆ ಒಂದೇ ಮಾರ್ಗ, ನಾರ್ತ್ ಈಸ್ಟ್ ಕಾರ್ನರ್. ನಾರ್ತ್ ಈಸ್ಟ್ ಕಾರ್ನರ್ನಲ್ಲಿ ಎಲ್ಲ ಇರಬೇಕೇ ಹೊರತು ದೇವರನ್ನ ಅಲ್ಲಿ ಇಲ್ಲಿ ಇಡುವ ಹಾಗಿಲ್ಲ. ಕೆಲವರೆಲ್ಲ ಅದೆಲ್ಲ ಏನೇನೇನೋ ಸರ್ಕಸ್ ಮಾಡ್ಕೊಳ್ತಾರಪ್ಪ, ಅದೇ ಅದು ಡೋರ್ಗೇನೆ ದೇವರ ಕೆತ್ತನೆಗಳು ಅದು ಇದೆಲ್ಲ ಮಾಡ್ಕೊಂಡಿರ್ತಾರೆ. ಬಾಗಿಲು ಹಾಕಿದಾಗ ದೇವರು ಹೊರಗೆ ರೈಟ್ ತಾನೆ, ಅಂತ ಪರಿಸ್ಥಿತಿ ಏನು ಮಾಡ್ತೀರಾ ಈಗ, ಸಮಸ್ಯೆ ಆಗಬೇಕು ತಾನೆ. ಕೆಲವು ಲಕ್ಷ್ಮಿ ಫೋಟೋ ಲಕ್ಷ್ಮಿಯ ಚಿತ್ರಗಳನ್ನು ಅಂಟಿಸ್ಕೊಂಡಿರ್ತದ್ದು ತುಂಬ ಚೆನ್ನಾಗಿ, ಓಕೆ ನೋಡಲಿಕ್ಕೆ ಚೆನ್ನಾಗಿದೆ. ಮತ್ತೆ ಅಲ್ಲಿ ಬಾಗಿಲು ಹಾಕಿದಾಗ ಲಕ್ಷ್ಮಿ ಹೊರಗೆ, ರಾತ್ರಿ ಮಲಗಿದಾಗ ಲಕ್ಷ್ಮಿ ಹೊರಗೆ, ಇಂಥ ಪರಿಸ್ಥಿತಿ ಏನು ಮಾಡ್ತೀರಿ. ಇದರ ಮುಖಾಂತರ ನಿಮ್ಮ ಲಕ್ಷ್ಮಿ ಹೊರಗೇನೆ ತಾನೆ ಯಾವತ್ತಿದ್ರು ಕೂಡ ಹಣಕಾಸನ್ನು ಮಾಡಲಿಕ್ಕೆ ಬಿಡಲಿಕ್ಕಿಲ್ಲ. ಆನಂತರ ನಿಮ್ಮ ಮೇಯ್ನ್ ಡೋರ್ ಅಂತ ನೋಡಿ, ಅದು ರಿಲೇಟೆಡ್ ಟು ರಾಹು, ರಾಹುಗೆ ಸಂಬಂಧಪಟ್ಟದ ಎನರ್ಜಿ ನಿಮ್ಮ ಮನೆಯ ಮೇಯ್ನ್ ಡೋರ್ ಅದು. ಆ ಮೇಯ್ನ್ ಡೋರನ್ನು ಯಾವತ್ತಿದ್ರು ಕೂಡ ಬಹಳ ಕ್ಲೀನಾಗಿ ಇಟ್ಕೊಳ್ಬೇಕಾಗುತ್ತೆ. ಅಲ್ಲಿ ಯಾವುದೇ ಕಾರಣ ಕೂಡ ದೇವರ ಫೋಟೋಗಳನ್ನು ಹಾಕ್ಕೊಳ್ಳುವ ಹಾಗೆ ಇಲ್ಲ. ನೀವು ಇದನ್ನು ಅರ್ಥ ಮಾಡ್ಕೊಳ್ಳಿ. ಒಂದು ವೇಳೆ ಅಲ್ಲಿ ದೇವರ ಫೋಟೋ, ಕೆಲವರೆಲ್ಲ ಗಣಪತಿ ಫೋಟೋ ಇಟ್ಕೊಂಡಿರ್ತಾರೆ, ಇನ್ನು ಕೆಲವರಿಗೆ ದೃಷ್ಟಿ ಗಣಪತಿ ಅಂತ ಅದನ್ನು ಇಟ್ಕೊಂಡಿರ್ತಾರೆ, ಇನ್ನು ಕೆಲವರು ಭೂತರಾಜನ ಫೋಟೋ ಅಂತ ಅದನ್ನು ಇಟ್ಕೊಂಡಿರ್ತಾರೆ, ಇನ್ನು ಕೆಲವು ಬೇರೆ ಬೇರೆ ರೀತಿಯಲ್ಲಿ ಫೋಟೋಗಳನ್ನು ಇಟ್ಕೊಂಡಿರ್ತಾರೆ ರೈಟ್ ತಾನೆ. ಸೊ ನೆನ್ಪಿಟ್ಕೊಳ್ಳಿ, ನಿಮ್ಮ ಮನೆಯ ದ್ವಾರದಲ್ಲಿ ಮೇಲ್ಗಡೆಗೆ ಗಣಪತಿ ಫೋಟೋ ಇಟ್ಟಿದ್ದೀರ ಅಂತ ಇಟ್ಕೊಳ್ಳೋಣ. ಏನಾಯ್ತು ಈಗ, ಮನೆಯಲ್ಲಿ ತಂದೆ ಮತ್ತು ಮಗನಿಗೆ ಜಗಳಂತೂ ಆಗಬೇಕು ರೈಟಾ. ಗಣಪತಿ ಮೂರ್ತಿ ಗಣಪತಿ ತಂದೆ ಮಗನಿಗೆ ಜಗಳಂತೂ ಆಗಬೇಕು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರಬೇಕು. ಅವರು ಚೆನ್ನಾಗಿ ಹೋಗೋದಂತೂ ಇಲ್ಲ, ಅವರಿಗೆ ಅಂಡರ್ಸ್ಟ್ಯಾಂಡಿಂಗ್ ಇರುವುದಿಲ್ಲ. ಈ ಪರಿಸ್ಥಿತಿಯನ್ನು ಕೋಲ್ಗೊಟ್ಟು ಪೆಟ್ಟದಿಂದಾಗೆ ನಾವೇ ಮಾಡ್ಕೊಳ್ಳೋದು ರೈಟ್ ತಾನೆ, ಇಂಥ ಒಂದು ಪರಿಸ್ಥಿತಿ. ಅದಕ್ಕೋಸ್ಕರ ಇವತ್ತು ನೆನ್ಪಿಟ್ಕೊಳ್ಳಿ, ಮೇಯ್ನ್ ಡೋರನ್ನು ಯಾವುದೇ ಕಾರಣ, ಯಾಕಂದರೆ ಮೇಯ್ನ್ ಡೋರ್ ರಾಹುಗೆ ಸಂಬಂಧಪಟ್ಟದ್ದು. ನೀವೇನು ದೇವರ ಫೋಟೋನ ಹಾಕ್ತೀರಾ, ಗುರುವಿಗೆ ಸಂಬಂಧಪಟ್ಟದ್ದು. ಜಾತಕದಲ್ಲಿ ಏನಾಯಿತು, ಗುರು ಮತ್ತು ರಾಹುವಿನ ಕನೆಕ್ಷನ್ ಬಂತೀಗ. ಸೊ ಗುರು ಮತ್ತು ರಾಹುವಿನ ಕನೆಕ್ಷನ್ ಬಂದಾಗ ಏನಾಯಿತು, ಲೈಫಲ್ಲಿ ದೊಡ್ಡ ಮಟ್ಟಿಗೆ ನೀವು ಮೋಸ ಹೋಗ್ಬೋದು, ಅಥವಾ ನಿಮಗೆ ಆ ಪ್ರಗತಿ ಅಂತ ಏನು ಬೇಕು, ಅಭಿವೃದ್ಧಿ ಅಂತ ಏನು ಬೇಕು, ಅಬಂಡೆನ್ಸ್ ಅಂತ ಏನು ಬೇಕು, ಅದು ನಿಮ್ಮ ಪಾಲಿಗಂತೂ ಬರಲಿಕ್ಕೆ ಬಿಡುವುದಿಲ್ಲ. ಇನ್ನೊಂದು ವಿಚಾರ ಏನಂದರೆ, ಅಲ್ಲಿನೇ ದೇವರ ಫೋಟೋ ಹಾಕ್ಕೊಳ್ತೀರಾ, ಅದರ ಕೆಳಗಡೆನೇ ಶೂಸನ್ನು ಪ್ಲೇಸ್ ಮಾಡ್ತೀರಾ, ನಿಮ್ಮ ಪಾದರಕ್ಷೆಯನ್ನು ಪ್ಲೇಸ್ ಮಾಡ್ತೀರಾ. ಈಗ ಏನಾಯಿತು, ನಿಮಗೆ ಎಷ್ಟೇ ಸಾಲ ಇದ್ದರೂ ಕೂಡ ಅದನ್ನು ತೀರಿಸಲಿಕ್ಕೆ ಅಂತ ಆಗುವುದಿಲ್ಲ ನಿಮ್ಮ ಹತ್ರ ಅಲ್ವಾ. ಸಾಲ ತೀರಿಸಿ ಕಷ್ಟ ಆಗುತ್ತೆ, ಸಾಲ ತೀರಿಸಿಗೆ ಆಗುವುದಿಲ್ಲ, ಸಾಲ ಬಿಡುವುದಿಲ್ಲ ನಿಮ್ಮನ್ನು ಅಲ್ವಾ. ಅಥವಾ ನಿಮಗೆ ಇ ಎಮ್ ಐ ಕಟ್ಟಲಿಕ್ಕೇ ಅದು ಮೇಂಟೈನ್ ಮಾಡಲಿಕ್ಕೇ ಪ್ರಾಬ್ಲಮ್ ಆಗುವ. ಸೊ ಆಗ ಶೂಸನ್ನೆಲ್ಲ ಒಂದು ಸೈಡಿಗೆ ಇಡಬೇಕಾದಿತ್ತು, ಬಾಕ್ಸ್ ಮಾಡಿ ಇಡಬೇಕಾದಿತ್ತು. ಆನಂತರ ದೇವರ ಫೋಟೋ ಇದ್ದರೆ ಅದನ್ನು ರಿಮೂವ್ ಮಾಡಬೇಕಾದಿತ್ತು. ಈಗ ನನ್ನ ಮಾತು ಕೇಳಿ ರಿಮೂವ್ ಮಾಡಬೇಡಿ, ನಿಮ್ಮ ಮನೆಯವ್ರ ಹತ್ರ ವಿಚಾರ ವಿಮರ್ಶೆ ಮಾಡಿ ಅದನ್ನು ರಿಮೂವ್ ಮಾಡಿ. ಒಳ್ಳೆ ರಿಸಲ್ಟ್ ನಿಮ್ಮ ಪಾಲಿಗೆ ಬರುವ ಸಾಧ್ಯತೆ ತೀರಾ ಜಾಸ್ತಿ. ಆನಂತರ ಪ್ರತಿದಿನ ನಿಮ್ಮ ಹೊಸ್ತಿಲಿ ನೋಡಿ ಅದನ್ನು ಒಂದು ತಾಮ್ರದ ಚೊಂಬಿನಲ್ಲಿ ನೀರನ್ನು ಇಟ್ಟು ಆ ಹೊಸ್ತಿಲನ್ನು ಒರೆಸಬೇಕು ಅಥವಾ ತೊಳಿಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗೆ ಬರ. ಅದನ್ನು ಮಾಡಿದಾಗ ರಾಹುವಿನ ಪೊಸಿಷನ್ ನಿಮಗೆ ಚೆನ್ನಾಗಿದ್ದಾಗ, ರಾಹು ಒಳ್ಳೆ ರಿಸಲ್ಟನ್ನು ಕೊಡ್ತಾ ಇದ್ದಾನಂದಾಗ, ವಿಶೇಷವಾಗಿ ವೃಷಭ ಲಗ್ನದವ್ರಿಗೆ ಲೈಫಲ್ಲಿದ್ದಂತಹ ಭಾಳಷ್ಟು ಆಬ್ಸ್ಟಕಲ್ಸ್ ಏನೋ ದೂರ ಆಗುತ್ತೆ ಅಥವಾ ಪ್ರತಿಯೊಬ್ಬರಿಗೂ ಆಗುತ್ತೆ. ಸೊ ಇದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ತುಂಬ ಚೆನ್ನಾಗಿ ನಿಮ್ಮ ಬಾಗಿಲು ಯಾವತ್ತಿರೋ ಬಹಳ ಶುಚಿತ್ವವನ್ನು ಕಾಪಾಡಿಕೊಳ್ಳುವಂತಿರಬೇಕು. ಆ ಬಾಗಿಲಿನ ಆರ್ಪಾರ್ ಅಂದರೆ ಅಕ್ಕಪಕ್ಕದಲ್ಲಿ ಕೂಡ ರಂಗೋಲಿಯನ್ನು ಬಿಡಿಸಿ ಪರವಾಗಿಲ್ಲ, ಬಟ್ ಅಲ್ಲಿ ಶೂಸ್ ಚಪ್ಪಲು ಅದು ಇದು ತೊಳೆಯದೇ ಇರುವಂಥ ಮ್ಯಾಟ್, ಇನ್ನೊಂದಷ್ಟು ಗಲೀಜು, ಅದರಲ್ಲಿ ಒಂದಷ್ಟು ದೇವರ ಫೋಟೋಗಳು ಅಥವಾ ಕೆಲವರೆಲ್ಲ ಈ ಹಾರಗಳನ್ನು ಹಾಕ್ತಾರೆ ರೈಟಾ, ದೇವಸ್ಥಾನ ತರ್ತಾರೆ ಹಾರ ಹಾಕ್ತಾರೆ, ಇನ್ನು ಕೆಲವರು ಪ್ಲಾಸ್ಟಿಕ್ ಸಾಮಾನುಗಳನ್ನು ಹಾಕ್ತಾರೆ, ಇನ್ನು ಕೆಲವರು ಈ ಶಂಖ ಅದೆಲ್ಲ ಬರ್ತಾರೆ ಅದನ್ನೆಲ್ಲ ಹಾಕಿರ್ತಾರೆ, ಸಣ್ಣ ಸಣ್ಣ ಕವಡೆ ಶಂಖ ಅದು ಇದರಲ್ಲಿ ನಿಮಗೆ ಸಮುದ್ರ ಅದನ್ನೆಲ್ಲ ಹಾಕಿರ್ತಾರೆ. ನೋ, ಇದೆಲ್ಲ ನಿಷಿದ್ಧ ಅಂತ ಹೇಳ್ತೇನೆ, ಹಾಕುವ ಹಾಗೇನಿಲ್ಲ, ಅದನ್ನು ಹಾಗೇನೆ ಪ್ಲೇನ್ ಬಿಟ್ಟುಬಿಡಿ, ಏನು ಸಮಸ್ಯೆ ಆಗಲ್ಲ ರೈಟ್ ತಾನೆ. ಸೊ ಇದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಯಾವಾಗ ಇದನ್ನೆಲ್ಲ ಮಾಡ್ತೀರಾ ಆವಾಗೇನೆ ಲಕ್ಷ್ಮಿಯ ಪ್ರವಾಹ ಅಂತೂ ಬಂದೇ ಬರ್ತದೆ, ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಅದರ ಜೊತೆಗೆ ನಿಮ್ಮ ಬಾಗಿಲು ಹೇಗಿರಬೇಕು, ಏನು ಬಾಗಿಲು ಮಾಡಿರ್ತೀರ ಅದು ವಿಶೇಷವಾಗಿ ಕಲಾತ್ಮಕವಾಗಿರಬೇಕು ತುಂಬ. ಅದರಲ್ಲಿ ಏನಾದರೂ ಒಂದು ಕಲೆಯನ್ನು ಬಿಡಿಸಿ, ಹೂವಿನ ಚಿತ್ರಗಳನ್ನು ಬಿಡಿಸಿ, ಅದು ಪರವಾಗಿಲ್ಲ, ಅದು ಅಲ್ಟಿಮೇಟ್ ರಿಸಲ್ಟ್ ನಿಮಗೆ. ಅದು ಬಿಟ್ಟು ನೀವು ದೇವರ ಫೋಟೋ ಅದು ಇದು ಬೇಕು ಅಂತ ಅಲ್ಲಿ ಏನೋ ಕೆತ್ತಿಸ್ಕೊಂಡಾಗ ಬಹಳ ಸಮಸ್ಯೆಯನ್ನು ಎದುರಿಸಬೇಕಾದ ಅನಿವಾರ್ಯತೆ ಉಂಟು. ಅಥವಾ ಹಣಕಾಸಲ್ಲಿ ಲಾಸ್ ಆಗ್ಬೋದು ನೀವು, ಹಣಕಾಸು ಮೋಸ ಹೋಗ್ಬೋದು ನೀವು. ಆ ಅಭಿವೃದ್ಧಿ ಅಂತ ಏನುಂಟು, ಅಬಂಡ ನಿಮ್ಮ ಪಾಲಿಗೆ ಬಾರದೇ ಇರುವಂಥ ಸಾಧ್ಯ ತೀರಾ ಜಾಸ್ತಿ. ಈಗಲೇ ಬೇಕಾದ್ರೆ ನೋಡ್ಕೊಳ್ಳಿ, ನಿಮ್ಮ ಮನೆಯ ಹೊರಗಡೆ ಅಥವಾ ದರ್ವಾಜ ಹೊರಗಡೆ. ಅದಕ್ಕೋಸ್ಕರ ನಮ್ಮ ವೃಷಭ ಲಗ್ನದವ್ರಿಗೆ ರಾಹುವನ್ನು ಕಂಟ್ರೋಲ್ ಮಾಡೋದು ಅತಿ ಅಗತ್ಯ ಅಂತ ಹೇಳ್ತೇನೆ. ರಾಹುವನ್ನು ಕಂಟ್ರೋಲ್ ಮಾಡಿ ಇಟ್ಕೊಳ್ಬೇಕಾಗುತ್ತೆ. ರಾಹುವನ್ನು ಕಾಣ ಮೊತ್ತ ಮೊದಲನೆಯ ಟೆಕ್ನಿಕೇ ನಿಮ್ಮ ಮೇಯ್ನ್ ಡೋರನ್ನು ನೀವು ತುಂಬ ಚೆನ್ನಾಗಿ ಇಟ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋದು. ಮೇಯ್ನ್ ಡೋರ್ ರಾಹು ಆದರೆ ಬ್ಯಾಕ್ ಡೋರ್ ಬಂದು ಯಾರು, ಬ್ಯಾಕ್ ಡೋರ್ ಬಂದು ನಿಮ್ಮ ಕೇತು ರೈಟ್ ತಾನೆ. ಬ್ಯಾಕ್ ಡೋರ್ ಕೇತು, ಮೇಯ್ನ್ ಡೋರ್ ರಾಹು. ಸೊ ವಿಶೇಷ ರೀತಿಯಲ್ಲಿರುವಂಥದ್ದು ಬ್ಯಾಕ್ ಡೋರ್ ಕೂಡ ಚೆನ್ನಾಗಿರಬೇಕು, ಮೇಯ್ನ್ ಡೋರ್ ಕೂಡ ಚೆನ್ನಾಗಿರಬೇಕು. ಈಗ ಫ್ಲ್ಯಾಟಲ್ಲಿ ಒಂದೇ ಡೋರ್ ಇರೋದು ಏನಪ್ಪ ಮಾಡೋದು, ಪರವಾಗಿಲ್ಲ ಒಂದೇ ಡೋರನ್ನು ಮೇಂಟೈನ್ ಮಾಡಿ, ಏನು ಸಮಸ್ಯೆ ಆಗಲ್ಲ ನಿಮಗೆ ರೈಟ್ ತಾನೆ. ಹಾಗಾದರೆ ಬ್ಯಾಕ್ ಡೋರ್ ಚೆನ್ನಾಗಿರಬೇಕು ತಾನೆ, ಅದು ಕೇತು ತಾನೆ, ಅದು ಬ್ಲಾಕೇಜು ತಾನೆ, ಅನ್ಯಥಾ ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ತಾನೆ ಆತ ಕೂಡ ರೈಟ್ ತಾನೆ. ಓಕೆನಾ, ನಿಮ್ಮ
ಜಾತಕದ ಮೂರನೇ ಮನೆ ನಿಮ್ಮ ಮೈನ್ ಡೋರ್ ಆಗಿರ್ತದೆ, ಜಾತಕದ ಹನ್ನೊಂದನೇ ಮನೆ ನಿಮ್ಮ ಬ್ಯಾಕ್ ಡೋರ್ ಆಗಿರ್ತದೆ. ಹಾಗಾದರೆ ಜಾತಕದ ಮೂರನೇ ಮನೆ ಮತ್ತು ಹನ್ನೊಂದನೇ ಮನೆಯನ್ನು ಯಾವತ್ತೂ ಮೇಂಟೈನ್ ಮಾಡಿ ಇಟ್ಕೊಳ್ಬೇಕು. ಮೂರನೇ ಮನೆ ಅಂದ್ರೇನು? ಅದು ಬಂದು ಮಿಥುನ ರಾಶಿ, ಹನ್ನೊಂದನೇ ಮನೆ ಅದು ಬಂದು ಕುಂಭ ರಾಶಿ. ಮಿಥುನ ರಾಶಿ ಯಾವುದಕ್ಕೆ ಸಂಬಂಧಪಟ್ಟಂತೆ? ಕಮ್ಯುನಿಕೇಷನ್ಗೆ ಸಂಬಂಧಪಟ್ಟಂತೆ, ಕಮ್ಯುನಿಕೇಟ್ಗೆ ಸಂಬಂಧಪಟ್ಟಂತೆ. ನೀವು ಯಾರ ಜೊತೆ ಹೇಗೆ ಕಮ್ಯುನಿಕೇಟ್ ಮಾಡ್ತೀರಿ ಎಂಬುದನ್ನು ತಿಳಿಸ್ಕೊಡುವಂಥದ್ದೇ ನಿಮ್ಮ ಮೂರನೇ ಮನೆ. ಅದೇ ರೀತಿ ಹನ್ನೊಂದನೇ ಮನೆ ಲಾಭ ಬರುವಂಥದ್ದು, ವಿಶೇಷ ರೀತಿಯಲ್ಲಿ ಗುರು ಹಿರಿಯರ ಆಸ್ತಿ ಬರುವಂಥದ್ದು, ಗುರು ಹಿರಿಯರ ಬ್ಲೆಸ್ಸಿಂಗ್ ಬರುವಂಥದ್ದು, ನಿಮಗೆ ಮೊದಲೇ ಹುಟ್ಟಿದವರ ಆಸ್ತಿ ಪಾಸ್ತಿ ಬ್ಲೆಸ್ಸಿಂಗ್ಸ್ ಎಲ್ಲವೂ ಕೂಡ ಬರುವಂಥದ್ದು. ಅದು ಹನ್ನೊಂದನೇ ಮನೆ, ಅಲ್ಲಿ ಕೇತು ವಿರಾಜಮಾನನಾಗಿಬಿಟ್ಟ ಅಲ್ವಾ. ಸೊ ತೋ ನೋಡ್ಕೊಳ್ಳಿ ಏನಾಗುತ್ತೆ ಅಂತ, ಬ್ಲಾಕೇಜ್ ಬರ್ಬೋದು. ಆಗ ನಿಮ್ಮ ಮನೆಯ ಹಿಂದಿನ ಡೋರ್ ಅಂದರೆ ನಿಮ್ಮ ಮನೆ ಬ್ಯಾಕ್ ಡೋರ್ ಅಂತ ಏನುಂಟು, ಅದು ಯಾವಾಗ ಸರಿಯಾದ ರೀತಿಯಲ್ಲಿಲ್ಲ. ಕೆಲವರ ಬ್ಯಾಕ್ ಡೋರ್ ಇರ್ತದೆ, ಅಲ್ಲಿ ಅಡುಗೆ ಎಲ್ಲ ಮಾಡಿರ್ತಾರೆ, ಕಪ್ಪು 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 ಬಂದಿರ್ತದೆ. ಓಕೆ, ಲಾಭನೇ ಬರಲಿಕ್ಕೆ ಬಿಡುವುದಿಲ್ಲ, ಅದು ಬಂದರೂ ಕೂಡ ಲಾಭ ನಿಲ್ಲಲಿಕ್ಕೆ ಬಿಡುವುದಿಲ್ಲ ನಿಮ್ಮನ್ನು. ಕೆಲವರೆಲ್ಲ ಬ್ಯಾಕ್ ಡೋರನ್ನು ಓಪನೇ ಮಾಡಲ್ಲ, ಅದು ಹಾಗೇ ಇಟ್ಟು ಬಿಟ್ಟಿರ್ತಾರೆ, ಓಪನ್ ಮಾಡದೇನೆ, ಅಥವಾ ಅದನ್ನು ಕ್ಲೀನ್ ಕೂಡ ಮಾಡಲ್ಲ ಅಂತ ಒಂದು ಪರಿಸ್ಥಿತಿ. ಮೈನ್ ಡೋರಿಗೆ ಒಂದಷ್ಟು ಚಿತ್ರಗಳನ್ನು ಬಿಡಿಸಿರ್ತೀರಾ, ಬ್ಯಾಕ್ ಡೋರಿಗೆ ಏನು ಕೂಡ ಇರುವುದಿಲ್ಲ ಅಲ್ವಾ ಅಂತ ಒಂದು ಪರಿ. ಓಕೆ, ಸೊ ಎರಡು ಡೋರ್ಗಳನ್ನು ಬಹಳ ಚೆನ್ನಾಗಿ ಇಟ್ಕೊಳ್ಳೋದ್ರಿಂದ ನಿಮ್ಮ ಜಾತಕದ ಮೂರನೇ ಮನೆ ಮತ್ತು ಹನ್ನೊಂದನೇ ಮನೆಯನ್ನು ಬಹಳ ಚೆನ್ನಾಗಿ ಮೇಂಟೈನ್ ಮಾಡಲಿಕ್ಕೆ ಸಾಧ್ಯತೆ ಉಂಟು. ಆ ಎರಡು ರಾಶಿಗಳು, ಅದರಲ್ಲಿ ಕೂಡ ಮಿಥುನ್ ರಾಶಿ ಮತ್ತು ಕುಂಭ ರಾಶಿ, ಇದೆರಡು ಕೂಡ ವಾಯುತತ್ವದ ರಾಶಿಗಳು. ಅದರ ಮಧ್ಯೆ ಇರುವಂಥದ್ದೇ ತುಲಾ ರಾಶಿ, ಅದು ಕೂಡ ವಾಯುತತ್ವದ ರಾಶಿಗಳು. ಯಾವಾಗ ನೀವು ಸಮಾಜಕ್ಕೆ ಕನೆಕ್ಟ್ ಆಗಬೇಕು ಆ ರಾಶಿಗಳೇ ಕೆಲಸ ಮಾಡಬೇಕು. ಆ ರಾಶಿಗಳು ಕಾಮಕ್ಕೆ ಸಂಬಂಧಪಟ್ಟಂತೆ ಕೆಲಸ ಮಾಡುತ್ತೆ, ಕಾಮನಿಗೆ ಸಂಬಂಧಪಟ್ಟಿದೆ. ಧರ್ಮ ಅರ್ಥ ಕಾಮ, ಕಾಮದ ರಾಶಿಗಳು ಇದೆಲ್ಲ. ಕಾಮ ಅಂದ್ರೇನು? ಆಸೆಗಳನ್ನು ಈಡೇರಿಸುವಂಥ ರಾಶಿಗಳು, ನಿಮ್ಮ ಇಚ್ಛೆಗಳನ್ನು ಪೂರೈಸುವಂಥ ರಾಶಿಗಳು. ಈ ರಾಶಿಗಳಿಗೆ ಸಂಬಂಧಪಟ್ಟಂತೆ ನಿಮ್ಮ ಮನೆಯನ್ನು ಆ ರೀತಿಯಾಗಿ ನೀವು ಮೇಂಟೈನ್ ಮಾಡಿದಾಗ ನಿಮ್ಮ ಆಸೆ ಇಚ್ಛೆಗಳು ಪೂರೈಕೆ ಆಗಲಿಕ್ಕೆ ಸ್ಟಾರ್ಟ್ ಆಗ್ತವೆ, ರೈಟ್ ತಾನೇ? ಸೊ ಬಹಳ ಈಸಿ ವೇಯಲ್ಲಿ ಆಗುತ್ತೆ, ತುಂಬ ಸುಲಭ ರೀತಿಯಲ್ಲಿ ಆಗುವಂಥದ್ದಂತೂ 100% ಆಗಿ ಆಗುತ್ತೆ. ಬೇಕಾದರೆ ಟ್ರೈ ಮಾಡಿ ನೋಡಿ ಅಂತೆ. ದಯವಿಟ್ಟು ಇವತ್ತು ನನ್ನ ಮಾತನ್ನು ಕೇಳಿಸ್ಕೊಂಡು ಎಲ್ಲೋ ಒಂದು ಕಡೆ ನಿಮ್ಮ ಬಾಗಿಲನ್ನು ಒಡಿಸೋದು ದೇವ್ರ ಫೋಟೋ ದಯವಿಟ್ಟು ಮಾಡಬೇಡಿ. ಯಾರಾದರೂ ಎಕ್ಸ್ಪರ್ಟ್ ವಾಸ್ತು ತಜ್ಞರಿದ್ದರೆ ಅವ್ರನ್ನ ಕರ್ಸ್ಕೊಂಡು ಬಂದು ನಾನು ಇದನ್ನು ಮಾಡಬೇಕಪ್ಪ ಬೇಡವಪ್ಪ ಅಂತ ಇಟ್ಕೊಂಡು ಅದ ನಂತರ ಡಿಸಿಷನ್ ತಗೊಳ್ಳಿ. ಅಥವಾ ನಿಮಗೆ ಅದರಿಂದ ಸಮಸ್ಯೆ ಬರ್ತಾ ಉಂಟು ಅಂತ ಆದಾಗ ಕೂಡ ಅವರನ್ನು ಕರೆದುಕೊಂಡು ಬಂದು ಅದಕ್ಕೆ ಸಂಬಂಧಪಟ್ಟಂತೆ ಟ್ರೀಟ್ಮೆಂಟನ್ನು ಮಾಡಿ. ಯಾರೂ ಬೇಡ ಅಂತ ಹೇಳಲ್ಲ, ರೈಟ್ ತಾನೆ? ಅದು ಬಹಳ ಫೇವರಬಲ್ದ ರಿಸಲ್ಟನ್ನು ನಿಮ್ಮ ಪಾಲಿಕೊಡುತ್ತೆ. ಅದೊಂದು ರಹಸ್ಯವನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಪ್ಪ. ಸೊ ದಯವಿಟ್ಟು ಇದನ್ನೆಲ್ಲ ಫಾಲೋ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ನೋಡಿ ಲೈಫಲ್ಲಿ ಯಾವ ರೀತಿಯಾದಂತಹ ಒಂದು ರಿಸಲ್ಟನ್ನು ನೀವು ಪಡ್ಕೊಳ್ಳಿಕ್ಕೆ ನಿಮ್ಮಿಂದ ಖಂಡಿತ ಸಾಧ್ಯತೆ ಉಂಟು ಅಂತ ಹೇಳ್ತಾರೆ. ಯಾಕಂದರೆ ನಿಮ್ಮ ಥರ್ಡ್ ಹೌಸ್ ಒಂದು ಆಕ್ಟಿವೇಟ್ ಆದಾಗ, ನಿಮ್ಮ ಥರ್ಡ್ ಹೌಸ್ ಅಲ್ವಾ, ಥರ್ಡ್ ಹೌಸ್ ಅಂದರೆ ನಿಮ್ಮ ಮನೆಯ ಮೇಯ್ನ್ ಡೋರ್, ಅದಕ್ಕೆ ಆಧಿಪತ್ಯ ಬಂದು ರಾಹು. ಓಕೆ, ಸೊ ಥರ್ಡ್ ಹೌಸ್ ನಿಮಗೆ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಉಂಟು, ಮೇಯ್ನ್ ಡೋರ್ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಉಂಟು ಅಂದಾಗ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಉನ್ನತ ಮಟ್ಟಕ್ಕೆ ಹೋಗುವಂಥ ಯೋಗ ಭಾಗ್ಯ ಅಂತೂ ಕ್ರಿಯೇಟ್ ಆಗುತ್ತೆ. ಯಾವುದೇ ಲಗ್ನ ಇದ್ದರೂ ಕೂಡ ಯೋಗ ಭಾಗ್ಯ ಕ್ರಿಯೇಟ್ ಆಗುತ್ತೆ. ಥರ್ಡ್ ಹೌಸ್ ಅದು ಇನಿಷಿಯೇಟ್ ಮಾಡುವಂತಹ ರಾಶಿ ಅಲ್ವಾ, ನಿಮ್ಮ ಲಗ್ನಕ್ಕೆ ಮೂರನೇ ಮನೆ ಇನಿಷಿಯೇಟ್ ಮಾಡುವಂಥ ರಾಶಿ ಅಂದರೆ ನಿಮ್ಮ ಇಚ್ಛೆಗಳು ಏನೇ ಇದ್ದರೂ ಕೂಡ ಪೂರೈಕೆ ಮಾಡಬೇಕಾದ್ರೆ ಥರ್ಡ್ ಹೌಸ್ ಇವತ್ತು ಚೆನ್ನಾಗಿರಬೇಕು, ಮೂರನೇ ಮನೆ ಚೆನ್ನಾಗಿರಬೇಕು. ಮೂರನೇ ಮನೆ ಬಂದು ರಿಲೇಟೆಡ್ ಟು ಸಬ್ ಕಾನ್ಷಿಯಸ್ ಮೈಂಡ್ಗೆ ಸಂಬಂಧಪಟ್ಟಂತೆ ಕೆಲಸ ಮಾಡ್ತದೆ. ಯಾವಾಗ ಥರ್ಡ್ ಹೌಸ್ ಚೆನ್ನಾಗಿರ್ತದೆ ಅಥವಾ ನಿಮ್ಮ ವಾಯುತತ್ವದ ರಾಶಿಗಳು ಚೆನ್ನಾಗಿರ್ತವೆ ಅದರಲ್ಲಿ ಕೂಡ ಥರ್ಡ್ ಹೌಸ್ ಚೆನ್ನಾಗಿರ್ತದೆ, ಅಲ್ಲಿ ವಾಯುತತ್ವದ ರಾಶಿನೇ ಇದೆ, ಮಿಥುನ್ ರಾಶಿ ಇದೆ, ಆಗೇನಾಗುತ್ತೆ? ನೀವು ಬೇರೆಯವರ ಲೈಫನ್ನು ನಿಮ್ಮ ಮಾತಿನಿಂದಲೇ ಬದಲಾಯಿಸ್ಬೋದು ನೀವು 100%, ರೈಟ್? ನಿಮ್ಮ ಮಾತಿನಿಂದಲೇ. ಅದಕ್ಕೆಲ್ಲ ಕೆಲವರು ಕೇಳ್ತಾರಲ್ವ, ಏ ನಾನು ಹೆಂಡತಿ ನನ್ನ ಮಾತನ್ನೇ ಕೇಳುವುದಿಲ್ಲ, ಅಥವಾ ಗಂಡ ನನ್ನ ಮಾತನ್ನೇ ಕೇಳುವುದಿಲ್ಲ, ಮಕ್ಕಳು ನನ್ನ ಮಾತು. ಯಾಕಂದರೆ ನಿಮ್ಮ ವಾಯುತತ್ವದ ರಾಶಿಗಳು ಬೀಡಾಯಿಸಿವೆ. ಹಾಗಾದರೆ ನಿಮ್ಮ ಮೇಯ್ನ್ ಡೋರ್ ಮತ್ತು ಬ್ಯಾಕ್ ಡೋರ್ ಪ್ರಾಬ್ಲಮ್ ಇದೆ, ರೈಟ್ ತಾನೆ? ಹಾಗಾದರೆ ಅದನ್ನು ಸರಿ ಮಾಡಿಕೊಂಡಾಗ ಅವರು ನಿಮ್ಮ ಮಾತನ್ನು ಕೇಳ್ಬೋದು, ಅನ್ಯತ ಕೇಳದೆ ಹೋಗುವಂಥ ಸಾಧ್ಯತೆಗಳು ಕೂಡ ತೀರಾ ತೀರಾ ಜಾಸ್ತಿ ಅಂತ ಹೇಳಿದೆ. ಯಾವಾಗ ವಾಯುತತ್ವ ರಾಶಿಗಳು ಚೆನ್ನಾಗಿಲ್ಲ ಅಂದಾಗ ನಿಮ್ಮ ಮಾತನ್ನು ಯಾರೂ ಕೇಳೋಕೆ ಇಷ್ಟಪಡಲ್ಲ, ನಿಮ್ಮ ಮಾತು ಅವರಿಗೆ ಬೇಕಾಗಿಲ್ಲ, ಯಾರನ್ನು ಕೂಡ ಚೇಂಜಸ್ ಮಾಡೋದು ನಿಮ್ಮಲ್ಲಿ ಅಂತೂ ಇರುವುದಿಲ್ಲ, ಆ ಕೆಪಬಿಲಿಟಿ ನಿಮ್ಮಲ್ಲಿ ಅಂತೂ ಇರುವುದಿಲ್ಲ ಅಂತ ಹೇಳ್ತೇನೆ. ಸೊ ಇದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಬಹಳ ಚೆನ್ನಾಗಿ ವರ್ಕ್ ಆಗುವಂಥದ್ದು, ರೈಟಾ? ಓಕೆ, ಅರ್ಥ ಆಯ್ತಪ್ಪ. ಸೊ ಇವತ್ತು ನೋಡ್ಕೊಳ್ಳಿ ನಿಮ್ಮ ಮೇಯ್ನ್ ಡೋರನ್ನು ಯಾವ ರೀತಿ ನೀವು ಮೇಂಟೈನ್ ಮಾಡ್ತೀರಾ, ರೈಟ್ ತಾನೆ? ಸೊ ದಯವಿಟ್ಟು ಅವಸರದ ನಿರ್ಣಯಗಳು ಖಂಡಿತ ಬೇಕಾಗಿಲ್ಲ. ನಿಮಗೆ ಇಷ್ಟು ನಿಮ್ಮ ಕೈಯಲ್ಲಿ ಉಂಟೇನು, ಕ್ಲೀನ್ ಮಾಡ್ಕೊಳ್ಬೋದು ನೀವು, ರೈಟ್ ತಾನೆ? ನೀವು ಕ್ಲೀನ್ ಮಾಡ್ಕೊಂಡು ಹೋಗ್ಬೋದು, ಇದೆಲ್ಲ ಒಳ್ಳೆ ರೀತಿ ಕೆಲಸ ಮಾಡಿ. ಕ್ಲೀನ್ ಅಂತೂ ಇಟ್ಕೊಳ್ಬೋದು, ಕ್ಲೀನ್ ಆಗಿ ಇಟ್ಕೊಳ್ಬೋದು, ಮೇಂಟೈನ್ ಮಾಡು, ಅದೆಲ್ಲ ನಿಮ್ಮ ಕೈಯಲ್ಲಿರೋ ಹಾರ ಹಾಕೋದು ಬೇಕಾಗಿಲ್ಲ, ಅಗರಬತ್ತಿ ಹಚ್ಚೋದಕ್ಕೆ ಪರವಾಗಿಲ್ಲ, ಪೂಜೆ ಮಾಡಿ, ಓಕೆ ನೋ ಪ್ರಾಬ್ಲಮ್. ರಾಹು ಅಂದರೆ ನಾಗದೇವರಿಗೆ ಪೂಜೆ ಮಾಡಿದ ಹಾಗೆ, ಏನು ಸಮಸ್ಯೆ ಇಲ್ಲ, ರೈಟ? ಇಷ್ಟಂತೂ ಮಾಡ್ಬೋದು ತಾನೆ. ಇನ್ನು ಒಡೆಯುವುದು ಬಡಿಯುವುದು ಅದು ಹಾಕೋದು ಇದು ಹಾಕೋದು ಸೆಕೆಂಡರಿ, ಅದು ವಿಷಯ ಬೇರೆ. ಈಗ ಸದ್ಯದ ಮಟ್ಟಿಗೆ ಕ್ವಿಕ್ ಡಿಸಿಷನಲ್ಲಿ ಇಷ್ಟನ್ನಂತೂ ಮಾಡ್ಕೊಳ್ಳಿಕ್ಕೆ ನಿಮ್ಮಿಂದ 100% ಸಾಧ್ಯತೆ ಉಂಟು ಅಂತ ಇದೆ. ಓಕೆ, ರಾಹುವಿನ ವಿಚಾರ ಬಂದಾಗ ಇವತ್ತು ಹೇಗೂ 4 ತಾರೀಕು, ಒಂದು ಮಾತು ನೆನ್ಪಿಟ್ಕೊಳ್ಳಿ. ಈ ಫೇಸ್ಬುಕ್ಕನ್ನೆಲ್ಲ ಓಪನ್ ಮಾಡಿದಾಗ ಅದರಲ್ಲೆಲ್ಲ ಅನ್ವಾಂಟೆಡ್ ಕೆಲವೆಲ್ಲ ಅಡ್ವರ್ಟೈಸ್ ಇರ್ತದೆ, ದಯವಿಟ್ಟು ಅಡ್ವರ್ಟೈಸ್ಗೆಲ್ಲ ಕ್ಲಿಕ್ ಕೊಡ್ಲಿಕ್ಕೆ ಹೋಗಬೇಡಿ. ಎಲ್ಲೊಂದು ಕಡೆ ಮೊಬೈಲಲ್ಲಿ ನೀವು ಫೇಸ್ಬುಕ್ಕನ್ನು ನೋಡ್ತಾ ಇದ್ದೀರ, ಅದರಲ್ಲಿ ಕೆಲವೆಲ್ಲ ಅಡ್ವರ್ಟೈಸ್ ಇರ್ತದಪ್ಪ, ಆ ಅಡ್ವರ್ಟೈಸ್ಗೆಲ್ಲ ದಯವಿಟ್ಟು ಕ್ಲಿಕ್ ಕೊಡಬೇಡಿ. ಆ ಅಡ್ವರ್ಟೈಸ್ ಇವತ್ತೊಂದು ಹೆಸರಿನಲ್ಲಿ ಇರ್ತದೆ, ನಾಳೆ ಬೇರೆಯೇ ಹೆಸರಿನಲ್ಲಿ ಇರ್ತದೆ, ರೈಟಾ? ಸೊ ಈ ಅಡ್ವರ್ಟೈಸ್ಗೆಲ್ಲ ನೀವು ಕ್ಲಿಕ್ ಕೊಟ್ಟಾಗ ಏನಾಗುತ್ತೆ, ಆ ಆ್ಯಪ್ ನಿಮ್ಮಲ್ಲಿ ಡೌನ್ಲೋಡ್ ಆಗುತ್ತೆ, ಆಟೋಮೆಟಿಕ್ಲಿ ಡೌನ್ಲೋಡ್ ಆಗಿ ನಿಮ್ಮ ಮೊಬೈಲ್ ಏನಿಟ್ಟು ಬೇರೆ ಮೊಬೈಲ್ ಜೊತೆ ಕ್ಲೋನ್ ಆಗುತ್ತೆ, ರೈಟ್ ತಾನೆ? ಈ ನಿಮ್ಮ ಮೊಬೈಲ್ ಕೂಡ ಅಲ್ಲಿ ಅವರು ಅದನ್ನು ಕ್ಲೋನ್ ಮಾಡಿಕೊಂಡಿರ್ತಾರೆ. ಆಗ ನಿಮ್ಮ
ಮೊಬೈಲ್ನಿರೋ ಎಲ್ಲ ಮಾಹಿತಿಯನ್ನು ಅವರು ಅವರಿಗೆ ಸೋರಿಕೆ ಆಗುತ್ತೆ, ತುಂಬಾ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ. ಸೊ ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ, ತುಂಬ ಸುಲಭ ಅಲ್ಲ. ಆನಂತರ ನೀವು ಆ ಆ್ಯಪನ್ನು ಡಿಲೀಟ್ ಮಾಡಿದರೂ ಕೂಡ ಆ ಆ್ಯಪ್ ಅಲ್ಲಿನೇ ಇರ್ತದೆ, ನೀವು ಗೂಗಲ್ ಅಕೌಂಟ್ಗೆ ಹೋಗಿ ಅದನ್ನು ಡಿಲೀಟ್ ಮಾಡಬೇಕಾಗುತ್ತೆ. ಇದು ಸ್ವಲ್ಪ ಅದು ತುಂಬ ಸುಲಭವಾಗಿ ಆಗುವಂಥದ್ದಲ್ಲ. ಅದಕ್ಕೋಸ್ಕರ ನಿಮ್ಮ ಮಾಹಿತಿ ಇವತ್ತು ಸೋರಿಕೆ ಆಗಬಾರ್ದು ಅಂದರೆ ನಿಮ್ಮ ಒಂದು ಫೇಸ್ಬುಕ್ಕಲ್ಲಿ ಏನೆಲ್ಲ ಅನ್ವಾಂಟೆಡ್ ಥಿಂಗ್ಸ್ ಬರುತ್ತೆ ಅಥವಾ ಅಲ್ಲೇನು ಅಡ್ವರ್ಟೈಸ್ ಬೇರೆ ಬೇರೆ, ದಯವಿಟ್ಟು ಯಾವುದಕ್ಕೂ ಕ್ಲಿಕ್ ಕೊಡ್ಲಿಕ್ಕೆ ಹೋಗಬೇಡಿ. ನೀವು ಒಂದು ಒಂದು ಬಟನ್ ಕ್ಲಿಕ್ ಮಾಡಿದ್ರೆ ಸಾಕು, ನೇರವಾಗಿ ಅದು ಡೌನ್ಲೋಡ್ ಆಗುತ್ತೆ, ಮತ್ತು ಅದನ್ನು ಅಳಿಸೋದು ಕೂಡ ಕಷ್ಟ ಆಗುತ್ತೆ. ಆನಂತರ ಅವ್ರು ನಿಮ್ಮನ್ನು ಆಟ ಆಡಿಸ್ತಾರೆ ಅಂತ ಒಂದು ಪರಿಸ್ಥಿತಿ ಕ್ರಿಯೇಟ್ ಆಗುತ್ತೆ. ಒಂದು ವೇಳೆ ಹಾಗೆ ಉಂಟು ಅಂದರೆ ನಿಮ್ಮ ಮೊಬೈಲ್ನ ಫ್ಲ್ಯಾಶ್ ಮಾಡಿಸಿ, ಅಂದರೆ ಅದನ್ನು ಎಲ್ಲ ಕೂಡ ಅದನ್ನು ತೆಗೆದುಬಿಡಿ. ಆನಂತರ ಗೂಗಲ್ ಅಕೌಂಟಿಗೆ ಹೋಗಿ ಆ ಆ್ಯಪಲ್ಲಿರ್ತದೆ ಅದನ್ನು ಡಿಲೀಟ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಆ ಆ್ಯಪನ್ನು ನೀವು ಡೌನ್ಲೋಡ್ ಮಾಡುವಾಗ ನಿಮಗೆ ನಿಮ್ಮ ಪ್ಲೇಸ್ಟೋರಲ್ಲಿ ಮೆಸೇಜ್ ಅಂತೂ ಬರುತ್ತೆ, ಮೆಸೇಜ್ ಫ್ಲ್ಯಾಶ್ ಆಗುತ್ತೆ, ಇದು ಅನ್ವಾಂಟೆಡ್ ಥಿಂಗ್ಸ್ ಮತ್ತು ಡೇಂಜರ್ ಇದೆ, ಡೇಂಜರ್ ಇದೆ, ಡೇಂಜರ್ ಬರುತ್ತೆ. ಒಂದು ವೇಳೆ ಅದರ ಮೇಲೆ ಕೂಡ ನೀವು ಮಾಡಿಕೊಂಡಾಗ ಬಹಳಷ್ಟು ಸಮಸ್ಯೆಗಳನ್ನು ಎದುರಿಸಬೇಕಾದಂತಹ ಅನಿವಾರ್ಯತೆ ಉಂಟು. ಇನ್ನು ಕೆಲವೊಮ್ಮೆ ಏನಾಗುತ್ತೆ, ಫೇಸ್ಬುಕ್ಕಲ್ಲಿ ನೀವು ಹೋದಾಗ ಅದರಲ್ಲೆಲ್ಲ ಈ ಕೆಲವೆಲ್ಲ ವಸ್ತುಗಳಿರ್ತವೆ, ಅಂದರೆ ಪ್ರಿಂಟರ್ ಇರ್ಬೋದು. ಈಗ ಎಪ್ಸಾನ್ ಪ್ರಿಂಟರ್, ಎಪ್ಸಾನ್ ಪ್ರಿಂಟರ್ ನಾರ್ಮಲ್ ಆಗಿ ಬರುವಂಥದ್ದು ಮಿನಿಮಮ್ ಅಂದರೆ 11,000 ಬರುತ್ತೆ, ರೈಟ್ ತಾನೆ? ಅವ್ರದ್ದು ಎಪ್ಸಾನ್ ಪ್ರಿಂಟರ್ ಏನೇ ಇದ್ರು ಮಿನಿಮಮ್ ಒಂದು 11,000, ಅದಕ್ಕಿಂತ ಕಡಿಮೆ ಅದಿರ್ಬೋದು. ಬಟ್ ಒಂದು ಒಳ್ಳೆ ಪ್ರಿಂಟರ್ ಬೇಕಾದರೆ 11,000 ಪಡ್ಕೊಳ್ಬೇಕು. ಇವರೇನು ಅಡ್ವರ್ಟೈಸ್ ಕೊಟ್ಟಿರ್ತಾರೆ, 840 ರೂಪಾಯಿಗೆ ನಿಮಗೆ ಪ್ರಿಂಟರ್ ಕೊಡ್ತೇವೆ ಅಂತ, ರೈಟ್ ತಾನೆ? ಆನಂತರ ಗೂಗಲ್ ಪೇ ಮಾಡಿ ಅಂತ ಇದೆಲ್ಲ, ಓಕೆನಾ? ಮತ್ತೆ ಅವ್ರದ್ದೇ ವ್ಯಕ್ತಿಗಳು ಬಂದು ಅಲ್ಲಿ ಮೆಸೇಜ್ ಹಾಕೋದು, ನನಗೆ ಪ್ರಿಂಟರ್ ಬಂತು, ಹಾಗೆ ಬಂತು, ಹೀಗೆ. ದಯವಿಟ್ಟು ಇದರಲ್ಲೆಲ್ಲ ಮೋಸ ಹೋಗಬೇಡಿ. ಯಾಕಂದರೆ ಎಪ್ಸಾನ್ ಕಂಪನಿಗೇ ಸಾಧ್ಯ ಇಲ್ಲ ಪ್ರಿಂಟರನ್ನು ಅಷ್ಟು ಕಡಿಮೆ ಬೆಲೆಗೆ ಕೊಡಲಿಕ್ಕೆ, ಇವರೆಲ್ಲಿಂದ ಕೊಡ್ತಾರೆ? ಅವ್ರು 1 ಪೈಸೆ ಕಡಿಮೆ ಮಾಡಲ್ಲ. 850 ರೂಪಾಯಿಗೆ ಯಾರು ಇವ್ರ ಅಪ್ಪಗೆ ಅಂತ ಕೊಡ್ತಾನೆ, ಇಲ್ಲ ತಾನೇ? ಸೊ ಅರ್ಥ ಮಾಡ್ಕೊ, ಅದೆಲ್ಲ ಫ್ರಾಡ್ ಅಂತ ಹೇಳ್ತೇನೆ, ಓಕೆನಾ? ಸೊ ಇಂಥ ಫ್ರಾಡ್ಗೆಲ್ಲ ಬಲಿಯಾಗಲಿಕ್ಕೆ ಹೋಗಬೇಡಿ ಅಂತ ಹೇಳ್ತೇನೆ. ಇನ್ನು ಕೆಲವು ತುಂಬ ಅಡ್ವರ್ಟೈಸ್ ಬರುತ್ತೆ ನಿಮ್ಮ ಶುಗರನ್ನು ಕಂಟ್ರೋಲ್ ಮಾಡುವಂಥದ್ದು. ಈಗ ಎಲ್ರಿಗೂ ಶುಗರ್ ಇದೆ ತಾನೇ, ಶುಗರ್ ಅದನ್ನು ತುಂಬ ಟಾಮ್ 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 ಅಂತ, ಶುಗರ್ ಹಾಗೆ ಕಂಟ್ರೋಲ್ ಆಗುತ್ತೆ, ಅದು ಹೀಗೆ ಕಂಟ್ರೋಲ್ ಆಗುತ್ತೆ. ಇದಕ್ಕೆಲ್ಲ ಮರಳಾಗುವಂಥದ್ದು ಬೇಕಾಗಿಲ್ಲ. ನಿಮ್ಮ ಫ್ಯಾಮಿಲಿ ಡಾಕ್ಟರ್ ಯಾರಿದ್ದಾರೆ, ಅವ್ರು ಏನು ಸಲಹೆ ಕೊಡ್ತಾರೆ, ದಯವಿಟ್ಟು ಅದನ್ನು ಆದಷ್ಟು ಫಾಲೋ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ನ್ಯಾಚುರಲ್ ಆದ ಫುಡ್ಡನ್ನು ತೆಗೆದುಕೊಳ್ಳೋಕ್ಕೆ ಪ್ರಯತ್ನ ಮಾಡಿ, ನ್ಯಾಚುರಲ್ ಆಗಿರುವಂತಹ ಔಷಧಿಗಳನ್ನು ತೆಗೆದುಕೊಳ್ಳಿ, ಪ್ರಯತ್ನ ಮಾಡಿ. ದಯವಿಟ್ಟು ಅಲ್ಲಿ ಹೋಗಿ ಮಂಗ ಆಗಬೇಡಿ ಅಂತ ಹೇಳ್ತೀನಿ. ಇಲ್ಲಾಂದರೆ ಅವ್ರು ಅಷ್ಟು ಕಾಸ್ಟ್ಲಿಯಲ್ಲಿ ನಿಮಗೆ ಟ್ಯಾಬ್ಲೆಟ್ಗಳನ್ನು ಕೊಟ್ಟಿರ್ತಾರೆ, ಒಂದು ಬಾಕ್ಸ್ ಟ್ಯಾಬ್ಲೆಟ್ 1,500, 1,000, ಇದು ಆಗದಂಥ ವಿಚಾರ. ಅಷ್ಟೆಲ್ಲ ಮಾಡಿಕೊಂಡು ಶುಗರ್ ಕಂಟ್ರೋಲ್ ಆಗುವಂಥ ಆಗತ್ತೆ ನನ್ನ ಲೆಕ್ಕದಲ್ಲಿ ಖಂಡಿತ ಇಲ್ಲ, ಬೇಕಾಗಿಲ್ಲ. ಕುಂಬಳಕಾಯಿ ಜ್ಯೂಸ್ ಕುಡಿದ್ರೂ ಕೂಡ ಶುಗರ್ ಕಂಟ್ರೋಲ್ ಆಗುತ್ತೆ. ಡಾಕ್ಟರ್ ಹೇಳಿದನ್ನು ಟ್ಯಾಬ್ಲೆಟ್ ತಗೊಳ್ಳಿ, ಕುಂಬಳಕಾಯಿ ಜ್ಯೂಸನ್ನು ಬೆಳಿಗ್ಗೆ ಮತ್ತು ಸಂಜೆ ಕುಡೀರಿ. ಊಟ ಆದ ನಂತರ ಶುಗರ್ ಆಟೋಮೆಟಿಕಲಿ ಕಡಿಮೆ ಆಗುತ್ತೆ. ಇನ್ನು ಶುಗರ್ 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 ಅಂದರೆ ಇಡೀ ದಿನ ಬಡ್ಕೊಳ್ತಾ ಹೋದರೆ ಏನಾಗುತ್ತೆ, ಇದ್ದ ಶುಗರ್ ಕೂಡ ಮತ್ತೆ ಜಾಸ್ತಿ ಆಗಲಿ ಸ್ಟಾರ್ಟ್ ಆಗುತ್ತೆ. ಸುಮ್ಮನೆ ಇದ್ದು ಬಿಡಿ, ಏನಾಗುತ್ತಾ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ, ರೈಟ್ ತಾನೆ? ಓಕೆನಾ? ಗೊತ್ತಾಯ್ತು ಅಂತ ಇಟ್ಕೊಳ್ತೀನಿ. ಯಾಕಂದರೆ ರಾಹುವಿನ ಪಾಠ ಬಂದಾಗ ಇದನ್ನೆಲ್ಲ ಹೇಳಬೇಕನ್ನಿಸ್ತು, ಅದಕ್ಕೆ ನಿಮ್ಮ ಜೊತೆ ಹಂಚಿಕೊಂಡಿದ್ದೇನೆ. ಯಾಕಂದರೆ ನಮ್ಮ ಜಾಗ್ರತೆ ನಮ್ಮ ಕೈಯಲ್ಲಿರಬೇಕು. ನಾಳೆ ನನ್ನ ಬ್ಯಾಂಕಿನಿಂದ ಅಷ್ಟು ಹಣ ಹೋಯಿತು, ಎಲ್ಲ ಹಾಕಿದೆಲ್ಲ ಡಿಲೇಟ್ ಆಯಿತು, ಇದನ್ನೆಲ್ಲ ಮಾಡಲಿಕ್ಕೆ ಹೋಗಬೇಡಿ. ಆನಂತರ ಯಾರಿಗೂ ಕೂಡ ಯಾವುದೇ ಕಾರಣಕ್ಕೂ ಓ ಟಿ ಪಿಯನ್ನು ಕೊಡಬೇಡಿ ಅಂತ ಹೇಳ್ತೇನೆ. ಎಲ್ಲಿಂದ ಬಂದರೂ ಕೂಡ ಬ್ಯಾಂಕಿಂದ ಕಾಲ್ ಬಂದು ಅಲ್ಲಿಂದ, ಸರ್ ನಾನೇ ಬರ್ತೇನೆ ಬ್ಯಾಂಕಿಗೆ, ನನಗೆ ಯಾವುದೂ ಅಗತ್ಯ ಇಲ್ಲ, ರೈಟ್ ತಾನೆ? ಸೊ ಓ ಟಿ ಪಿಯನ್ನು ಕೊಡೋದಾಗಲಿ, ಅವ್ರ ಜೊತೆ ಮಾತಾಡೋದಾಗಲಿ, ನಿಮಗೆ ಕ್ರೆಡಿಟ್ ಕಾರ್ಡ್ ಕೊಡ್ತೇನೆ, ಹಾಗೆ ಮಾಡ್ತೇನೆ, ಹೀಗೆ ಮಾಡ್ತೇನೆ, ಅಥವಾ ನಿಮ್ಮ ಕ್ರೆಡಿಟ್ ಕಾರ್ಡ್ ಇದೆ ಅದರಲ್ಲಿ ಬ್ಯಾಲೆನ್ಸನ್ನು ಹೆಚ್ಚು ಮಾಡಿ ಕೊಡ್ತೇವೆ ನಿಮಗೆ, ನಿಮಗೆ ಒಂದು ಮೆಸೇಜ್ ಬರುತ್ತೆ ಇದನ್ನು ಅದು ಮಾಡಿ, ದಯವಿಟ್ಟು ಮಾಡಲಿಕ್ಕೆ ಹೋಗಬೇಡಿ ಅಂತ ಹೇಳ್ತೇನೆ. ಫ್ರಾಡ್ ಅಂತ ಏನುಂಟು ಅದು ತುಂಬಾ ಜಾಸ್ತಿ ಉಂಟು. ಈಗ ಅದರಲ್ಲಿ ಕೂಡ ಈಗ ವೃಷಭ ರಾಶಿಯಲ್ಲಿ ರಾಹು ಇರುವುದರಿಂದ ವೃಷಭ ರಾಶಿ ರಿಲೇಟೆಡ್ ಟು ಮನಿ, ಅಲ್ಲಿ ಹಣಕಾಸಿನ ವಿಚಾರದಲ್ಲಿ ಫ್ರಾಡ್ ಆಗುತ್ತೆ ಅನ್ನೋ ಇಂಡಿಕೇಷನ್ ಇದೆ. ನೀವು ದಯವಿಟ್ಟು ಇದನ್ನೆಲ್ಲ ಫಾಲೋ ಮಾಡಿ, ತುಂಬ ಚೆನ್ನಾಗಿದೆ, ಓಕೆನಾ? ಓಕೆ, ಗೊತ್ತಾಯ್ತು ಅಂತ ಇಟ್ಕೊಳ್ತೀನಿ. ಅವರು ವೃಷಭ ಲಗ್ನದವ್ರ ಬಗ್ಗೆ ಸಾಧಾರಣ ವಿಚಾರಗಳು ಹೇಳಿಕೊಟ್ಟಿದ್ದೇನೆ, ನಿಮಗೆ ರಾಹುವನ್ನು ಹೇಗೆ ಚೆನ್ನಾಗಿ ಅದನ್ನು ಹೇಳಿಕೊಟ್ಟಿದ್ದೇನೆ. ಸೊ ನಾಳೆ ಮತ್ತೆ ಮಿಥುನ್ ಲಗ್ನದ ಬಗ್ಗೆ ಮಾತಾಡಲಿಕ್ಕೆ ಪ್ರಯತ್ನ ಮಾಡೋಣ. ಪಟ್ಟಿಗೆ ಸಮಯ ಮೀರಿತೊಂಡು ಏನು ಮಾಡೋಕ್ಕಾಗಲ್ಲ. ಆರಾಧ್ಯ ಆಸ್ಟ್ರೊ ನೇರ ಪ್ರಸಾರದ ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಿದ್ದೇನೆ. ವೀಕ್ಷಕರೇ, ಇನ್ನೇನಿದ್ರು ನನ್ನ ಮತ್ತೆ ನಿಮ್ಮ ಭೇಟಿ ಸೋಮವಾರ ಬೆಳಿಗ್ಗೆ 9 ಗಂಟೆಗೆ ಅಂತ ಹೇಳ್ತಾ ನಿರಂತರ ಸುದ್ದಿ ಮತ್ತು ಮನೋರಂಜನೆಗಾಗಿ ತಾವೆಲ್ಲರೂ ನೋಡ್ತಾ ಇರಿ ದೈಜಿವೆಲ್ 24/7. ಅಲ್ಲಿವರೆಗೂ ಎಲ್ಲರಿಗೂ ಸಲಾಂ, ನಮಸ್ತೆ.